ಧೂಮಪಾನ ಹಾಗೂ ಮದ್ಯಪಾನ ಆರೋಗ್ಯಕ್ಕೆ ಹಾನಿಕರ, ಅದರಿಂದ ಕ್ಯಾನ್ಸರ್ ಸಂಭವಿಸುವುದು. ಸ್ಮೋಕಿಂಗ್ ಅಂಡ್ ಆಲ್ಕೋಹಲ್ ಕನ್ಸಂಪ್ಷನ್ಸ್ ಆರ್ ಇಂಜುರಿಯಸ್ ಟು ಹೆಲ್ತ್. ಇಟ್ ಕಾಸಸ್ ಕ್ಯಾನ್ಸರ್. ಗೊತ್ತಿಲ್ಲದೇನೇನೋ ಕೆಲವರು ಪ್ರಾಣ ಕಳ್ಕೊತಿದ್ದಾರೆ, ಇನ್ನು ಕೆಲವರು ಅದೇ ಪ್ರೀತಿ ಹೆಸರಿನಲ್ಲಿ ಪ್ರಾಣ ತೆಗೀತಾ ಇದ್ದಾರೆ. ಹಾಗಾದ್ರೆ ಈ ಪ್ರಶ್ನೆಗೆ ಉತ್ತರ ಇರಿ ಇರಿ. ಈ ಪ್ರಶ್ನೆ ನಮಗೆ ಮಾತ್ರ ಅಲ್ಲ, ಇನ್ನೊಬ್ಬನಿಗೂ ಬಂದಿದೆ. ಬನ್ನಿ, ಅವನ ಜೊತೆ ಸೇರಿ ನಾವು ಈ ಪ್ರಶ್ನೆಗೆ ಉತ್ತರ ಹುಡುಕೋಣ. ವಿಷಯದಲ್ಲಿ ತಾನೇ ನಿನ್ನ ಸಂದೇಹ? ಗುರುಗಳಿಗೆ ಹೆಂಗ್ ಗೊತ್ತಾಗೋಯ್ತು? ಗುರುಗಳೇ, ಈ ನಿಜವಾದ ಪ್ರೀತಿ ಅಂದ್ರೆ ಏನು? ಪ್ರೀತಿ ಶರೀರವನ್ನಲ್ಲದೆ ಮನಸ್ಸನ್ನ ಮಾತ್ರ ಇಷ್ಟಪಡೋದನ್ನ ಪ್ರೀತಿ ಅಂತ ಕರೀತಾರೆ. ಅರ್ಥ ಆಗ್ಲಿಲ್ವಾ? ನೀನು ದೀಪಿಕಾ ಪಡುಕೋಣೆನ ಇಷ್ಟಪಟ್ರೆ ಅದು ಕಾಮ, ಅದೇ ದೀಪಿಕಾ ಪಡುಕೋಣೆ ನಿನ್ನ ಇಷ್ಟಪಟ್ರೆ ಅದು ಪ್ರೀತಿನ? ಆದರೆ ಆ ಥರದ ಪ್ರೀತಿ ಈಗ ಎಲ್ಲಿ ಸಿಗುತ್ತೆ ಗುರುಗಳೇ? ಎಲ್ಲಿ ನೋಡಿದ್ರು ಕಾಮ ತುಂಬಿರೋ ಕಾಮಿಸ್ಟ್ರೇ ಇದ್ದಾರೆ, ಬಿಟ್ರೆ ಪ್ರೀತಿ ತುಂಬಿರೋ ಪ್ರೇಮಿಗಳು ಕಾಣಿಸ್ತಾ ಇಲ್ಲ. ಸಿದ್ಧಾರ್ಥ, ಬಂಗಾರ ಕಲ್ಲಿನ ಜೊತೆ ಕಲುಷಿತವಾದದ್ದು. ನೀನ್ ತಗೊಳ್ಳೋ ಗಾಳಿ ಕಲುಷಿತ, ಕುಡಿಯೋ ನೀರು ಕಲುಷಿತ, ಅದೇ ರೀತಿ ಪ್ರೀತಿ ಕೂಡ ಕಾಮದ ಜೊತೆ ಸ್ವಲ್ಪ ಕಲುಷಿತವಾದದ್ದೆ. ಅಂದ್ರೆ ನನ್ನ ಪ್ರಶ್ನೆಗಳಿಗೆ ಉತ್ತರನೇ ಇಲ್ವಾ? ಇದೆ. ಇದೆಯಾ? ಎಲ್ಲಿದೆ? ಯಾವ ಚರಿತ್ರೆಯಲ್ಲಿದೆ? ಯಾವ ಪುರಾಣದಲ್ಲಿದೆ ಹೇಳಿ ಗುರುಗಳೇ. ಇದೇ ಊರಲ್ಲಿ ಈ ವಿಗ್ರಹದ ಸಾಕ್ಷಿಯಾಗಿ, ಆ ಜಲಪಾತದ ಸಾಕ್ಷಿಯಾಗಿ ಕೆಲವು ವರ್ಷಗಳ ಹಿಂದೆ ಇಲ್ಲಿ ನಡೆದಂತ ಒಂದು ಪ್ರೇಮ ಕಥೆ ಬಗ್ಗೆ ಹೇಳ್ತೀನಿ, ಕೇಳಿಸ್ಕೋ. ನಿನ್ ಮಗ ಎಷ್ಟು ತಡ ಮಾಡ್ತಾವನೆ ಅಂತ ನಾನ್ ಬಂದು ಸಾನೆ ಒತ್ತಾಯ್ತು. ಎಲ್ಲಿಗ್ ಬರ್ದೆ ಊರ್ನಾಗ ಏನ್ ಮಾಡ್ತಾವನವನು? ನಿಶ್ಚಿತಾರ್ಥ ಆದಾಗಿಂದ ತುಂಬಾ ಬದ್ಲಾಗವನವನು.
ಅವ್ನ್ ನೋಡ್ದೆ ನಾನು ಹೋಗಕ್ ಆಗಕ್ಕಿಲ್ಲ, ಹೋಗ್ದೆ ಇರಕ್ಕೂ ಆಗಕ್ಕಿಲ್ಲ. ಬೇಗ ಕರೆಯವ್ನ. ಅಬ್ಬಾ, ನೀನು ಬಿಡೋ ನಿಟ್ಟುಸಿರನ್ನ ಅನುಭವಿಸಕ್ಕೆ ಎಷ್ಟು ಖುಷಿ ಆಗತ್ತೆ. ಯಜಮಾನ್ರು ಸೀರೆ ನೆಯ್ಯೋದು ಅಲ್ದೆ ಕವಿತೆನೂ ಚೆನ್ನಾಗ್ ಬರೀತಿಯಾ, ಯಾಕ್ ತಡ ಮಾಡ್ದೆ? ಹಾಯ್ ಕಾಲ್ ಗೆಜ್ಜೆ, ಅದೆಲ್ಲ ಸರಿ, ಯಾಕ್ ತಡ ಮಾಡ್ದೆ? ಇಲ್ಲಿ ನೋಡು, ಈಗ ಗಾಂಧಿಯವರು ಹೊಗೆ ಬಂಡಿಲಿ ಬಂದಿದಾರಂತೆ. ಅಯ್ಯೋ ದೇವ್ರೆ, ಎಷ್ಟು ಜನ, ಎಷ್ಟು ಗಲಾಟೆ. ಅಬ್ಬಾ, ಇದನ್ನೆಲ್ಲ ನೋಡ್ತಾ ಇದ್ರೆ ನಾವು ಮದ್ವೆ ಆಗೋದ್ರೊಳಗಡೆ ಸ್ವಾತಂತ್ರ್ಯ ಸಿಕ್ಬಿಡುತ್ತೇನೋ. ಹೌದು, ಸ್ವಾತಂತ್ರ್ಯ ಅಂದ್ರೆ ಏನು? ಸ್ವಾತಂತ್ರ್ಯ ಅಂದ್ರೆ ನಮ್ ಗಾಳಿನ ನಾವ್ ತಗೊಳ್ಳೋದು, ನಮ್ ನೀರ್ನ ನಾವ್ ಕುಡಿಯೋದು. ಇನ್ನೊಂದ್ ಸ್ವಲ್ಪ ದಿನ ಆದ್ರೆ ನಮ್ ನೀರನ್ನ ಕೊಂಡ್ಕೊಂಡ್ ಕುಡಿಬೇಕಂತೆ. ಹಾಗಂತ ದೊಡ್ಡ ಮನುಷ್ಯ ಹೇಳ್ದ. ಏನ್ ಬಚ್ಚಿಟ್ಕೊಳ್ತಿದ್ಯಾ? ಏನಿಲ್ಲ, ತೋರ್ಸು. ಏನಿದು? ಬಿಳಿ ದೊರೆಗಳು ಇದನ್ನ ಹಾಕೊಂಡು ಕುಸ್ತಿ ಆಡ್ತಿದ್ದಾರೆ. ಇದ್ರಲ್ಲಿ ಏನಾದ್ರೂ ಗೆದ್ರೆ 90 ರೂಪಾಯಿ ಕೊಡ್ತಾರಂತೆ. ಅದ್ರಿಂದ ನಮ್ ಮದುವೆನ ಎಷ್ಟು ಜೋರಾಗಿ ಮಾಡ್ಕೋಬಹುದು. ಏನಕ್ಕೆ ಕೊಟ್ಟಿರೋ 80 ರೂಪಾಯಿ ನಿನಗೆ ಸಾಕಾಗಲ್ವಾ? ಪಾಪ, ನಿಮ್ ತಾಯಿ ದುಡ್ಡು ನಮ್ಗೆ ಏನಕ್ಕೆ? ಈ ದುಡ್ಡಲ್ಲಿ ಕಾವೇರಿ ದಡದಲ್ಲಿ ಮಂಟಪ ಹಾಕ್ಸ್ತೀನಿ, ನಿನಗೆ ಬಂಗಾರದ ಬಳೆ ತೊಡಸ್ತೀನಿ, ನಿನ್ನ ಚೆನ್ನಾಗಿ ನೋಡ್ಕೋತೀನಿ. ಅದೆಲ್ಲ ಸರಿ, ಈಗ ನಿನ್ ಕಣ್ ಮುಚ್ಕೋ. ಏನಕ್ಕೆ ಕಣ್ ಮುಚ್ಚು? ಅಮ್ಮವ್ರೆ, ಕಣ್ ಮುಚ್ಕೋ ಅಂತ ಹೇಳಿ ಹೋಗ್ತಾ ಇದ್ದೀರಲ್ಲ, ಸ್ವಲ್ಪ ತಿರ್ಬೋದಲ್ವಾ? ಆಹಾ, ಸ್ವಲ್ಪ ತಿದ್ರೆ ಯಜಮಾನ್ರು ಏನ್ ಕೊಡ್ತಾರೋ. ಆಕಾಶ ಕೈಗೆ ಕೊಡಲೇನು, ಸುಮ್ಮನೆ ನಿನ್ನೆ ನೋಡುತ್ತಾ ಇರೆ ಓಡಿದೆ ಮೋಡನು. ನಿನ ಬಿಂಬಕು ಬಿಂಕದ ಮೈ ಬಣ್ಣ, ಓಹೋ ನನ್ನಿ ಜಗನಿನದೇ ಹೊಂಗಿರಣ. ನಿನ್ನ ಹೊರತಾಗಿ ಬೇರೆಯೂ ಏನಿದೆ ಜಗವನ್ನೇ ತುಂಬಿದೆ. ನೀನೇ ಬೇಕೀಗ ಶ್ವಾಸಕ್ಕೆ, ಜಾಗವೇ ಇರದಾಯ್ತು ಕೋಪಕ್ಕೆ. ಚಂದ ಚಂದ ಅಂದ ಗಾತಿಯಾದೆ ಒಮ್ಮೆಗೆ, ನೀಲಿ ನೀಲಿ ಆಕಾಶ ಕೈಗೆ ಕೊಡಲೇನು, ಸುಮ್ಮನೆ ನಿನ್ನೆ ನೋಡುತ್ತಾ ಇರೆ ಓಡಿದೆ ಮೋಡನು. ತುಂಬಿದ ಸುಂದರ ರಂಗು ನೀನೇ, ಆ ರಂಗಿಗೆ ಉತ್ತರ ಮಂದಹಾಸನೇ. ಕೋಟಿ ಮುತ್ತನು ಕೊಡುವ ಕಣ್ಣು ನಿನ್ನದೇ, ಆ ಕಣ್ಣಲೇ ಕೂತಿದೆ ನನ್ನ ಲೋಕಾನೇ. ಆಸೆಯು ನೂರಾರಿರೆ ಹಿಂದೆ ನಡೆವಾಗಲೇ, ನೀನೊಮ್ಮೆ ನೋಡಿದರೂ ಜಾಗರಣೆ ನಂಗೆ. ಆದಂತೆ ನನ್ನಲಿ 100 ವಿಧ ಉಂಟು ಆಸಲಿ, ನೀನೇ ನುಡಿದಂತೆಯಾಗಲಿ. ನನ್ನೇ ಮರೆತೇನ ಪ್ರೀತಿಲಿ, ಕೊಡುವೆ ಪ್ರಾಣವನ್ನೇ ಪೂರ್ತಿ ನಿನ್ನ ಗುಂಗಲಿ.
ಮಂಗಲಿ ನೀಲಿ ನೀಲಿ ಆಕಾಶ ಕೈಗೆ ಕೊಡಲೇನು ಸುಮ್ಮನೆ ನಿನ್ನೆ ನೋಡುತ್ತಾ ಇರೆ ಓಡಿದೆ ಮೋಡಾನು ಏನೇ ನಾಳೆ ಮದುವೆ ಇಟ್ಕೊಂಡು ಅವನು ಕುಸ್ತಿ ಆಡಕ್ ಹೋಗೋನಂತೆ ಇನ್ನೇನ್ ಸ್ವಲ್ಪತ್ತಿಗ್ ಬರ್ತಾನ್ ಬಿಡಮ್ಮ ನೀನ್ ಹಿಂಗ್ಸದ್ರ ಕೊಟ್ಟಿರೋದಕ್ಕೆ ಅವನು ಹಾಳಾಗೋಗಿರೋದು ಈಗಾಗ್ಲೇ ಆ ಕುಸ್ತಿ ಪಂದ್ಯದಲ್ಲಿ ಮೂರ್ ಜನ ಸತ್ತೋಗೋರಂತೆ ಗೊತ್ತಾ ಮನೆಗ್ ಬರ್ತಾನೋ ಇಲ್ವೋ ಅನ್ನೋ ಗಂಡ ನಿನಗ್ ಬೇಕೇನೆ ಅವನು ಆ ಕುಸ್ತಿ ಆಡಕ್ ಬಿಟ್ರೇನೆ ನಿಮ್ ಮದ್ವೆ ಇಲ್ಲ ಅಂದ್ರೆ ಇವತ್ ಸಾಯಂಕಾಲ ನಿನ್ನ ತಮ್ಮ ಕೊಟ್ಟು ನಿನ್ ಮದ್ವೆ ಮಾಡ್ಬಿಡ್ತೀನಿ ನಂಗೆ ಕಣೋ ಹೇಳು ನಿನ್ ಕುಸ್ತಿ ಬೇಕಾ ಇಲ್ಲ ನಾನ್ ಬೇಕಾ ನೀನ್ ಕುಸ್ತಿ ಆಡೋದ್ ಬಿಡ್ಲಿಲ್ಲ ಅಂದ್ರೆ ನಮ್ಮಅಮ್ಮ ಬೇರೆ ಯಾರಿಗಾದ್ರೂ ಕೊಟ್ಟು ನನ್ ಮದ್ವೆ ಮಾಡ್ತಾರಂತೆ ಅವನ್ನೇ ಮಾಡ್ಕೋ ಏನೋ ಹಂಗ ಹೇಳ್ಬಿಟ್ಟೆ ನಾನು ಅಂದ್ರೆ ಹುಚ್ಚು ಪ್ರಾಣಾನೇ ಇಟ್ಟಿದ್ದಾಳೆ ಎಲ್ಲಿಗೆ ಹೋಗ್ತಾಳೆ ಅಲ್ದೆ ಈ 90 ರೂಪಾಯಿ ಏನಕ್ಕೆ ಹೇಳು ಅವಳಿಗೆ ಬಂಗಾರದ ಬಳೆ ಜೊತೆ ಸೀರೆನು ಕೊಡಿಸ್ತೀನಿ ಮದ್ವೆಯಲ್ಲಿ ಮಹಾರಾಣಿ ತರ ಇರ್ಬೇಕು ನನ್ ಸಾವಿಗೆ ಕಾರಣ ನನ್ನ ಹೃದಯಕ್ಕೆ ಹೊಡೆದಿದ್ಯೂನ ಅಥವಾ ನನ್ನ ಹೃದಯದಲ್ಲಿ ಇಟ್ಕೊಂಡಿರೋ ಅಮ್ಮ ಅವರ ನನ್ನನ್ನು ಪ್ರೀತಿಸಿದ ಅಮ್ಮನ ನಾನು ಪ್ರೀತಿಸಿದ ನನ್ನ ಹುಡುಗನ ಹೀಗೆ ಒಬ್ಬರ ಮೇಲೆ ಒಬ್ಬರಿಗೆ ಕೋಪದಿಂದ ಇಬ್ಬರು ಸತ್ತು ಹೋದ್ರು ಇದೇನ್ ಪ್ರೀತಿ ಕತೆ ಈ ಪ್ರೀತಿಗೋಸ್ಕರ ಪ್ರೇಮಿಗಳು ಸತ್ತೋಗ್ತಾರ ಲೈಲಾ ಮಜ್ನು ಪಾರ್ವತಿ ದೇವದಾಸ್ ಒಬ್ರಿಗೋಸ್ಕರ ಒಬ್ರು ಪ್ರಾಣ ಕೊಟ್ಟರು ಇವ್ರೇನೋ ಒಬ್ರಿಗೋಸ್ಕರ ಒಬ್ರು ಪ್ರಾಣ ಕೊಟ್ರಂತೆ ಇವ್ರ ಎಂತ ಪ್ರೇಮಿಗಳ ಗುರುಗಳೇ ಸಿದ್ಧಾರ್ಥ್ ನಾನು ಪ್ರೇಮ ಕಥೆನ ಸ್ವಲ್ಪನೇ ಹೇಳಿರೋದು ಅವರಿಬ್ರು ಸತ್ತೋದ್ರಲ್ಲ ಗುರುಗಳೇ ಸತ್ತು ಹೋದ್ರು ಆದ್ರೆ ಅವರು ಯಾವ ಕೋಪದಿಂದ ಸತ್ತು ಹೋದ್ರು ಮತ್ತೆ ಅದೇ ಕೋಪದ ಜೊತೆಗೆ ತಿರುಗಿ ಹುಟ್ಟು ಬಂದಿದ್ದಾರೆ ಪ್ರಶ್ನೆ ಇದ್ದ ಮೇಲೆ ಉತ್ತರ ಕೂಡ ಇದ್ದೇ ಇರುತ್ತೆ ಅದೇ ರೀತಿ ನಿನ್ನ ಪ್ರಶ್ನೆಗೂ ಕೂಡ ಉತ್ತರ ಇದೆ ನಿಜವಾದ ಪ್ರೇಮಿಗಳು ಯಾರು ಅಂತ ನೀನೇ ನೋಡ್ತೀಯ
ಯುವರ್ ಹೀರೋ ಇಂಟ್ರೊಡಕ್ಷನ್ ಮಿಸ್ ಮಾಡ್ದೆ ಅಪ್ಪ. ಏನ್ ನಿಮ್ ಪ್ರಾಬ್ಲಮ್? ಪ್ರಾಬ್ಲಮ್ ಅಂತೆ ಪ್ರಾಬ್ಲಮ್. ಪ್ರಾಬ್ಲಮ್ ಆಗದೆ ಏನೋ ಆಗುತ್ತೆ ಗೂಬೆ ನನ್ನ ಮಗನೇ. ಬುಕ್ಸ್ ಹಿಡಿಯೋ ಕೈಲಿ ಅದೇನು ಗ್ಲೌಸ್ ಗಳು? 8 ಲಕ್ಷ ಕೊಟ್ಟು ಕೊಡ್ಸಿದಿನೋ ನಿನ್ಗೆ ಆ ಸೀಟ್ನ? ಅಯ್ಯೋ ಹೋಗಪ್ಪ, ಮತ್ತೆ ಆ ಡ್ರೀಮ್ ಬರುತ್ತೋ ಇಲ್ವೋ? ಎದ್ದಳು ಅಂದ್ರೆ ಮತ್ತೆ ಬಿದ್ಕೊಂಡಲ್ಲು. ಈ ನನ್ನ ಮಗನ್ ಓದ್ಸೋ ಬದ್ಲು ಸೈಟ್ ತಗೊಂಡಿದ್ರೆ ಎಷ್ಟೋ ಚೆನ್ನಾಗಿರ್ತಾಯ್ತು. ವೇಸ್ಟ್ ನನ್ ಮಗನ್ ತಗೊಳ್ಳಿ ಅಮ್ಮ. ಅಯ್ಯೋ ನಿಮ್ಗೆ ಯಾಕಮ್ಮ ಇಷ್ಟೊಂದ್ ತೊಂದ್ರೆ? ನಂಗೆ ಹೇಳಿದ್ರೆ ತಂದ್ಕೊಡ್ತಿದ್ದೆ. ನನ್ನ ಮಗನ್ಗೆ ನೀನ್ ಮಾಡೋದೆ ಬೇರೆ, ನಾನ್ ಮಾಡೋದೆ ಬೇರೆ. ನಿನ್ ಕೆಲ್ಸ ನೋಡು. ಹಲೋ ಮೇಡಮ್, ಬೈಕ್ ಗತಿ ಏನಾಯ್ತು? ಲೇಡೀಸ್ ಇದಾರೆ ತಾನೇ? ನಿಮ್ಮನ್ನಲ್ಲ ಅವ್ರು ನನ್ ಬೇಕು. ಇಲ್ಲ ನೋಡು, ಲೇಡೀಸ್ಗೆ ಜವಾಬ್ದಾರಿಗಳು ಕೊಟ್ರೆ ಹೀಗೆ ಆಗೋದು ನನಗ. ಹಾ ಮತ್ತೆ ಈಗ ಅಪ್ಪ ಬೆಳಿಗ್ಗೆಯಿಂದ ಕಷ್ಟಪಟ್ಟು ದುಡ್ಡು ಸಂಪಾದನೆ ಮಾಡ್ತಾ ಇದ್ರೆ ನೀನ್ ಒಡವೆ ಹಾಕೊಂಡು ಟಿವಿ ನೋಡ್ತೀಯಾ? ಅವ್ರ ಕಷ್ಟಗಳನ್ನ ಯಾರು ಕೇಳ್ತಾರೆ? ಯಾರು ನೋಡ್ಕೋತಾರೆ? ಮ್ಯಾನೇಜ್ ಮಾಡ್ತಿದ್ಯೋ ನೀನು? ಹಾ ಅಪ್ಪ, ಗಂಡನ ಮಗನೇ, ನಾಟಕ ಎಲ್ಲ ಬೇಡ. ನಾನು ಬರ್ತಾ ಇರೋ ವಿಷಯ ನಿನಗ್ ಗೊತ್ತು ಅನ್ನೋ ವಿಷಯ ನನಗ್ ಗೊತ್ತು. ಓವರ್ ಆಕ್ಟಿಂಗ್ ಬೇಡ. ಬುಕ್ ನೆಟ್ಟಿಗಿಟ್ಕೊಂಡು ಹೋದು. ಏನೋ ಏನೋ ಕೇಳ್ತಾ ಇದ್ದೆ. ಹಾ ಅದು ಹೋದ ವರ್ಷ ನೀವು ನನಗೆ ಡ್ರಿನ್ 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 ಕೊಡಿಸ್ತೀನಿ ಅಂತ ಹೇಳಿದ್ರಲ್ಲ. ಯಾಕೆ ಕೊಡಿಸ್ಬೇಕು? ನಾನು ಹೇಳಿದ್ ನೆನಪಿದೆ, ಆದ್ರೆ ನಾನು ಕೇಳಿದ್ನಲ್ಲ, ಅದ್ ನೆನಪಿದ್ಯಾ? ಏನ್ ಕೇಳಿದ್ರಿ? ಪಾಸ್ ಆಗು. ನೀನ್ ಮೊದ್ಲು ಪಾಸ್ ಆದ್ರೆ ತಾನೇ ನಾನ್ ನಿನ್ ಗಾಡಿ ಕೊಡ್ಸಕ್ಕೆ, ನಿನ್ ಅದನ್ನ ಓಡಿಸೋದಕ್ಕೆ ಒಂದ್ ಅರ್ಥ ಸಿಗೋದು. ನಿನ್ನ ಗಾಡಿಲಿ ಕರ್ಕೊಂಡು ಹೋಗೋದಕ್ಕೆ ನಿನ್ನ ಫ್ರೆಂಡ್ ನಾಗಾರ್ಜುನ ಇದಾನಲ್ಲೋ. ಬೇಗ ಬಂದ್ರೆ ಇಬ್ರು ಸೇರಿ ಬೈಕ್ ಅಲ್ಲಿ ಹೋಗೋಣ. ಆಫ್ಟರ್ ಆಲ್ ಫ್ರೀ ಸೀಟ್ ನನ್ ಮಗ, ನೀನು ಹತ್ತಿದ್ರೆ ಬಸ್ ಹತ್ಬೇಕು ಇಲ್ಲ ಸರ್ವಿಸ್ ಆಟೋ ಹತ್ಬೇಕು. ಮ್ಯಾನೇಜ್ಮೆಂಟ್ ಕೊಟ್ಟ ನನ್ನ ಹತ್ರನೇ ಆವಾಸ? ಇಡಿಯಟ್. ನನ್ ಬೈಕ್ ಹತ್ತಿದ್ರೆ ನಾನೇ ಹತ್ಬೇಕು ಇಲ್ಲ ನನ್ ಬ್ಲಡ್ ಫ್ರೆಂಡ್ ಅರ್ಜುನ್ ಹತ್ಬೇಕು? ದಿನ ಕರಿ ಕರಡಿ ಗಾಡಿನೇ ಹತ್ಕೊಂಡು ಹೋಗ್ಬೇಕಾ? ಕರಿ ಕರಡಿನ ನಾಗಾರ್ಜುನ ನಿನಗ್ ಬೈದೆ ಅನ್ನೋದನ್ನ ನೀನ್ ಅಂಡರ್ಲೈನ್ ಮಾಡ್ತಾ ಇದೀಯಾ? ನಿನ್ ಬೈದ್ರೆ ನನ್ ಬೈಕ್ ಬರುತ್ತೆ ಅಂತ ನೀನ್ ಅರ್ಥ ಮಾಡ್ಕೋತಾ ಇಲ್ಲ. ಅದೇ ಎಷ್ಟ್ ದಿನ ಅಂತ ನಿನ್ ಬೈಕೇ ಹತ್ಲು? ನನ್ ಬೈಕ್ ಅಲ್ಲಿ ನೀನೇ ಹತ್ತಿಸ್ಬೇಕು ಅಂತ ಆಸೆ ಇರಲ್ವೇನೋ? ಇವನೇ ಕಳ್ತಿಲ್ಲ. ಲೋ ಮಗ, ಈ ಬದ್ರಂಗಿ ಏನೋ ಆಗೈತೆ ಕಣೋ. ಬೆಳಿಗ್ಗೆ ಯಾರ್ದೋ ಫೋನು? ಬೆನ್ಸ್ ಫೋನ್. ಏನು ಬೆನ್ಸ್? ಮಾರ್ಕೆಟ್ಗೆ ಹೊಸದಾಗ ಬಂದಿದೆ. ಹೊಸದಾಗ ಬಂದಿದ್ಯಾ? ಯಾರಿಗೋಸ್ಕರ? ಪೂಜಾಗೋಸ್ಕರ. ಪೂಜಾಗೋಸ್ಕರ ಹಗ್ ಮಾಡ್ತೀನಿ. ಹೋಗ್ಲಿ, ಒಂದ್ ಕೆಲಸ ಮಾಡೋಣ, ಪೂಜಾನ ನಾನ್ ಹಗ್ ಮಾಡ್ಕೋತೀನಿ. ನನ್ಗೆ ಫೋನ್ ಕೊಡ್ತೀಯಾ? ಕಪಾಲ್ ಕೊಡಿತಾಳೆ. ಆಹಾ, ಹೊಡೆದ್ರೆ ಅವಳು ಕೊಡು, ಹೊಡಿಲಿಲ್ಲ ಅಂದ್ರೆ ನನಗ್ ಕೊಡು. ಬೆಟ್ಟ ನಾಗಾರ್ಜುನ ಗೀತಾ, ಚೆನ್ನಾಗಿದ್ಯಾ? ಹೇ, ನಾನು ಪೂಜಾ. ಓ ಸಾರಿ ಸಾರಿ, ನಾನು ನನ್ನ ಗರ್ಲ್ ಫ್ರೆಂಡ್ ಗೀತಾ ಅನ್ಕೊಂಡೆ. ಸಾರಿ ಸಾರಿ. ಇಟ್ಸ್ ಓಕೆ ಅರ್ಜು. ಪೂಜಾಗಿ ನಿಮ್ಮ ಮದುವೆ ಆಗಿಲ್ವಲ್ಲ? ಹೇ ಗೀತಾ, ನೀನ್ ಅನ್ಕೊಂಡು ಪೂಜಾನ ಹಾಕ್ ಮಾಡ್ಬಿಟ್ಟೆ ಗೊತ್ತಾ? ಅವನೇನು ಅಂತಪ್ಕೊಂಡ? ಹೇ ನಾನು ರಿಧಿ. ಓ ರಿಧಿನ? ಸಾರಿ ಸಾರಿ ಸಾರಿ. ಏನೋ ಮುಸ್ಕಾಕೊಂಡ್ರೆ ಯಾರು ಗೊತ್ತಾಗ್ತಾನೆ ಇಲ್ಲ. ಏನೋ ಅಪ್ಸರೆಗಳು ಅನ್ನೋ ಫೀಲ್ ಇವ್ರಿಗೆ ಸಿಕ್ಕಿರೋ ಪೌಡರ್ ಎಲ್ಲ ಮುಖಕ್ಕೆ ಹಚ್ಕೊಂಡ್ ಬಂದ್ಬಿಟ್ಟು ಬೆಳಗ್ಗೆ ಬೆನ್ಸ್ ಫೋನ್ ಹೋಯ್ತು. ನಾಗಾರ್ಜುನ, ನಾನು ಬಾಕ್ಸಿಂಗ್ ಹೋಗ್ತೀನಿ, ನೀನು ಸಾರ್ ಕೇಳಿದ್ರೆ ಅಟೆಂಡೆನ್ಸ್ ನೋಡ್ಕೋ. ಲೋ ಮಗ, ಈ ಹುಡುಗಿ ಹಾಕೋ ನನಗೆ ಬೀಳ್ತಾಳೆ ಅನ್ಸುತ್ತೆ ಕಣು. ನಿನ್ಗೆಂಗೋ ಬೀಳ್ತಾಳೆ ಅವಳು. ನೀನ್ ನೋಡಿದ್ರೆ ಬ್ಲಾಕ್ ಬೋರ್ಡ್ ಇದ್ದಂಗಿದ್ಯಾ? ಅವಳು ನೋಡಿದ್ರೆ ಚಾಕ್ ಪೀಸ್ ಇದ್ದಂಗಿದ್ದಾಳೆ. ನೋಡ್ತೀಯಾ ನಮ್ಮಿಬ್ಬರ ಮಧ್ಯ ಕನೆಕ್ಷನ್ ನೀನೇ ಹೇಗ್ ಬಿಲ್ಡ್ ಮಾಡಿದೆ ಅಂತ ನೋಡ್ತಾ ಇರೋ. ಆ ಹುಡುಗಿ ನನ್ ಬೈಕ್ ಅತ್ತೋ ಹಾಗೆ ಮಾಡ್ತೀನಿ. ಬೆಟ್. ಹೀಗೆ ಆರಾಮ್ ನನ್ ಮಗ ನಮ್ ವಾರ್ಡನಿಗೆ ಸಿಕ್ಬಿಟ್ಟ ಕಣೆ. ಎಕ್ಸ್ಕ್ಯೂಸ್ ಮಿ, ವೇರ್ ಇಸ್ ಇಂಜಿನಿಯರಿಂಗ್ ಬ್ಲಾಕ್? ಜೂನಿಯರಾ? ಅಲ್ಲ, ಫೈನಲ್ ಇಯರ್. ಟ್ರಾನ್ಸ್ಫರ್ ಕ್ಯಾಂಡಿಡೇಟ್ ಅಕ್ಷರಾನ? ಹೌದು. ಜಾಯಿನ್ ದಿ ಕ್ಲಬ್. ಥ್ಯಾಂಕ್ ಯು. ಲೆಟ್ಸ್ ಟೇಕ್ ಎ ಸೆಲ್ಫಿ. ಯಾ, ಕಮ್. ನಾನು ಕೂಡ. ಅಕ್ಕಿ ದೇವಿ, ಮಹಾಲಕ್ಷ್ಮಿ, ಹೇಗಿದೆ ಅಕ್ಷರ? ನಿನಗೆ ಮೊದಲೇ ಗೊತ್ತಾ? ಸೆಕೆಂಡ್ ಪಿ ಯು ಸಿ ವರ್ಗು ನಮ್ಮ ಕ್ಲಾಸ್ಮೇಟ್, ಬೆಸ್ಟ್ ಫ್ರೆಂಡ್ಸ್. ಮೇಡಮ್ ತುಂಬಾ ಫಾಸ್ಟ್, ಮೈಸೂರಲ್ಲಿ ಸೀಟ್ ಸಿಕ್ತು. ನಮ್ದು ಮ್ಯಾನೇಜ್ಮೆಂಟ್ ಕೋಟ ಅಲ್ವಾ, ಬೆಂಗಳೂರಲ್ಲಿನೋ ಇಂಪಾರ್ಟೆಂಟ್ ಕೆಲಸ ಇದ್ರಿಂದ ಟ್ರಾನ್ಸ್ಫರ್ ಆಗಿರೋ ಹೋಗಿದ್ದಾಳೆ. ಹೌದೆ, ತುಂಬಾ ಇಂಪಾರ್ಟೆಂಟ್ ಕೆಲಸ. ಏನದು? ಇನ್ನೇನೆ,
ಇಂಪಾರ್ಟೆಂಟ್ ಕಾಲ್ ಅಲ್ವಾ, ಪಿಕ್ ಮಾಡು. ಹಲೋ, ಇವತ್ ತಾನೇ ಬಂದಿದ್ದೀನಿ, ಆಮೇಲೆ ಬಂದು ಮೀಟ್ ಆಗ್ತೀನಿ. ಕಾಲೇಜ್ ಬೇಡ ಬೇಡ ಬೇಡ, ನಾನೇ ಬರ್ತೀನಿ. ಅಯ್ಯೋ ರಾಮ, ಬರ್ಬೇಡ. ಏನೇ, ನೀನು ಲವಲ್ ಬಿದ್ದಿದ್ಯಾ? ಅಯ್ಯೋ ಅಯ್ಯೋ ರಾಮ, ಅಪ್ಪನ ಡೌಟ್ ಬರುತ್ತೆ. ನಾನೇ ಬರ್ತೀನಿ, ಬಾಯ್. ಇಂಪಾರ್ಟೆಂಟ್ ಅಂದ್ರೆ ಲವ್? ಏಯ್, ಕ್ಲಾಸಿಗೆ ಟೈಮ್ ಆಯ್ತು, ಬಂದ್ರೆ. ಅರ್ಜುನ್ ಅರ್ಜುನ್ ಅಪ್ಪ ಅರ್ಜುನ್ ಅಪ್ಪ, ಬಾಕ್ಸಿಂಗ್ ಪ್ರಾಕ್ಟೀಸ್ ಮಾಡೋದಕ್ಕೆ ಐ ಪ್ಯಾಂಟ್ ಬೇಕು ಅಂದಿದ್ಯಲ್ಲ, ತಂದಿದ್ದೀನಿ. ಇವನು ಹುಚ್ಚನೇನೋ, ಐ ಪ್ಯಾಡ್ ಮೇಲೆ ಯಾರೋ ಬಾಕ್ಸಿಂಗ್ ಮಾಡ್ತಾರೆ. ಹುಚ್ಚು ಇವನಿಗಲ್ಲ ಕಣೋ, ಕೇಳಿದ್ದನ್ನೆಲ್ಲ ತಂದು ಕೊಡ್ತಾಳಲ್ಲ ಇವಳಿಗೆ. ಹುಚ್ಚು ಇವಳಿಗೂ ಅಲ್ಲ ಕಣೋ, ಅವರಿಬ್ರು ಕೊಡೋದು ತಗೊಳ್ಳೋದನ್ನ ನಾವು ಕಣ್ ಬಿಟ್ಕೊಂಡು ನೋಡ್ತಾ ಇದೀವಿ ನೋಡು. ನಮಗೆ ಇವಾಗಿದೆಲ್ಲ ಯಾಕೆ, ಎಷ್ಟು ಎಷ್ಟು ಅಂತ ಕೇಳ್ಬೇಡ, ಏನ್ ಬೇಕು ಅಂತ ಕೇಳು. ಅಂದ್ರೆ ಮಾರ್ಚ್ 31st ಮ್ಯಾಚ್ ಇದೆಯಲ್ಲ, ಬಾಕ್ಸಿಂಗ್ ಗ್ಲೌಸ್ ಬೇಕು, ಸಿಂಗಪುರ್ ಅಲ್ಲಿ ಚೆನ್ನಾಗಿರುತ್ತಂತೆ. ನಾನು ಪೂರ್ ಅಲ್ವಾ, ಡ್ಯಾಡಿ ನೆಕ್ಸ್ಟ್ ವೀಕ್ ಸಿಂಗಪುರ್ ಹೋಗ್ತಿದ್ದಾರೆ. ಹೇ ಮಹಾಲಕ್ಷ್ಮಿ, ವಾಟ್ ಎ ಕೋಇನ್ಸಿಡೆನ್ಸ್ ಯಾ. ನಾನು ನೋಡ್ಕೊತೀನಿ ಬಿಡು. ಅಬ್ಬ, ನೆನ್ನೆ ರಾತ್ರಿನೇ ಇವಳಪ್ಪ ಸಿಂಗಪುರ್ ಹೋಗ್ತಾನೆ ಅಂತ ಹೇಳಿದ್ದೆ ಕಣೋ, ಆಗ್ಲೇ ಹಾಕ್ಬಿಟ. ಅರ್ಜುನ್ ಹೇಳಿದ್ನಲ್ಲ ಒಂದ್ಸಲ, ಯಾಕೆ ಅಷ್ಟು ಸಲ ಕಾಲ್ ಮಾಡ್ತಿದ್ದೆ? ಅಪ್ಪಂಗ್ ಗೊತ್ತಾದ್ರೆ ದೊಡ್ಡ ಪ್ರಾಬ್ಲಮ್ ಆಗುತ್ತೆ. ನಾನ್ ಬಂದಿದ್ದೆ ನಿನ್ಗೋಸ್ಕರ ಅಲ್ವಾ ಅಕ್ಕ? ಅದಲ್ಲ ಕಣೆ, ಅಪ್ಪ ಹೇಗಿದ್ದಾರೆ ನೋಡಿ, 3 ವರ್ಷ ಆಯ್ತು. ಅಪ್ಪಂಗೇನು, ಅಪ್ಪ ಚೆನ್ನಾಗೇ ಇದ್ದಾರೆ, ನೀನ್ ಟೆನ್ಷನ್ ತಗೋಬೇಡ. ಬೇಬಿ ಹೇಗಿದ್ಯಾ? ಅಮ್ಮಂಗೆ ತೊಂದ್ರೆ ಕೊಡ್ಬೇಡ. ತಾತ ನಿನ್ನು ಅಮ್ಮನ್ನು ನಿಮ್ಮಅಪ್ಪನ್ನು ನಮ್ ಮನೆ ಕರ್ಕೊಂಡು ಹೋಗ್ತಾರೆ. ಕೋಪ ಕಡಿಮೆ ಆಗ್ತಿದ್ಯಾ? ಅಯ್ಯೋ ರಾಮ, ಕಮ್ಮಿ ಆಗುತ್ತೆ ಕಣೆ, ನಾನ್ ಬಂದಿದ್ದೀನಲ್ವಾ, ಎಲ್ಲ ಸರಿ ಮಾಡ್ತೀನಿ, ನಂಗೆ ನಂಬಿಕೆ ಇದೆ ಕಣೆ. ನನ್ಗಂತೂ ನಂಬಿಕೆ ಇಲ್ಲ, ಮದ್ವೆ ಆಗಿ 12 ಸಲ ನಿಮ್ ಮನೆಗೆ ಬಂದಿರ್ಬೋದು, ಏನ್ ಮಾಡಿದ್ರಿ, ಮುಖದ ಮೇಲೆ ಬಾಗ್ಲಾಕದ್ರಿ. ಅಯ್ಯೋ ರಾಮ, ನೀವು ನಮ್ ಅಕ್ಕನ ಹಿಂದೆ ಎಷ್ಟ್ಸಲ ತಿರುಗಿಲ್ಲ ಬಾವಾ? ಐ ಲವ್ ಯು ಅನ್ನೋದಕ್ಕೆ ಎಷ್ಟ್ಸಲ ಆದ್ರೂ ತಿರುಗ್ತೀರ? ಮದ್ವೆ ಆದ್ಮೇಲೆ ನಾವು ಗಂಡಸರು ಅನ್ನೋ ಫೀಲಿಂಗಾ? ಅಯ್ಯಯ್ಯೋ, ಟೈಮ್ ಆಗೋಯ್ತು. ಏ, ನಾನು ಆಮೇಲೆ ಕಂಟಿನ್ಯೂ ಮಾಡ್ತೀನಿ. ಅಯ್ಯೋ ರಾಮ, ಜಾನಕಿ, ಅರ್ಧ ಗಂಟೆ ಲೇಟ್ ಆದ್ರೆ ಹಾಫ್ ಪೆಗ್, ಗಂಟೆ ಲೇಟ್ ಆದ್ರೆ ಫುಲ್ ಪೆಗ್. ಕುಡಿತೀನಿ ಅಂತ ನಿಂಗೆ ಹೇಳಿದ್ದೆ, ಮಗಳು 1 ಅವರ್ ಲೇಟ್, ಫುಲ್ ಪೆಗ್ ಕುಡಿತಾ ಇದ್ದೀನಿ. ಜಾನಕಿ, ಇವತ್ತು ಫಸ್ಟ್ ಡೇ ಕಾಲೇಜು, ಅದಕ್ಕೆ ಲೇಟ್ ಆಯ್ತು, ಲ್ಯಾಬ್ ಹೋಗಿದ್ದೆ, ಲೈಬ್ರರಿಗೆ ಹೋಗಿದ್ದೆ. ದೊಡ್ಡ ಮಗಳು ಕೂಡ ಹೀಗೆ ಹೇಳಿದ್ಲು ಜಾನಕಿ, ಪ್ರೈವೇಟ್ ಕ್ಲಾಸ್ ಅಂದ್ಲು, ಮನೆಯಿಂದ ಹೊರಗಡೆ ಹೋದ್ಲು, 3 ವರ್ಷ ಆಯ್ತು ಇನ್ನೂ ಮನೆಗೆ ವಾಪಸ್ ಬರ್ಲಿಲ್ಲ. ಇಲ್ನೋಡು ಅಕ್ಕಂಗೇನಾದ್ರು ಅಂದ್ರೆ ನಾನ್ ಸುಮ್ನೆ ಇರಲ್ಲ ಜಾನಕಿ. ಮೇಡಮ್, ಓ ಮೇಡಮ್. ಹಾ ಬಂದೆ. ಏನಪ್ಪ ಫ್ರಿಡ್ಜ್ ಅಲ್ಲಿ ಮೊಟ್ಟೆ ಅಲ್ಲಿ? ನನಗ್ ಹುಷಾರಿಲ್ಲ, ನಿಮ್ ತಂದೆ ಏನೋ ಬ್ಯುಸಿ ಆಗಿದ್ರು, ಅದಕ್ಕೆ ಮಾರ್ಕೆಟ್ಗೆ ಹೋಗಕ್ಕಾಗ್ಲಿಲ್ಲ. ಇವತ್ತೊಂದಿನ ಅನ್ನ ತಿನ್ಕೊಂಡು ಅಡ್ಜಸ್ಟ್ ಮಾಡ್ಕೊಳ್ಳೋ. ಅಂದ್ರೆ ಮನೇಲಿ ಏನಿದೆ ಏನಿಲ್ಲ ಅಂತ ನೋಡ್ಕೊತಾ ಇಲ್ಲ ಅಂತ ಆಯ್ತು. ಅಷ್ಟಕ್ಕೂ ಒಬ್ಬ ಬಾಕ್ಸರ್ಗೆ ಮೊಟ್ಟೆ ಎಷ್ಟು ಇಂಪಾರ್ಟೆಂಟ್ ಅಂತ ಗೊತ್ತಾ? ಅದ್ರಲ್ಲಿ ಎಷ್ಟು ಎಲೆಕ್ಟ್ರಾನ್ಸ್ ಇರುತ್ತೆ, ಪ್ರೋಟಾನ್ಸ್ ಇರುತ್ತೆ, ನ್ಯೂಟ್ರಾನ್ಸ್ ಇರುತ್ತೆ ಅಂತ ಗೊತ್ತಾ? ಒಂದು ಸಬ್ಜೆಕ್ಟ್ ಅಲ್ಲಿ ಪಾಸ್ ಆಗ್ಬೇಕು ಅಂದ್ರೆ ಎಷ್ಟು ಮಾರ್ಕ್ಸ್ ತಗೋಬೇಕು ಗೊತ್ತಾ? ಯಾರದು? ನಿಮ್ಮ ಅಪ್ಪ. ಒಂದು ಮೊಟ್ಟೆ ಇಲ್ದೇ ಇರೋದಕ್ಕೆ ಇಷ್ಟೊಂದು ಪೇಚಾಡ್ತಾ ಇದೆಯಲ್ಲ, ಪ್ರತಿ ವರ್ಷ ಎಕ್ಸಾಮ್ ಅಲ್ಲಿ ನೀನ್ ಎಷ್ಟು ಮೊಟ್ಟೆ ತರ್ತೀಯ ಗೊತ್ತಾ? ಈ ಚಂದಕ್ಕೆ 8 ಲಕ್ಷ ಸುರಿದಿದ್ದೀನಿ, ನಾನ್ ಎಷ್ಟು ಪೇಚಾಡ್ಬೇಕು? 8 ಲಕ್ಷ ಟಾಪಿಕ್ ತೆಗೆಯಕ್ ಹೋಗ್ಬೇಡಿ. ಮೊಟ್ಟೆ ಇಡೋ ಕೋಳಿ ಗೊತ್ತು ಕಣೋ ನೋವು. ಅಷ್ಟಕ್ಕೂ ನಾನ್ ನಿಮ್ಗೆ ಏನ್ ಕೇಳ್ದೆ? ಕ್ಯಾನ್ಸಲ್ ಬೇಡ. ನಿಜಾನಾ? ಥ್ಯಾಂಕ್ಸ್ ಕಣ. ಅದ್ಯಾಕಪ್ಪ ಬೈಕ್ ಬೇಡ ಅಂತಿದ್ಯಾ? ನಿಮ್ದು ಈ ಸೆಕ್ಷನ್ ಅಲ್ವಲ್ಲ, ಈ ಸೆಕ್ಷನ್ ತಾನೇ. ಥ್ಯಾಂಕ್ ಯು. ಬೈಕ್ ಬೇಡ ತಾನೇ? ಥ್ಯಾಂಕ್ಸ್. ಬೈಕ್ ಬೇಡ, ಬಾಕ್ಸಿಂಗ್ ಗ್ಲೌಸ್ ಕೊಡಿಸಿದ್ರೆ ಎಕ್ಸಾಮ್ ಅಲ್ಲಿ ಪಾಸ್ ಆಗ್ತೀನಿ. ನಿನಗೆ ಫೀಸ್ ಕಟ್ಟದೆ ದಂಡ ಅಂತ ಇದ್ದೀನಿ, ಇನ್ನು ಬಾಕ್ಸಿಂಗ್ ಗ್ಲೌಸ್ ಬೇರೆ ಕೇಳ್ತೀಯಾ? ಆದ್ರೂ ಸುಮ್ನೆ ಒಂದ್ ಮಾತು ಕೇಳ್ತೀನಿ, ಈ ಬಾಡಿಗೆ ಬಾಕ್ಸಿಂಗ್ ಬೇಕು ಅಂತ್ಯಾ? ಹಲೋ ರಾಯ್ರೆ, ಕಿಕ್ ಬಾಕ್ಸಿಂಗ್ ಬೇಕಾಗಿರೋದು ಇದಲ್ಲ, ಇದು ಇದು ಅಪ್ಪ. ಇದನ್ನ ಉಪಯೋಗಿಸೆ ಒಂದ್ ಸಬ್ಜೆಕ್ಟ್ ಪಾಸ್ ಆಗು ಸಾಕು. ಏನಂದ್ರಿ? ಒಂದ್ ಸಬ್ಜೆಕ್ಟ್ ಪಾಸ್ ಆಗ್ ತೋರಿಸು. ಸರಿ, ಒಂದ್ ಸಬ್ಜೆಕ್ಟ್ ಅಲ್ಲಿ ಪಾಸ್ ಆಗ್ತೀನಿ, ಬಾಕ್ಸಿಂಗ್ ಗ್ಲೌಸ್ ಕೊಡಿಸ್ತೀರಾ? ಓ
ಈ ತರ ಲಾಕ್ ಮಾಡ್ತಾ ಇದೀಯಾ? ಸರಿ ಕಣ, ನೀನ್ ಅಟ್ಲೀಸ್ಟ್ ಒಂದು ಸಬ್ಜೆಕ್ಟ್ ಪಾಸ್ ಆಗಿ ತೋರಿಸು, ನಿನಗೆ ಬಾಕ್ಸಿಂಗ್ ಗ್ಲೌಸ್ ಸ್ಯಾಂಕ್ಷನ್. ಎಷ್ಟು ಧೈರ್ಯ ನಿನಗೆ, ಈ ಪಂದ್ಯದಲ್ಲಿ ಗೆಲ್ಲಕ್ ಆಗತ್ತಾ? ಯೆಸ್, ಇಟ್ಸ್ ಮೈ ಚಾಲೆಂಜ್. ಚಾಲೆಂಜ್ ಅಲ್ಲಿ ಪ್ರಾಕ್ಟೀಸ್ ಲೇಟ್ ಆಯ್ತು ಗೊತ್ತಾ? ಕಮಾನ್ ಕಮಾನ್, ಯಾವಾಗ ನೋಡಿದ್ರು ಬ್ಯಾಕ್ ಫಿಸ್ಟ್ ಏನಾ? ಗಿವ್ ಅ ಫ್ಲೈಯಿಂಗ್ ಪಂಚ್ ಅಂಡ್ ಗೋ ಫಾರ್ ಅ ಕ್ರಾಸ್ ಕೌಂಟರ್. ಕಮಾನ್ ಸರ್, ಟೈಮ್ ಎಷ್ಟಾಯ್ತು ಅರ್ಜುನ್? ಸರ್ ಸಾರಿ ಸರ್, ಇವತ್ತು ಸ್ವಲ್ಪ ಲೇಟ್ ಆಯ್ತು. ಔಟ್ ಸರ್, ನಾಳೆ ಕರೆಕ್ಟ್ ಟೈಮಿಗೆ ಬರ್ತೀನಿ. ಐ ಸೆಡ್ ಔಟ್ ಔಟ್. ಬರಕ್ ಹೇಳಿ ಸರ್. ಸರ್, ನೆಕ್ಸ್ಟ್ ಮಂತ್ 31st ನನಗೂ ಅವನಿಗೂ ಫೈನಲ್ಸ್ ಮ್ಯಾಚ್ ಇದೆ ಸರ್. ಅಲ್ಲೇನಾದ್ರೂ ಸೋತ್ ಹೋದ್ರೆ ಇಲ್ಲಿ ಪ್ರಾಕ್ಟೀಸ್ ಇಲ್ಲದೆ ಸೋತ್ ಹೋದೆ ಅಂತ ಹೇಳ್ಕೊಂಡು ತಿರ್ಗಾಡ್ತಾನೆ ಸರ್. ಲೇಟ್ ಆಗಿದ್ದಕ್ಕೆ ಪನಿಷ್ಮೆಂಟ್ ಕೊಡಿ, ಬಟ್ ಲೆಟ್ ಮೀ ಪ್ಲೇ ದಿಸ್ ಗೇಮ್. ಓಕೆ, ಬಟ್ ಲೆಫ್ಟ್ ಹ್ಯಾಂಡ್ ಡೌನ್ ಸರ್. ಲೆಫ್ಟ್ ಹ್ಯಾಂಡ್ ಡೌನ್, ಸ್ಟಾರ್ಟ್. ಥ್ಯಾಂಕ್ ಯು ಸರ್. ಇದ್ರೆ ಸಾಕಾಗಲ್ಲ, ಫೋಕಸ್ ಇರ್ಬೇಕು. ದ್ರೋಣಾಚಾರ್ಯರ ಹತ್ರ ಅರ್ಜುನ, ದುರ್ಯೋಧನ ಇಬ್ರು ಕೂಡ ಕಲ್ತ್ಕೊಂಡ್ರು, ಆದ್ರೆ ದ್ರೋಣಾಚಾರ್ಯರಿಗೆ ಅರ್ಜುನ ಅಂದ್ರೆ ಇಷ್ಟ. ನಿನ್ನ ಹೆಸರಲ್ಲಿ ಅರ್ಜುನ ಇದೆ, ಆದ್ರೆ ನಿನ್ನಲ್ಲಿ ಅರ್ಜುನ ಇಲ್ಲ. ಯು ಗೆಟ್ ದಟ್? ಔಟ್ ಔಟ್. ಹೆಣ್ಮಕ್ಳಿಗೆ ಅನ್ಯಾಯ ನಡೀತಿದೆ. ನೆಹರು ಅವರು ಏನಂತ ಹೇಳಿದ್ರು? ಅರ್ಧ ರಾತ್ರಿ 12 ಗಂಟೆಗೆ ಓಡಾಡಿ ಅಂದ್ರು. ನೆಹರು ಅಲ್ವೇ ಸ್ವಾಮಿ ವಿವೇಕಾನಂದ? ನಿನ್ ತಲೆ ಹೇಳಿರೋದು ಗಾಂಧಿ ಅವರು. ನಾನು ನಿನಗೊಂದು ವಿಷಯ ಹೇಳಬೇಕು. ನಾನು ಏನು? ಏನಕ್ಕೋ ನೀನು ನನಗೆ ಇಷ್ಟ ಆಗಲಿಲ್ಲ. ನಂಗೂನು ಸೇಮ್ ಫೀಲಿಂಗ್. ಇವಾಗ ಏನು ಮಾಡೋಣ? ಇದನ್ನೇ ಕಂಟಿನ್ಯೂ ಮಾಡೋಣ. ಓಕೆ. ಹುಡುಗಿರ್ಗೆ ಈಗಿಂದ ಅಲ್ಲ, ಮುಂಚಿಂದನೂ ಅನ್ಯಾಯ ಆಗ್ತಿದೆ. ಚಿತ್ರಲಹರಿಯಲ್ಲಿ ವೀಕ್ಷಕರಿಗೆ ಮುಂದಿನ ಹಾಡು. ಚಿತ್ರ ಇಷ್ಟೊತ್ತು ನೀವು ನೋಡ್ತಾ ಇರೋದು. ಹಾಡು ಬೇಡ ತಾಯಿ, ನಿಮಗೊಂದು ನಮಸ್ಕಾರ. ಕೇಳಿದವರು ಗಂಡ ಜಾತಿಗೆ ಹೆಮ್ಮೆ ಕೊಡೋರು. ಶುರು ಹಚ್ಕೊಳ್ರಪ್ಪ. ಯತ್ರ ನಾರ್ಯಸ್ತು ಪೂಜ್ಯಂತೆ ರಮಂತೆ ತತ್ರ ದೇವತಾ. ಬಾ, ಸೂಪರ್. ಆದ್ರೆ ಒಂಚೂರು ಅರ್ಥ ಆಗ್ಲಿಲ್ಲ ಕಣ. ಅರ್ಥ ಆಗ್ಲಿಲ್ವಾ? ಇಲ್ಲಿ ನೋಡು. ಅರ್ಥ ಬೇಕು, ಲೈಫ್ ಅಲ್ಲಿ ಸೀದಾ ಹೋಗ್ತಿರ್ಬೇಕು. ಸುಮ್ಮನಿದ್ರೆ ಲೈಫಿಗೆ ಈಗ ಲಾಭ ಏನು ಹೇಳ್ತೀನಿ ನಾನು ಕೇಳಣ್ಣ. ಫೇಸ್ಬುಕ್ಕಿನಲ್ಲಿ ಲೈಕ್ ಮಾಡುತ್ತೀರಾ, ಮಿಸ್ಟೇಕ್ ನಂದೇನೆ ಸಿಂಪತಿ ನಿಮ್ಗೆ. ಮೋಸದಲ್ಲಿ ನೀವೇ ದೊಡ್ಡರಂತೆ, ನಿಮ್ಮ ಬಿಟ್ರೆ ಯಾರು ಇಲ್ಲವಂತೆ. ಕೃಷ್ಣಂಗೆ ಹೋಲಿಸ್ತಾರೆ.
ಸರ್ಗೆ ರಾಗಿ ಕಟ್ಟುತ್ತಾರೆ ಟೋಟಲ್ ಪರ್ಸನ್ನೇ ಎಷ್ಟು ತೀರಾ ಓಯ್ ಓಯ್ ಅರ್ಜೆಂಟ್ ಅಂತಾರೆ ಸಿಸ್ಟರ್ನೇ ಮೇಲಕ್ಕೇರಿಸ್ತಾರೆ ಆಮೇಲೆ ಎಲ್ಲ ಮರಿತಾರೆ ಓಡುತ್ತಾರೆ ಓಯ್ ಓಯ್ ಫೋನ್ ಬಿಲ್ಲು ಫುಡ್ ಬಿಲ್ಲು ಸಾಕಾಗದೇನೆ ಎಲ್ಲ ಬಿಲ್ಲು ಬಾಯ್ ಫ್ರೆಂಡಿನ ಜೇಬಿನಿಂದ ಎಲ್ಲ ತೆಗಿತಾರೆ ಚೈಲ್ಡ್ ಹುಡ್ ಅಂದ್ರೆ ಸ್ಟಡೀಸ್ ಬಿಲ್ಲು ಗರ್ಲ್ ಫ್ರೆಂಡ್ಸ್ ಕೇಳ್ಬಿಟ್ರೆ ಭಾರಿ ಬಿಲ್ಲು ಏನೇನೋ ಹೇಳುತ್ತಾ ಡೌರೆಯ ರೂಪದಲ್ಲಿ ದೋಚಿಕೊಂಡೊಯ್ತಾರೆ ಸಪೋರ್ಟ್ ಮಾಡ್ತಾರೆ ನಮಗೆ ಏನಾದ್ರೂ ಯಾರಿದ್ದಾರೆ ನಾವು ಮಾತ್ರ ಬಿಟ್ಟು ಬರಬೇಕೆ ದೊಡ್ಡರಾಗಿ ಮ್ಯಾಚು ಹುಡುಕಿ ಕೊಟ್ರೆ ಸಣ್ಣ ಸಾರಿ ಎಂದು ನೀವು ಕೈ ಕೊಡ್ತೀರಾ ನಮಗೊಂದೇ ದಾರಿ ಪಾಟ್ಲಿನೋ ಅರೆ ನಮಗೊಂದೇ ದಾರಿ ಬಾಟ್ಲಿನೋ ನಿಮ್ಮದೆಂತೆಂತ ಕ್ವಾಟ್ಲೇನೋ ಇದೇನ್ ಮಾಡ್ತಾ ಇದ್ರೆ ಗುರುಗಳೇ ನೀನ್ ಎದುರು ನೋಡ್ತಾ ಇರೋ ಜೋಡಿ ಅವರಾಗಿ ಅವರೇ ಬಂದು ಈ ಕೆರೆ ಒಳಗಡೆ ನಿಂತ್ಕೋತಾರೆ ಸಿದ್ಧಾರ್ಥ್ ಹೌದಾ ಗುರುಗಳೇ ಅವರು ಊಹೆ ಮಾಡದೇ ಇರುವಂತದ್ದೊಂದು ನಡೆಯೋದರಲ್ಲಿದೆ ಅದನ್ನ ನೀನು ನೋಡ್ತೀಯ ಖಂಡಿತ ನೋಡ್ತೀಯ ಸಿದ್ಧಾರ್ಥ ನೀನ್ ಸೂಸೈಡ್ ಮಾಡ್ಕೊಳ್ಳೋದಂದ್ರೆ ಏನೋ ಪೂಜಾ ಕೈ ಕೊಟ್ಬಿಟ್ಲು ಅಯ್ಯೋ ಡಬ್ಬ ನನ್ ಮಗನೆ ಅವ್ಳು ನಿನಗ್ ಬೀಳ್ತಾಳೆ ಅಂತ ಹೆಂಗ ಅನ್ಕೊಂಡೆ ಸರಿ ಏನಾಗುತ್ತೋ ಆಗ್ಲಿ ಈ ವಿಷಯನ ಅರ್ಜುನಿಗೆ ಮಾತ್ರ ಹೇಳ್ಬೇಡ ನೀನು ಏನಾಯ್ತಿಲ್ಲಿ ನೀನೇನು ಹೇಳ್ಬೇಡ ಮಗ ನೀನ್ ನಡಿ ಮಗ ಏನಾಗಿಲ್ಲ ಮಗ ಬರೀ ಫುಡ್ ಪಾಯ್ಸನ್ ಅಷ್ಟೇ ಕಣೋ ಮಗ ಬಾ ಮಗ ನಡಿ ಮಗ ಏನಾಗಿಲ್ಲ ಮಗ ನಡಿ ಮಗ ನಡಿಯೋ ಏನಾಗಿಲ್ಲ ಕಣೋ ನಿಜ ಹೇಳು ಮಗ ನಿಜ ಹೇಳ್ತಾ ಇದೀನಿ ಕಣೋ ಹೇಳಿದ್ರೆ ಯಾಕೆ ಅರ್ಥ ಮಾಡ್ಕೋತಿಲ್ಲ ನೀನು ಏಯ್ ಹೇಳಿದ್ರೆ ಕೇಳಿಸ್ತಾ ಇಲ್ವಾ ಕಿವಿ ಕಿವಿಡ ನಿನ್ಗೆ ಸಾಕು ಇದನ್ನ ನಿಲ್ಲಿಸ್ಬೇಕು ಎಷ್ಟು ದಿನನೋ ಹೀಗೆ ರಾಶಿ ಇಲ್ಲ ಅಂದ್ರೆ ರಕುಲ್ ರಕುಲ್ ಇಲ್ಲ ಅಂದ್ರೆ ಪೂಜಾ ಅಂತ ನಮ್ಮ ಭದ್ರಂಗೆ ಮೋಸ ಮಾಡೋದು ನನ್ನ ಹತ್ರ ಒಂದು ಐಡಿಯಾ ಇದೆ ಕಂಡ್ರು ಕೊರಿಯರ್ ಸರ್ ನಿಮ್ ಮಗಳು ಹಾಸ್ಟೆಲ್ ಅಲ್ಲಿ ಏನ್ ಮಾಡ್ತಾ ಇದ್ದಾಳೆ ಅಂತ ತಿಳ್ಕೊಳಕ್ಕೆ ಈ ವಿಡಿಯೋ ನೋಡಿ ಅಯ್ಯಯ್ಯೋ ಲೈ ಇವಳೆ ನನ್ನ ಹೆಸರು ಭದ್ರ ನಾನೊಂದು ಹುಡುಗಿನ ಆಳವಾಗಿ ಪ್ರೀತಿಸಿದೆ ಈಗ ಲವ್ ಫೇಲ್ಯೂರ್ ಇಂದ ಒದ್ದಾಡ್ತಿದ್ದೀನಿ ಬಹುಶಃ ನೀವೀ ಡಿವಿಡಿ ನೋಡೋಷ್ಟೊತ್ತಿಗೆ ನಾನ್ ಬದುಕಿರ್ತೀನೋ ಇಲ್ವೋ ಗೊತ್ತಿಲ್ಲ ಟ್ರೀಟ್ಮೆಂಟ್ಗೋಸ್ಕರ ಎರಡು ಚೈನ್ ಮಾರ್ಕೊಂಡ್ವಿ ನಿಮ್ ಮಗಳದು ಪಿ ಯು ಸಿ ಆಗೋಗಿದೆ ಬಿಟೆಕ್ಗೆ ಜಾಯಿನ್ ಮಾಡಿಸಿದ್ರಿ ಆಮೇಲೆ ಏನ್ ಮಾಡಿದ್ರಿ ಟಿವಿಲ್ ಬರೋ ಡ್ರಾಮಾ ನಿಮ್ ಹೆಂಡತಿ ಹೇಳೋ ಹರಿಕತೆನ ಪಂಚೆ ಕಟ್ಕೊಂಡು ಅವ್ರ ಮುಂದೆ ಕುತ್ಕೊಂಡು ಕೇಳ್ತಾ ಇರ್ತೀರ ಅಷ್ಟೇ ಅಲ್ಲದೆ ನಿಮ್ ಮಗಳಿಂದ ಆಚೆ ಇರೋ ಜೀವನ ಏನಾಗತ್ತೆ ಅಂತ ಯೋಚಿಸಿದೀರಾ ನಾನ್ ಹೇಳ್ತಾ ಇರೋದ್ ನಿಮ್ಗೆ ನಮಗ ಸೆಲ್ ಫೋನ್ ಚಾರ್ಜರ್ ಸಿಗ್ಲಿಲ್ಲ ಅಂತ ಮನೆಯೆಲ್ಲ ಬಿಲವಿಲ್ಲ ಅಂತ ಓಡಾಡ್ತಾ ಇದ್ದಾಳ ಅಂದ್ರೆ ಯಾರನ್ನು ಲೈನ್ ಅಲ್ಲಿ ಇಡ್ತಾ ಇದ್ದಾಳೆ ಅಂತ ಸರ್ ವೈಫೈ ಸಿಗ್ನಲ್ ಸಿಗ್ಲಿಲ್ಲ ಅಂದಿದ ತಕ್ಷಣ ಹುತ್ತದಿಂದ ಹಾವು ಬಂದ್ ಹಾಕ್ ಬಂದು ರಂಪ ಮಾಡ್ತಾ ಇದ್ದಾಳ ಹಾಗಂದ್ರೆ ಯಾರಿಗೂ ಲೈನ್ ಹಾಕ್ತಾ ಇದ್ದಾಳ ಸರ್ ವೈಫೈ ವರ್ಕ್ ಮಾಡ್ತಾ ಇಲ್ವಾ ಲವ್ ಸಾಂಗ್ಸ್ ಕೇಳ್ತಾ ತಂತಾನೆ ನಗ್ತಾ ತಟ್ಟೆಯಲ್ಲಿ ಚಿತ್ರ ಬಿಡಿಸ್ತಾ ಇದ್ದಾಳ ಪುಷ್ಪಲತಾ ಪುಷ್ಪಲತಾ
ಹಾಗಾದ್ರೆ ಯಾರನ್ನೂ ಬುಟ್ಟಿಗೆ ಹಾಕೊಂಡಿದ್ದಾಳ್ ಸರ್, ನೋಡ್ಕೊಳ್ಳಿ ಸರ್. ಏನಾಯ್ತು ನೀನೇ ಹೇಳು, ಏನ್ ನಡೀತಾ ಇದೆಯೋ? ರೌಂಡ್ ಟ್ರಾಲಿ ಬೇರೆ ಹಾಕಿದ್ಯಾ? ಏನ ಜಿಟ್ಕೆ ಹಾಕ್ತಿದ್ಯಾ ಮಗ? ನಿನ್ನ ಜಿ ಸಲ್ಮಾನ್ ಖಾನ್ ಅಂದ್ರೆ ತುಂಬಾ ಇಷ್ಟ. ನೀನು ಜಿಮ್ಮಿಗೆ ಹೋಗು ಪ್ಲೀಸ್. ಹಾಸ್ಟೆಲ್ಗೆ ಬರ್ತೀಯಾ? ನಿಂಗೋಸ್ಕರ ಇರ್ತೀನಿ, ಬಂದ್ಬಿಡು. ಯಾರೇ ಅವನು? ಸಲ್ಮಾನ್ ಖಾನ್ ಅಮ್ಮ. ಅವನೇ ಜೇನು ನಿನ್ನೇ ಜೇನೆ? ಏನೇ ಸಿಗರೇಟ್ ಏನೇ? ಮನೇಲಿ ಅಗರಬತ್ತಿ ಹಚ್ಚು ಅಂದ್ರೆ ಹಚ್ಚಕ್ಕಾಗಲ್ಲ, ಸಿಗರೇಟ್ ಸೇತಿದ್ಯಾ? ಮಾರ್ನಿಂಗ್ ಬಾಯ್ ಫ್ರೆಂಡ್ ಜೊತೆ ತಿರ್ಗಾಡೋದು, ಈವ್ನಿಂಗ್ ಫೇವರೇಟ್ ಸ್ನ್ಯಾಕ್ಸ್. ಓದಲಿ ಅಂತ ಕಾಲೇಜ್ ಕಳಿಸಿದ್ರೆ ಕಲಿತಿರೋ ನೀನ್ ನಮ್ಮ ಅಮ್ಮನ ತರ ಕಾಣಿಸ್ತಿದ್ಯಾ ಈಗ? ಅಮ್ಮ ಏನ ಇದೆಲ್ಲ? ಆಯುರ್ವೇದಿಕ್ ಅಮ್ಮ, ಆರೋಗ್ಯಕ್ಕೆ ಒಳ್ಳೇದು. ಆಯುರ್ವೇದ ಫ್ಯಾಷನ್ ಬೇನೆ. ನಿಮ್ಮಮ್ಮನ ಹತ್ರ ಲೈಬ್ರರಿಗೆ ಹೋಗ್ತೀನಿ ಅಂದ್ಯಲ್ಲ, ಈವ್ನಿಂಗ್ ಸುರೇಶ್ ಪಬ್ಲಿಕ್ ಕರ್ಕೊಂಡು ಹೋಗ್ತೀನಿ ಅಂತ. ಮತ್ತೆ ಈ ವಿಷಯ ನಿಮ್ಮಮ್ಮಂಗೆ ಗೊತ್ತಾದ್ರೆ? ನಮ್ಮಮ್ಮಂಗೆ ಗೊತ್ತಾಗಲ್ದೆ ಒಂದ್ಸಲ ಗಂಟೆಗೆ ನೋಡಿಲ್ಲ ಬಂದಿರೋದು ನಿಮ್ಮಮ್ಮನೆ. ಒಂದ್ ನಿಮಿಷ ಇರು, ಯಾರು ಡೋರ್ ನಾಕ್ ಮಾಡ್ತಿದ್ದಾರೆ, ನಾನು ಆಮೇಲೆ ಕಾಲ್ ಮಾಡ್ತೀನಿ. ಓಕೆ ಬಾಯ್. ಅಮ್ಮ ಸೆಲ್ ಫೋನ್ ಹಿಡ್ಕೊಂಡು ಬಾತ್ರೂಮ್ ಅಲ್ಲಿ ಏನ್ ಮಾಡ್ತಿದ್ಯಾ? ಅದು ನೀನು ಕಾಲ್ ಮಾಡ್ತೀಯ ಅಂತ ಅಮ್ಮ? ನಾನು ಫೋನ್ ಮಾಡ್ತೀನಿ ಅಂತ ಲಿಪ್ಸ್ಟಿಕ್ ಹಚ್ಕೊಂಡು ಬಾತ್ರೂಮ್ಗೆ ಹೋಗಿದ್ಯಾ? ನಿನ್ನೋ ಜಿ ಏನಮ್ಮ ಕಿಸ್ ಕೊಡು ಅಂದ್ರೆ ಹಲ್ ಕಚ್ತಿದ್ಯಾ? ಅಲ್ಲ. ಹದಿನೆಂಟು ವರ್ಷ 20 ಲಕ್ಷಗಳು ಸ್ಕೂಲ್ಗೆ ಕಾಲೇಜ್ಗೆ ಫೀಸ್ ಕಟ್ಟಿ, ಅಷ್ಟೇ ಅಲ್ಲದೆ ತಿಂಗಳಿಗೆ 5,000 ಹಾಸ್ಟೆಲ್ ಫೀಸ್ ಕಟ್ಟಿ ಓದ್ಕೊಮ್ಮ ಅಂತ ಕಳ್ಸಿದ್ರೆ ಕಾರಲ್ಲಿ ಕೂತು ಕಿಸ್ ಕೊಡ್ತಿದ್ಯೇನೆ? ಇಲ್ಲಿವರೆಗೂ ಒಂದ್ ಲೆಕ್ಕ, ಇನ್ನು ಮುಂದೆ ಬೇರೆ ಲೆಕ್ಕ. ಹಾಗೆ 700 ಮಂದಿಯನ್ನು ನೋಡಿದವರು, ಎಲ್ಲಾರ ಜುಟ್ಟು ಹಿಡಿದು ಬೆನ್ನು ಬಗ್ಗಿಸಿಟ್ಟವರು, ಕಾಸು ಕೊಟ್ಟು ಬೆಳೆಸಿದ್ದವರು, ಜೋರು ಜೋರು ತಾಯಂದಿರು, ಭದ್ರಕಾಳಿ ಅಮ್ಮನವರು, ಬಿಹೇವಿಯರ್ ಹೇಳ್ಕೊಡೋರು. ಕೇಳಿಸ್ಕೊತಿದ್ಯಾ? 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 ಏನಾಯ್ತು, ನನ್ನ ಬಿಟ್ಟೋಗ್ತೀಯಾ? ಏನು ನಾಟಕ ಆಡ್ತಾ ಇದ್ಯಾ? ಅಷ್ಟು ಸಿನ್ಸಿಯರ್ ಆಗಿ ಲವ್ ಮಾಡ್ದವನ ನೀನ್ ಹೆಂಗೆ ಬಿಟ್ಟೋಗ್ತೀಯಾ? ನಂಗ್ ಬೇಡ, ನಂಗ್ ಬೇಡ. ಬರಲ್ವಾ? ಬರಲ್ಲ. ಬರಲ್ವಾ? ಬರಲ್ಲ. ಕಳ್ಳ ಬುದ್ಧಿಯವರು, ಕದ್ದು ಮುಚ್ಚಿಡೋರು, ಎಲ್ಲರಿಗೂ ಇವರು ಒತ್ತು ಬಾರಿಸೋರು. ಕಳ್ಳ ಬುದ್ಧಿಯವರು, ಕದ್ದು ಮುಚ್ಚಿಡೋರು, ಎಲ್ಲರಿಗೂ ಇವರು ಒದ್ದು ಬಾರಿಸೋರು. ನಿನ್ನ ಜಿ ಈ ಸಾಯಿ ಕಿಶನ್, ನಿನ್ನೆ ಮೂವಿಗೆ ಹೋಗೋಣ ಅಂದಿಲ್ಲ, ಈಗ ಹೋಗೋಣ. ನಡಿ ನಡಿ. ಏನಮ್ಮ ಬದುಕನ ನಡಿ ನಡಿ. ಬೆಕ್ಕಿ ನೆತ್ರ ಕಡಿಮೆ ಇದೆ ಅಂತ ಇಲ್ಲಿ ಎಗ್ರಿ ಎಗ್ರಿ ಏನೋ ತೋರಿಸ್ತಂತೆ. ಶಂಕರಿ ಜಿ
ನಮಗೋಸ್ಕರ ನಿನ್ನ ಹುಟ್ಟಿಸಿದಲ್ವೋ, ನಮಗೋಸ್ಕರ ಹುಟ್ಟಿಸಿದ್ದು. ಅಯ್ಯೋ ಏನಾಯ್ತು ಆಂಟಿ? ಇದ ಏನಾಯ್ತು ಆಂಟಿ? ಇವತ್ತು ಶುಕ್ರವಾರ ಅಲ್ಲಮ್ಮ, ಉಪವಾಸ ಇದ್ದೆ, ಅದಕ್ಕೆ ಸುಸ್ತಾಗಿ ಕಣ್ಣು ಮಂಜಾಯ್ತು ಅಷ್ಟೇ. ಅಯ್ಯೋ ರಾಮ, ಅಸ್ತಮ ಇರೋರು ಉಪವಾಸ ಮಾಡಬಾರ್ದ ಆಂಟಿ. ನನ್ನ ಹೆಸರು ಅಕ್ಷರ, ಈ ಮನೆಗೆ ಹೊಸದಾಗಿ ಬಂದಿದ್ದೀವ ಆಂಟಿ. ನನ್ನ ಹೆಸರು ಲಕ್ಷ್ಮಿ, ಈ ಮನೆ ನಮ್ದೇನಮ್ಮ. ಓ, ಈ ಉಪವಾಸ ಎಲ್ಲ ಯಾಕೆ ಆಂಟಿ? ನನ್ನ ಮಗನಿಗೋಸ್ಕರನಮ್ಮ. ನನ್ನ ಮಗನಿಗೆ ಬಾಕ್ಸಿಂಗ್ ಅಂದ್ರೆ ತುಂಬಾ ಇಷ್ಟ. ಬಾಕ್ಸಿಂಗ್? ಈ ಸಲ ಖಂಡಿತ ಎಕ್ಸಾಮ್ ಅಲ್ಲಿ ಪಾಸ್ ಆಗ್ತೀನಿ, ಬಾಕ್ಸಿಂಗ್ ಗ್ಲೌಸ್ ತೆಗೆಸ್ಕೋತೀನಿ ಅಂದ. ಅದಕ್ಕೆ ನಾನು 7 ಶುಕ್ರವಾರ ಉಪವಾಸ ಮಾಡ್ತಾ ಇದ್ದೀನಿ, ನನ್ನ ಮಗ ಗೆಲ್ಲಬೇಕು ಅಂತ. ನಿಮ್ಮ ಮಗನ ಹೆಸರು ಅರ್ಜುನ? ಹಾ, ನಿನಗೆ ಗೊತ್ತಮ್ಮ, ಇಬ್ರು ಒಂದೇ ಕಾಲೇಜ್ ಆಂಟಿ. ಹೌದಾ? ನನ್ನ ಮಗ ಬಾಕ್ಸಿಂಗ್ ಚೆನ್ನಾಗಿ ಮಾಡ್ತಾನ ಅಮ್ಮ? ಅಯ್ಯೋ ರಾಮ, ಯಾರಾದ್ರೂ ನಿಮ್ಮ ಮಗ ಚೆನ್ನಾಗಿ ಓದ್ತಿದ್ದಾನಾ ಅಂತ ಕೇಳ್ತಾರೆ, ನೀವೇನ ಆಂಟಿ ಬಾಕ್ಸಿಂಗ್ ಬಗ್ಗೆ ಕೇಳ್ತಿದ್ದೀರಾ? ನನ್ನ ಮಗ ಹೇಗೆ ಓದ್ತಾನೋ ನನಗೆ ಗೊತ್ತು. ನನ್ನ ಮಗನಿಗೆ ಬಾಕ್ಸಿಂಗ್ ಅಂದ್ರೆ ತುಂಬಾ ಇಷ್ಟ. ನನ್ನ ಹೊಟ್ಟೆಲಿದ್ದಾಗ ಕೂಡ ಚೆನ್ನಾಗಿ ಬಾಕ್ಸಿಂಗ್ ಆಡೋನು. ಅಮ್ಮ ಅಂತ ಅನ್ಸ್ಕೊಂಡ್ರಿ ಆಂಟಿ. ಏನಮ್ಮ, ಒಂದ್ಸಲ ನನ್ನ ಫೋನಿಂದ ನನ್ನ ಮಗನಿಗೆ ಕಾಲ್ ಮಾಡ್ತೀಯಾ? ಕುಡಿರಿ, ಹೊಟ್ಟೆ ತುಂಬಾ ಕುಡಿರಿ. ನಿಮ್ಮ ಮಮ್ಮಿ ಫೋನ್ ಮಾಡ್ತಾರೋ? ಈ ಟೈಮಲ್ಲಿ ಮಮ್ಮಿ ಜೊತೆ ಮಾತಾಡಿದ್ರೆ ಮಜ್ಜಿಗೆ ಕುಡ್ದಂಗೆ. ಆಂಟಿ, ಫೋನ್ ಲಿಫ್ಟ್ ಮಾಡ್ತಾ ಇಲ್ಲ ಅವರು. ಅವ್ರ ತಂದೆ ಹತ್ರ ಚಾಲೆಂಜ್ ಮಾಡಿದಾನಲ್ಲಮ್ಮ, ಓದ್ಕೋತಿದ್ದಾನೆ ಅನ್ಸತ್ತೆ. ಚಾಲೆಂಜ್? ಹೌದಾ? ಹಾಗಾದ್ರೆ ಇದನ್ನ ಕಟ್ಟದು, ಇದನ್ನ ಕಟ್ಟಲ್ ಹೋಗ್ ಕಟ್ಟಬೇಕು. ಇಲ್ಲ ನೋಡು ಭದ್ರ, ಬಿ ಕೇರ್ಫುಲ್ ಬ್ರದರ್. ನನ್ನ ಹತ್ರ ದುಡ್ಡು ಇಲ್ವೋ? ಪೂಜಾ ಎಲ್ಲ ಖರ್ಚು ಮಾಡ್ಬಿಟ್ಲಲ್ಲ. ಟೆನ್ಷನ್ ತಗೋಬೇಡ್ರು, ವಿ ಹ್ಯಾವ್ ATM. ಅವಳೇ ಕಟ್ತಾಳೆ, ಹುಡುಗಿರು ನಮ್ ಕಾಲ್ ಕಟ್ಟಿಸ್ತಾರೆ, ಅವ್ರು ಕಟ್ಟಲ್ಲ. ಸೆಮಿಸ್ಟರ್ ಫೀಸ್ ಕಾಣು. ನೀ ನಂಗೆ ಇರು ಒಂದ್ ನಿಮಿಷ. ಹಲೋ ಮಹಾಲಕ್ಷ್ಮಿ, ಅರ್ಜುನ್ ಈ ಟೈಮಲ್ಲಿ ಅಂದ್ರೆ ಮನ್ಸು ಸರಿ ಇಲ್ದೆ ತುಂಬಾ ಕುಡ್ದ್ಬಿಟ್ವಿ. ಇವನು ಭಾರವಾಗ್ ಬಿಲ್ ಹಾಕೋನೆ, ನೀನ್ ಆದಷ್ಟು ಬೇಗ ಬಂದ್ಬಿಡು, ತುಂಬಾ ರಾತ್ರಿ ಆಯ್ತಲ್ಲ, ಭಯ ಆಗ್ತಿದೆ. ಮಹಾಲಕ್ಷ್ಮಿ ಹೌದಾ, ಎಲ್ಲಿದ್ದೀರಾ? ಅಂದ್ರೆ ಸ್ಯಾಟರ್ಡೇ ಅಲ್ವಾ, 24/7 ಬಾರ್. ಸರಿ ಸರಿ, ನಾನ್ ಬರ್ತಾ ಇದೀನಿ. ಮಹಾಲಕ್ಷ್ಮಿ ಹಾಯ್. ಹುಚ್ಚಿಡ್ದಿದ್ಯಾ, ಏನ್ ಇಷ್ಟೊತ್ವರ್ಗೂ ಕುಡಿಯೋದು? ಅಂದ್ರೆ ಏನು ಇಲ್ಲ, ಸುಮ್ನೆ ಹಾಗೆ ಪಾರ್ಟಿ. ಮೊದ್ಲೇ ಹೇಳಿದ್ರೆ ಸ್ಕಾಚ್ ಬಾಟಲ್ ಮನೆಯಿಂದನೇ ತರ್ತಿದ್ನಲ್ಲ. ಬಿಲ್ ಎಷ್ಟಾಗಿದೆ? 25,000 ಆಗಿದೆ. 25? ಈ ಸಲ ನನಗೆ ಇದ್ದು ಇಷ್ಟ್ ಕೂಡಿದ್ರೆ ಬರೀ 25,000. ಸೆಮಿಸ್ಟರ್ ಫೀಸ್ ಕಣೋ ನೆಕ್ಸ್ಟ್ ಇಯರ್. ಅರ್ಜುನ್ ಕಮ್, ನಾನು ಡ್ರಾಪ್ ಮಾಡ್ತೀನಿ. ಏನಕ್ಕೋ, ಇಲ್ಲಿ ಕೂತಿರೋ ವೇಸ್ಟ್ ನನ್ ಮಗಳು ನನ್ನ ಫ್ರೆಂಡ್ಸ್ ಅಲ್ವಾ, ಇವ್ರ ಜೊತೆ ಹೋಗ್ತೀನಿ, ನೀನ್ ಹೋಗು, ಬಾಯ್, ಟೇಕ್ ಕೇರ್. ಏಯ್ ನಿಲ್ಸು, ನಮ್ ಸಂಜೋರ್ ಒಬ್ರು ಹೇಳ್ತಿರೋದು ಮನೆಗ್ ಹೋಗೋಣ. ಎದ್ದೇಳೆ ಅಂಕಲ್, ಏನಾಯ್ತು ಗಡಿಗ್ ಜಾಸ್ತಿ ಆಯ್ತಾ? ಮನೆಗ್ ಹೋಗೋಣ ಅಂದ್ರೆ ಕೋಪಿಸ್ಕೊಂಡು ಇಲ್ಲೇ ಮಲ್ಕೊಂಡಿದ್ದಾಳೆ. ಎದ್ದೇಳೆ. ಅಯ್ಯೋ, ನಿಮ್ ಮನೆ ಇಲ್ಲಿ ಸೀತಾ ಸರ್ಕಲ್ ಸೇಮ್ ಏರಿಯಾ, ನಿಧಾನಕ್ಕೆ ಎದ್ದೇಳಿ, ನಾನ್ ಕರ್ಕೊಂಡ್ ಹೋಗ್ತೀನಿ. ಇಲ್ಲೇ ಅಂಕಲ್ ಡ್ರಾಪ್ ಮಾಡ್ತೀನಿ. ನಿಮ್ಗೊಂದ್ ವಿಷಯ ಗೊತ್ತಾ? ಅದೇ ನಮ್ಮ ಮನೆ. ನಿನಗೆ ಇನ್ನೊಂದು ವಿಷಯ ಗೊತ್ತಾ? ಇದು ನಮ್ಮನೆ. ವಿ ಆರ್ ನೇಬರ್. ಹೌದಾ? ನಾವಿಬ್ರು ಇವತ್ತಿಂದ ನೇಬರ್ಸ್. ನೇಬರ್? ನಾಳೆಯಿಂದ ನನ್ನ ಮಗಳು ಮನೇಲಿ ಇಲ್ದೇ ಇರೋವಾಗ ನಾವಿಬ್ರು ಮನೇಲೆ ಗುಂಡ ಹಾಕೋಣ. ನೇಬರ್,
ಇವತ್ತಿಂದ ನಾವಿಬ್ರು ನೇಬರ್ಸ್ ಮಾತ್ರ ಅಲ್ಲ, ಪಾರ್ಟ್ನರ್ಸ್ ಕೂಡ. ಒಂದ್ ಸೆಕೆಂಡ್ ಪಾರ್ಟ್ನರ್. ಓಕೆ, ಸ್ಲೋ ಸ್ಟೇಡಿ. ಇವನ್ ಯಾಕೆ ಇಲ್ಲಿಗೆ ಬಂದಿದ್ದಾನೆ? ಯು ಮೈ ನೇಬರ್? ನನಗ್ ಕೂಡ ಈಗ್ಲೇ ಗೊತ್ತಾಗಿತ್ತು ನಿನ್ನ ನೇಬರ್ ಅಂತ. ಹೊರಡು ಇಲ್ಲಿಂದ. ಕುಡ್ದಿದೆಲ್ಲ ಇಳ್ದೋಯ್ತು. ಹೌದು, ನಾನ್ ಹೋದ್ರೆ ನೀನ್ ಹ್ಯಾಪಿನಾ? ನೀನ್ ಹ್ಯಾಪಿ ಆದ್ರೆ ನಾನ್ ಹ್ಯಾಪಿ ಅಲ್ವಲ್ಲ. ನಾನು ಹೋಗಲ್ಲ. ಅದಲ್ಲ ಅಂಕಲ್, ಆಮ್ಲೆಟ್ ಇರ್ಬೇಕಾದ್ರೆ ಸ್ಕಾಚ್ ಇಲ್ದೆ ಇದ್ರೆ ಓಕೆ, ಆದ್ರೆ ಸ್ಕಾಚ್ ಇರ್ಬೇಕಾದ್ರೆ ಆಮ್ಲೆಟ್ ಇರ್ಬೇಕಲ್ವಾ ಅಂಕಲ್? ಪಾರ್ಟ್ನರ್, ಅರ್ಥ ಆಯ್ತು. ಜಾನಕಿ, ಡಬಲ್ ಆಮ್ಲೆಟ್ ಅಂಕಲ್. ಡಬಲ್ ಎಗ್. ಡಬಲ್ ಎಗ್ ಮಾಡ್ತೀನಿ, ಸರಿಯಾಗಿ ಮಾಡ್ತೀನಿ. ಬಂತು ತಿನ್ ಸಾಯಿ. ದೊಡ್ಡ ಆಮ್ಲೆಟ್ ದೊಡ್ಡವ್ರಿಗೆ, ಚಿಕ್ಕ ಆಮ್ಲೆಟ್ ಚಿಕ್ಕವ್ರಿಗೆ. ಹಲೋ, ಎಕ್ಸ್ಕ್ಯೂಸ್ ಮೀ ಮಿಸ್ ಅಕ್ಷರ ಅವರೇ, ಆಂಬ್ಯುಲೆನ್ಸ್ ನಂಬರ್ ಇದೇನಮ್ಮ? ಏನಕ್ಕೆ? ನಿಮ್ ಡ್ಯಾಡಿ ಅವರು ಇನ್ ಸ್ವಲ್ಪ ಹೊತ್ತಲ್ಲಿ. ನೀನ್ ಎಷ್ಟ್ ದಡ್ಡ ಅಲ್ವಾ? ಓ ಯೆಸ್. ನೀನ್ ಈ ರೀತಿ ಮಾಡ್ತೀಯ ಅಂತಾನೆ ಪ್ಲೇಟ್ ನ ಎಕ್ಸ್ಚೇಂಜ್ ಮಾಡ್ದೆ. Hey, you mean this one? Yeah, this one. Kapada na gila. Magan ni gira agar kano. Tell me kano, video kano. Adalla kandri, mortuary lean romance. Illi yelru irthara yadra yaar noda kakala. ನೀನು ಈ ಮಾರ್ಚರಿ ರೂಮ್ ಅಲ್ಲಿ ಹೆಂಗಿದ್ಯಾ ಗೊತ್ತಾ? ಹೇಗಿದ್ದೀನಿ? ಮಾರ್ಚರಿ ರೂಮ್ ಅಲ್ಲಿ ಮಲ್ಲಿಗೆ ಹೂ ಇದ್ದಂಗಿದ್ಯಾ? ಯಾರೋ ಸ್ಟೂಡೆಂಟ್ ಬಂದಿರ್ಬೇಕು. ಪ್ಯಾರಾಸೆಟಮಾಲ್ ಯಾವ್ದೋ ಒಂದು ಮಾತ್ರೆ ಕೊಟ್ಟು ಕಳ್ಸು, ಬೇಗ ಬಾ ಬಂಗಾರ. ಸರಿ ಬಾಯಿಂದ ತೆಗೆಯಕ್ಕೆ ಅವ್ನು ಕುಡ್ದಿರೋ ನೀರಲ್ಲ ಕಣೋ ವಿಷ. ನಾನು ಹೋಗ್ಬಿಡ್ತೀನಿ ಡಾಕ್ಟರ್. ನೀನು ಇವಳನ್ನ ಹೇಳಿದ್ರೆ ನನಗೆ ಕಷ್ಟ ಆಗುತ್ತೆ. ಹಾಗಿದ್ರೆ ಇವಾಗ ಏನು ಮಾಡೋದು? ಅಕ್ಕಿ ಬೇಬಿ ಫೋನ್ ಕಣೋ. ನಮ್ಮ ಸ್ಪೀಕರ್ ಆನ್ ಮಾಡು. ಏನು, ನಮ್ಮ ಮನೇಲಿ ಕುಡ್ದಿದ್ದೆಲ್ಲ ಚೆನ್ನಾಗಿ ಕಕ್ಕಿದ್ನ? ಅದ್ರ ಜೊತೆಗೆ ಇವ್ನು ಕಟ್ಟಿರೋ 25,000 ಬಿಲ್ಲು ಸೇರಿಸಿ. ಮತ್ತೆ ನಮ್ಮ ಮನೆಗೆ ಬಂದು ನನಗೆ ಆಮ್ಲೆಟ್ ಮಾಡ್ಕೊಡು ಅಂತ ಕೇಳ್ತೀಯಾ? ಹಾ, ಎಷ್ಟು ಕೊಬ್ಬಿರ್ಬೇಡ ನಿಂಗೆ. ಇಲ್ಲಿ ಔಷಧಿ ಕಲ್ಸ್ಬಿಟ್ಟಲ್ಲ. ಇಲ್ಲಿ ಔಷಧಿ ಕಲ್ಸಿದ್ದೀನಿ ಅನ್ನೋಕ್ಕಿಂತ ಕಲ್ಸಿದ್ದೀನಿ ಅಂತ ಹೇಳೋದ್ರಲ್ಲಿ ಅಷ್ಟಿಲ್ಲ ಕಣೋ. ಅಯ್ಯೋ ರಾಮ, ಅವನಿಗೋಸ್ಕರ ನಮ್ಮಲ್ಲಿರೋ ಇಲ್ಲಿ ಔಷಧಿ ಯಾಕೋ ವೇಸ್ಟ್ ಮಾಡಿ. ಮಗಳೇ, ನೀನು ಒನ್ ನಾಟ್ ಒನ್ ಅಲ್ಲಿದ್ಯಾ ಅಲ್ವಾ? ಹೌದಂಕಲ್. ಎಷ್ಟು ತಿಂಗಳು ಮಗಳೇ? 9 ತಿಂಗಳು ಅಂಕಲ್. ಅಮ್ಮ, ತಂದೆ ಸ್ಥಾನದಲ್ಲಿ ಇದ್ದೊಂದು ಮಾತು ಹೇಳ್ತೀನಿ, ಕೇಳಿಸ್ಕೋತೀಯಾ? ನಿಧಾನಕ್ಕೆ ಸ್ವಲ್ಪ ವಾಕ್ ಮಾಡಬೇಕು. ಮುಖ್ಯವಾಗಿ ಒಂದು ಮಾತು ಹೇಳ್ತೀನಿ, ಟಿ ವಿ ಸೀರಿಯಲ್ಸ್ ಮಾತ್ರ ನೋಡಬೇಡ, ಟೆನ್ಷನ್ಗೆ ಬಿ ಪಿ ಬಂದ್ಬಿಡುತ್ತೆ. ಅಮ್ಮ ಆಗ್ತಿದ್ಯಾಲ ಅಮ್ಮ, ಹುಷಾರಾಗಿರ್ಬೇಕು. ಹಲೋ, ಇವತ್ತು ಅಮ್ಮ ಹುಟ್ಟಿದ್ದೀನ ಅಕ್ಕ. ಅಯ್ಯೋ ಹೌದು ಕಣೆ, ಅಪ್ಪ ದಿನ ಬಿಡಿ ನಗ್ತಾನೆ ಇರ್ತಾರೆ, ನಿಂಗ್ ಗೊತ್ತಲ್ಲ. ಈ ದಿನ ಮತ್ತೆ ಒಂದ್ ವರ್ಷ ತನಕ ಬರಲ್ಲ ಕಣೆ. ನನ್ಗೆ ಯಾಕೋ ಅನ್ನಿಸ್ತಿದೆ ಅಪ್ಪ ನಿನ್ನ ಕ್ಷಮಿಸ್ತಾರೆ ಅಂತ. ಭಾವನ್ ಕೂಡ ಕರ್ಕೊಂಡ್ ಬಾ. ಅಪ್ಪನಿಗೆ ನನ್ ಮೇಲೆ ಕೋಪ ಹೋಗುತ್ತೆ ಅಂತ್ಯಾ? ನೀನ್ ಮೊದ್ಲು ಮನೆಗೆ ಬಾರೆ, ಅಪ್ಪ ನಿನ್ನ ಒಪ್ಕೊಳ್ತಾರೆ. ಮಗಳು ಪ್ರೆಗ್ನೆಂಟ್ ಅಂದ್ರೆ ಯಾವ ಅಪ್ಪನಾದ್ರೂ ಕ್ಷಮಿಸ್ತಾರೆ. 3 ವರ್ಷದಿಂದ ಕಾದಿದ್ ಸಾಕು, ಬೇಗ ಬಾ. ಒಂದಾಗಿರೋಣ ಬಾ ಅನ್ನೋ ಸಿನಿಮಾ ತೋರಿಸಿದ್ರೆ ನೋಡ್ಬಿಡ್ತೀವಿ ನಾವು. ಬಾ ಅಕ್ಕ, ಬಾ ಬಾ. ಹೇ ಅಕ್ಕ ಬಂತು. ಗುಡ್ ಈವ್ನಿಂಗ್ ಪಾರ್ಟ್ನರ್. ಛೇ, ಈ ಹಾಳದವನ್ ಯಾಕೆ ಬಂದ? ಸಾರಿ ಪಾರ್ಟ್ನರ್, ಇವತ್ ನಾನು ಎಣ್ಣೆ ಹೊಡೆಯಲ್ಲ, ನನ್ನ ಹೆಂಡತಿ ಹುಟ್ಟಿದ ದಿವಸ. ಅಯ್ಯೋ ಚೀಚಿ, ಅದಲ್ಲ ಪಾರ್ಟ್ನರ್, ನನಗೆ ಒಂದ್ ಚಿಕ್ಕ ಡೌಟ್ ಬಂದಿದೆ. ಇವನಿಗೆ ಡೌಟಾ? ಪಾರ್ಟ್ನರ್, ದೊಡ್ಡವ್ರು ಇರೋದು ಏನಕ್ಕೆ ಡೌಟ್ಸ್ ಗಳನ್ನ ಪರಿಹಾರ ಮಾಡೋದಕ್ಕಲ್ವಾ? ಅಂದ್ರೆ ನಮ್ ಫ್ರೆಂಡ್ಗೆ ಒಬ್ಳು ಅಕ್ಕ ಇದ್ದಾಳೆ,
ಅವಳು ಮನೆಯಿಂದ ಜಂಪ್ ಆಗಿ 3 ವರ್ಷ ಆಗಿದೆ, ಈಗ ಪ್ರೆಗ್ನೆಂಟ್ ಅಂತೆ. ಅದಕ್ಕೆ ಅವರ ಅಪ್ಪ ಕ್ಷಮಿಸಬಹುದಾ? ಹೋಗ್ಲಿ, ನೀವಾದ್ರೆ ಕ್ಷಮಿಸ್ತೀರಾ? ಅಯ್ಯೋ ರಾಮ, ಯಾಕೆ ಕ್ಷಮಿಸ್ಬೇಕು? ಮನೆಯಿಂದ ಓಡ್ ಹೋಗೋದು, ಬಾಯ್ ಫ್ರೆಂಡ್ ಜೊತೆ ತಿರ್ಗಾಡೋದು, ಹೊಟ್ಟೆ ಬರ್ಸ್ಕೊಳ್ಳೋದು, ಅವ್ರ ಮನೆಗೆ ಬಂದ್ರೆ ಕ್ಷಮಿಸ್ಬೇಕಾ? ಯಾಕೆ ಕ್ಷಮಿಸ್ಬೇಕು? ಹಾಕು ನಿಮ್ ಫ್ರೆಂಡ್ ಡ್ಯಾಡಿಗೆ ಫೋನ್ ಹಾಕು. ಈಗ ಏನಂತ ಹೇಳಕ್ ಹೇಳ್ತೀರಾ? ಕ್ಷಮಿಸಲ್ಲ, ಕ್ಷಮಿಸಬಾರ್ದು ಅಂತ ಹೇಳು. ಬೇಕಾದ್ರೆ ನಾನೇ ಅವ್ರ ಮನೆಗೆ ಬಂದು ಮಾತಾಡ್ತೀನಿ. ಅಯ್ಯೋ ಪರವಾಗಿಲ್ಲ ಪಾರ್ಟ್ನರ್, ನಾನ್ ಹೇಳ್ತೀನಲ್ಲ, ನನ್ ಡೌಟ್ ಕ್ಲಿಯರ್ ಆಯ್ತು. ಬರ್ತೀನಿ ಬರ್ತೀನಿ. ಅಕ್ಕಂಗ್ ಬರ್ಬೇಡ ಅಂತ ಹೇಳ್ಬೇಕು. ನಮಸ್ತೆ, ಚೆನ್ನಾಗಿದ್ದೀರಾ ಅಪ್ಪ? ಅಯ್ಯೋ, ಈ ಮನೇಲಿ ನಿನ್ನ ಅಪ್ಪ ಅಂತ ಕರೆಯೋರು ಯಾರು ಇಲ್ಲಮ್ಮ. ನನ್ನ ಹೆಸರು ಸುಬ್ರಹ್ಮಣ್ಯ ಅಂತ, ನಾನು ರಿಟೈರ್ಡ್ ಬ್ಯಾಂಕ್ ಎಂಪ್ಲಾಯಿ. ಅಮ್ಮ, ನನಗಿರೋಳು ಒಬ್ಳೇ ಮಗಳು, ಅವಳು ಬಿಟೆಕ್ ಓದ್ತಾ ಇದ್ದಾಳೆ. ನೀವು ರಾಂಗ್ ಅಡ್ರೆಸ್ ಬಂದಿದ್ರಮ್ಮ. ಸಾರಿ ತಾಯಿ, ಸಾರಿ. ಅದಾಗಲ್ಲ ಅಪ್ಪ, ಅಪ್ಪ ಪ್ಲೀಸ್ ಅಪ್ಪ. ನೋಡಪ್ಪ, ಈ ಮನೇಲಿ ನಿನ್ ಮಾವಯ್ಯ ಅಂತ ಕರೆಯೋರು ಯಾರು ಇಲ್ಲ. ನನಗಿರೋಳು ಒಬ್ಳೇ ಮಗಳು, ಅವಳು ಬಿಟೆಕ್ ಓದ್ತಾ ಇದ್ದಾಳೆ. ನಿಮ್ಗೆ ಆಲ್ರೆಡಿ ಒಂದ್ಸಲ ಹೇಳಿದ್ದೀನಿ, ಇದು ರಾಂಗ್ ಅಡ್ರೆಸ್ ಅಂತ. ಅಗೈನ್ ಇದೇ ರಾಂಗ್ ಅಡ್ರೆಸ್ ಮತ್ತೆ ಬಂದ್ರೆ ನನ್ನ ಹೆಂಡತಿ ಫೋಟೋ ಪಕ್ಕದಲ್ಲಿ ನನ್ನ ಫೋಟೋನು ಇರುತ್ತೆ ರೀ. ದಯವಿಟ್ಟು ಇನ್ನೊಂದು ಸಲ ಈ ರಾಂಗ್ ಅಡ್ರೆಸ್ ಬರಬೇಡ್ರಪ್ಪ. ಐ ಆಮ್ ರಿಕ್ವೆಸ್ಟಿಂಗ್ ಯು, ಪ್ಲೀಸ್. ಸಾರಿ ಅಪ್ಪ. ಅಕ್ಕ ನಿಂತ್ಕೋ ಅಕ್ಕ, ಪ್ಲೀಸ್. ಇಲ್ಲ ಕಡೆ, ನಾವೆಲ್ಲೋ ದೂರ ಇದ್ದಾಗ ಯಾವತ್ತಾದ್ರೂ ಒಂದಾಗ್ತೀವಿ ಅಂತ ಚಿಕ್ಕ ಆಸೆ ಇರ್ತಿತ್ತು. ಆದ್ರೆ ಇಷ್ಟು ಹತ್ರ ಇದ್ಮೇಲೂ ನಾವು ಒಂದಾಗ್ತಿಲ್ಲ ಅಂದ್ರೆ ದೂರ ಅಂದ್ರೆ ಏನು ಅಂತ ಈಗ ಅರ್ಥ ಆಯ್ತು. ಕಡಿಮೆ ಆಗೋಕೆ ಅಪ್ಪನ ನನ್ ಮೇಲಿರೋದ್ ಕೋಪ ಅಲ್ಲ ಕಣೆ, ಅಸಹ್ಯ. ಅದೇ ಜೀವನದಲ್ಲೇ ಯಾವತ್ತಿಗೂ ಕಡಿಮೆ ಆಗಲ್ಲ. ಹೊರಟೋಗ್ತೀನಿ ಕಣೆ ನಾನು ಕೂಡ US-ಗೆ ಭಾವನ್ ಜೊತೆ. ಅಯ್ಯೋ ರಾಮ, ಈ ಟೈಮಲ್ಲಿ ನೊಂದ್ಕೋಬಾರ್ದಕ್ಕ, ಇನ್ನೊಂದ್ಸಲ ಟ್ರೈ ಮಾಡೋಣ. ನನಗಿರೋ ನಂಬಿಕೆ ಹೊರಟೋಯ್ತೆ. ನಾಗಾರ್ಜುನ ಕೇಳಿಸ್ತಾ ಇದೀಯಾ? ಸಾಯಂಕಾಲ ಸ್ಟಾರ್ ಸುವರ್ಣ ಅಲ್ಲಿ ಅಕ್ಕ ತಂಗಿ ಅನುಬಂಧ ಅಂತ ಒಂದ್ ಸಿನಿಮಾ ಬರ್ತಿದೆ, ಅದನ್ನ ನೋಡು, ತುಂಬಾ ಚೆನ್ನಾಗಿದೆ. ಮತ್ತೆ ಗುರುಗಳೇ, ಅವ್ರು ಬರ್ತಾರೆ ಅಂತ ಹೇಳಿದ್ರು, ಅವ್ರು ಯಾವಾಗ ಬರ್ತಾರೆ? ಅವರು ಬರೋ ಸಮಯ ಹತ್ತಿರದಲ್ಲೇ ಇದೆ. ಅದನ್ನ ನೀನು ನೋಡ್ತೀಯ ಸಿದ್ಧ? ಯಾರು ಕರ್ಕೊಂಡ್ ಬರ್ತಾರೆ ಗುರುಗಳೇ? ಈ ಪಕ್ಷಿ ಕರ್ಕೊಂಡ್ ಬರುತ್ತಾ? ಗಜೇಂದ್ರ ಮೋಕ್ಷ ಘಟ್ಟದಲ್ಲಿ ಶ್ರೀ ವಿಷ್ಣು ಮೂರ್ತಿಯನ್ನು ತಗೊಂಡು ಹೋದಂತ ಈ ಪಕ್ಷಿನೇ ನಿನ್ನ ಎಲ್ಲಾ ಪ್ರಶ್ನೆಗಳಿಗೂ ಉತ್ತರನೂ ತಗೊಂಡು ಬರುತ್ತೆ. ಹಲೋ ಶಾಂತಿ, ಇಂಪಾರ್ಟೆಂಟ್ ಕ್ವಶನ್ಸ್ ಕೇಳಿದ್ರೆ ಸರ್ ಕ್ವಶನ್ ಪೇಪರೇ ಕೊಟ್ಬಿಟ್ರು. ಪೇಪರು ಕ್ಲಾಸಲ್ಲಿ ವಿಜಯ್ ರಾಘವೇಂದ್ರ ಬುಕ್ ಒಳಗಡೆನೆ ಇದೆ, ಬೇಗ ತಗೊಂಡ್ ಬಾ, ಲೈಬ್ರರಿಲಿ ಕುತ್ಕೊಂಡು ಓದ್ಕೊಳ್ಳೋಣ. ಅರ್ಜುನ್ ಮೇಲಾಣೆ ಯಾರಿಗೂ ಹೇಳಲ್ಲ. ಏನದು ಅರ್ಜುನ್ ನಮ್ಮ ಮಾತು ಕೇಳಿಸ್ಕೊಳ್ತಿರೋದು ಮುಂದಿನ ಸೀನಲ್ ಗೊತ್ತಾಗತ್ತೆ ಕಣೆ. ಅದಕ್ಕೆ ಕ್ವಶನ್ ಪೇಪರ್ ಬದಲಾಯಿಸ್ಬಿಟ್ಟೆ. ಆ ಹುಡುಗರು ಎಲ್ಲರೂ ಫೇಲ್. ಗುರುಗಳೇ, ನೀವು ಹುಡುಗಿರ ಪಕ್ಷ ಸೇರ್ಕೊಳ್ಳೋದು ತಪ್ಪಲ್ವಾ? ಕ್ವಶನ್ ಪೇಪರ್ ನಾಳೆ ಇಂಟರ್ನಲ್ಸ್ ಇವತ್ತೇ ಬರ್ದಂಗಿದೆ ಮಗ, ಇವತ್ತೇ ಎಲ್ರಿಗೂ ಹೇಳ್ಬಿಡೋಣ. ನಾಗಾರ್ಜುನ, ನಮ್ ಬ್ಯಾಚ್ ಎಲ್ಲ ಫೇಲ್ ಆಗಿ ನೀನು ನಾನು ಪಾಸ್ ಆದ್ರೆ ಅಕ್ಕಿಕ್ಕೆ ಬೇರೆ. ನೀನೊಂಥರ ಕಳ್ಳ ಮಗ. ನೀನ್ ಕೂಡ ಬ್ರೋ. ಎಕ್ಸ್ಕ್ಯೂಸ್ ಮೀ ಮಿಸ್ ಲೈಬ್ರೇರಿಯನ್, ಈ ಬುಕ್ಸ್? ಯಾಕೆ ಈ ಬುಕ್ಸ್ ಓದ್ಬಾರ್ದ? ಪಾಸ್ ಆಗ್ಬಾರ್ದ? ಕ್ಲಾಸಿಗೆ ಫಸ್ಟ್ ಬರ್ಬಾರ್ದ? ಯೂನಿವರ್ಸಿಟಿ ಫಸ್ಟ್ ಅದಲ್ವೋ ಈ ಬುಕ್ಸ್? ಮಾತಾಡಬೇಡಿ, ಪ್ಲೀಸ್ ಬಿ ಕ್ವೈಟ್. ಇಟ್ಸ್ ಎ ಲೈಬ್ರರಿ, ಕೀಪ್ ಸೈಲೆನ್ಸ್. ಟು ಟು ಪೀಸಸ್. ಸಾರಿ. ಇದೆ ಬದ್ರಿನ್ ಕರಿಬೇಕಾಗಿತ್ತು. ಅವನ್ ಯಾಕೆ ಒಂದೆರಡು ಇಂಪಾರ್ಟೆಂಟ್ ಕ್ವಶನ್ ಕೇಳಿದ್ದಕ್ಕೆ ಫಸ್ಟ್ ಇಂದ ಓದು ಅಂತ. ಅವನು ಬೇಡ, ಅವನು ಬೇಡ ಬೇಡ. ಬೆಸ್ಟ್ ಫ್ರೆಂಡ್ಸ್ ಅಂದ್ರೆ ನೀವೇ ಕಣ್ರು ಅಲ್ಲ?
ಪೇಪರ್ ಲೀಕ್ ಆದ್ರೆ ನೀವು ನೀವು ಬರ್ಕೋಬೋದಲ್ವಾ? ಆದ್ರೆ ನನ್ನ ಇನ್ವಾಲ್ವ್ ಮಾಡ್ತಿದ್ದೀರಾ, ನೀವು ಸೂಪರ್ ಕಂಡ್ರೋ. ಸರಿ ಬರ್ಕ. ಇದ್ರ ಮೇಲೆ ಓಮ್ ಅಂತ ಬರೆಯೋದೇನು ಬೇಕಾಗಿಲ್ಲ. ಸಿಕ್ಕಾಪಟ್ಟೆ ಅನ್ಸುತ್ತೆ. ಮಗ ಓಂ ಅಂತ ಮೊದ್ಲು ಬರೀ. ಮಗ ಸಾಯಿರಾಮ್ ಅಂತಾನು ಬರೆಯೋ. ಅಲ್ವೋ, ಇನ್ನೂ ನನ್ ಕ್ವೆಶನ್ ಪೇಪರೇ ಕೊಟ್ಟಿಲ್ವಲ್ಲೋ. ಚೆನ್ನಾಗಿ ಆಡೋನ್ಗೆ ಪಿಚ್ ಬೇಕಾಗಿಲ್ಲ, ಚೆನ್ನಾಗಿ ಬರೆಯೋನ್ಗೆ ಕ್ವೆಶನ್ ಪೇಪರೇ ಬೇಕಾಗಿಲ್ಲ. ನಿನ್ ತಲೆ ಕಣೋ. ಈ ಸಲ ಗ್ಯಾರಂಟಿ ಪಾಸ್. ಎಲ್ರದು ಅಲ್ಲ, ನಂದೊಬ್ಬಂದೆ. ಟೆಕ್ಸ್ಟ್ ಬುಕ್ ಈ ಸೈಜ್ ಅಲ್ಲಿ ಇರಲ್ವಲ್ಲ. ಕಷ್ಟಪಟ್ಟು ಬರ್ದಿದೀವಿ, ಏನ್ ಕರ್ಮನೋ. ತೆಗಿಯೋ ಗಾಡಿನ. ಇದೊಂದ್ ಸಬ್ಜೆಕ್ಟ್ ಅಲ್ಲಿ ನಾವು ಯೂನಿವರ್ಸಿಟಿಗೆ ಫಸ್ಟ್ ಬಂದ್ರೆ ಇಡೀ ಯೂನಿವರ್ಸಿಟಿಗೆ ನಾವು ಫಸ್ಟ್ ಬಂದಂಗೆ ಬ್ರೋ. ಚಾಯ್ಸ್ ಕೂಡ ಬೆಡಿಯೇ ಬರ್ದಿದೀವಿ. ನಂಗೆ ಇವತ್ತು ಸಖತ್ ಖುಷಿ ಆಗಿದೆ. ನೀವೇನ್ ಬೇಕಾದ್ರೂ ಹೇಳ್ಕೊಳ್ರ, ಆ ಯೂನಿವರ್ಸಿಟಿ ಫಸ್ಟ್ ನನಗೆ ಬರೋಂಗಿದೆ. ಅರ್ಜುನ್ ನೀನು ಈ ಸಲ ಒಂದ್ ವೇಳೆ ಹಂಗೆ ಏನಾದ್ರೂ ಆದ್ರೆ ನಿಮ್ಮಪ್ಪ ನಿನ್ನ ಗ್ಲೌಸ್ ಕೊಡಿಸ್ತಾರೋ. ಮತ್ತೆ ಪಾರ್ಟಿಯಲ್ಲಿ ಈ ಕೋಲ್ಡ್ ಡ್ರಿಂಕ್ಸ್ ಹಾಕಲ್ವೇ? ಇಷ್ಟು ಹ್ಯಾಪಿ ಆಗಿರುವಾಗ ಬೇರೆ ಏನಾದ್ರೂ ಒಂದ್ ಐಡಿಯಾ, ಎಲ್ಲಾದ್ರೂ ಹೋಗೋಣವಾ? ಟ್ರಿಪ್ ಹೋಗೋಣ ಬ್ರೋ. ಹೌದು, ಎಲ್ಲಾದ್ರೂ ಹೋಗ್ಬೇಕು. ಮೈಸೂರ್ ಝೂ, ಕೈಲಾಸಗಿರಿ. ದೊಡ್ಡ ದೊಡ್ಡ ಬೆಟ್ಟಗಳಿರ್ಬೇಕು, ದೊಡ್ಡ ದೊಡ್ಡ ಜಲಪಾತಗಳಿರ್ಬೇಕು. ಬಂಗಾರ ಖಂಡಿತ ಪಾಸ್ ಆಗ್ಬಿಡ್ತೀಯ. ಪಾಸ್ ಕಾಲೇಜ್ ಟಾಪರ್ ಇಲ್ಲಿ. ಈ ವಿಷಯ ನಾ ಅಪ್ಪಂಗ್ ಹೇಳು. 25,000 ರೆಡಿ ಮಾಡ್ಕೊಳಕ್ಕೆ ಬಾಕ್ಸಿಂಗ್ ಗ್ಲೌಸ್ ತಗೋಬೇಕು. ಯಾಕೋ ನಿಮ್ ಮಗ ಟೂರ್ಗೆ ಹೋಗಕ್ ಮುಂಚೆ ಟೊಮೆಟೊ ಗೊಜ್ಜು ತಿನ್ಬೇಕಂತೆ. ಯಾಕೆ ಬದನೆಕಾಯಿ ಗೊಜ್ಜು ಬೇಡವಾ? ಕರ್ಣನ್ ಮಗನ್ ತಂದು, ಕರ್ಣನ್ ಮಗನ್ ತಂದು. ಮೆನುಲಿ ಬದನೆಕಾಯಿ ಗೊಜ್ಜು ಇನ್ಕ್ಲೂಡ್ ಮಾಡ್ಕೊಳ್ಳಿ. ಫಸ್ಟ್ ರ್ಯಾಂಕ್ ಯಾರಿಗೆ ಹೇಳು? ಅದ್ನನ್ಗೆ ಮಗ, ನೀವೇನು ತಲೆ ಕೆಡಿಸ್ಕೋಬೇಡ. ಹ್ಯಾಂಡ್ ರೈಟಿಂಗ್ ಅಲ್ಲಿ ಏನೋ ಮಿಸ್ಟೇಕ್ ಆಗಿರುತ್ತೆ, ಅದನ್ನ ನಾನು ಮಾತಾಡ್ತೀನಿ. ಹಾಗಾದ್ರೆ ನಮ್ಮ ಮೂವರಲ್ಲಿ ಯಾರಿಗಾದ್ರೂ ಸೆಕೆಂಡ್ ರ್ಯಾಂಕ್ ಬಂದಿದ್ಯಾ? ಪೇಪರ್ ನೋಡ್ಕೊಂಡು ಮಾರ್ಕ್ಸ್ ಕೊಟ್ರ, ಫೇಸ್ ನೋಡ್ಕೊಂಡು ಕೊಟ್ರ, ಫೇಲ್ ಮಾಡ್ಬಿಡ್ತೀರಾ? ಎಷ್ಟು ಕಷ್ಟಪಟ್ಟು ಬರೆದ್ವಿ. ನೀವು ಕಷ್ಟಪಟ್ಟು ಬರ್ದಿರೋದಕ್ಕೆ 75 ಕೊಟ್ಟಿರೋದು. 75 ಕೊಟ್ರೆ ಫೇಲ್ ಹೆಂಗ್ ಆಗ್ತೀವಿ? ವಾಟ್ ಇಸ್ ದಿಸ್? ನಮ್ಗೆ ಏನ್ ಗೊತ್ತಿಲ್ಲ ಅನ್ಕೊಂಡಿದ್ದೀರಾ? ಇಟ್ಸ್ ನಾಟ್ ಎ ಬಾರ್ಗರ್. ನಾಗಾರ್ಜುನ, ನೀವು ಬರ್ದಿರೋದು ಜೂನಿಯರ್ ಪೇಪರ್ ಕೊಡು. ಜೂನಿಯರ್ ಪೇಪರ್? ಸಿಚುಯೇಷನ್ ಸಾಂಗ್ ಯಾಕೋ ಮನೇಲಿ ಅಷ್ಟೊಂದು ಬಿಲ್ಡಪ್ ಕೊಟ್ಟೆ, ಬಾಕ್ಸಿಂಗ್ ಗ್ಲೌಸ್ ಎಲ್ಲ ಹೋಯ್ತು. ಪರಿಸ್ಥಿತಿ ಏನು? ಅಷ್ಟೆಲ್ಲ ಬರ್ತೆ. ಮಗ ಒಂದ್ಸಲ ನೋಡು. ಅದನ್ನೇನೋ ನೋಡ್ತೀಯ, ಇಲ್ಲಿ ನೋಡು. ಕೊನೆ ಪಕ್ಷ ಆ ಪೇಪರ್ ನೋಡಿ, ಕ್ವೆಶನ್ಸ್ ವಾಪಸ್ ಬರ್ತಿದ್ರೆ ಹ್ಯಾಂಡ್ ರೈಟಿಂಗ್ ಚೆನ್ನಾಗಿದೆ ಅಂತ
ಮಾರ್ಕ್ಸ್ ಆದ್ರೂ ಕೊಟ್ಟಿರೋರು. ಏ ಆವಿಷಿಗೆ ಬೇಜಾರೇನಿಲ್ಲ ಮೇಡಮ್, 75ಕ್ಕೆ 75 ಕೊಟ್ಟಿದ್ದಾರೆ ಕಣ. ಹೌದಾ? ಶಾಂತಿ, ಇನ್ನೊಂದು ಕ್ವಶನ್ ಪೇಪರ್ ಲೀಕ್ ಆಗಿದೆಯಂತೆ. ಬೇಕಾದ್ರೆ ಆ ಬುಕ್ ಮೇಲೆ ಲೋಸ್ ಮಾತನ್ ಫೋಟೋ ಇದೆ, ಬೇಕಾದ್ರೆ ತಗೊಳ್ಳಿ. ಈ ಅಕ್ಷರನ ನಾನ್ ಬಿಡಲ್ಲ ಕಣ. ಏನೇ ಸಾರ್ ಬಂದ್ರು? ಈ ಜಾಗ ಬಿಡೆ ಬಾ ಬಂಗಾರ. ಟೊಮೆಟೊ ಚಟ್ನಿ, ಆಲೂ ಫ್ರೈ ಎಲ್ಲ ರೆಡಿ. ನಿನ್ ರಿಸಲ್ಟ್ ಹೇಳ್ಬಿಟ್ಟು ನಿಮ್ಮ ಅಪ್ಪನ ಹತ್ರ ದುಡ್ಡು ತಗೋ. ತಿರ್ಗಾ ಅದೇ ಕಥೆನಾ? ಅಂದ್ರೆ ಅಪ್ಪ 75ಕ್ಕೆ 70 ಬಂದಿದೆ, ಆದ್ರೆ ಚಿಕ್ಕ ಕಮ್ಯುನಿಕೇಶನ್ ಗ್ಯಾಪ್. ಏನು ಜೂನಿಯರ್ ಪೇಪರ್ ಬರ್ದ? ಅದಲ್ಲ ಅಪ್ಪ, ಹುಚ್ಚ ಬಾಯಿ. ಬಾಕ್ಸಿಂಗ್ ಅಂದ್ರೆ ಪ್ಯಾಷನ್ ಅಂತೆ. ಪ್ಯಾಷನ್ ಅಂದ್ರೆ ಪ್ರಾಣ ಕೊಡ್ಬೇಕು. ಒಂದ್ ಸಬ್ಜೆಕ್ಟ್ ಪಾಸ್ ಆಗಕ್ಕಾಗಿಲ್ಲ, ಪ್ಯಾಷನ್ ಅಂತೆ ಪ್ಯಾಷನ್. ಕಣ್ಣನ್ ಮಗನ್ ತಂದು ಕಣ್ಣನ್ ಮಗನ್ ತಂದು. ಇವನೊಬ್ಬ ದೊಡ್ಡ ಬಾಕ್ಸರ್ ಅಂತೆ, ಇವನ್ ಬಾಕ್ಸಿಂಗ್ ಆಡುವಾಗ ನಾನು ಓ ಅಂತ ಕಿರ್ಚ್ಬೇಕಂತೆ, ಕಿರ್ಚ್ತೀನಿ. ಹೋಗ್ಲಿ ಬಿಡಪ್ಪ, ನೆಕ್ಸ್ಟ್ ಟೈಮ್ ಪಾಸ್ ಆದ್ರಾಯ್ತು, ನನಗೇನು ಬೇಡ. ಅಯ್ಯೋ ರಾಮ, ನಾನ್ ಬರಕ್ ಆಗಲ್ಲ ಕಣೆ. ಬಾವ ಯು ಎಸ್ ಹೋಗ್ತಿದ್ದಾರೆ, ಅಕ್ಕ ಒಬ್ಳೇ ಅಲ್ವಾ, ಈಗ ಅವಳಿಗೆ 8 ತಿಂಗಳು. ನಾನ್ ಬರ್ತಿಲ್ಲ ಕಣ, ಗೊತ್ತಲ್ಲ 31st ಮ್ಯಾಚ್ ಇದೆ, ಪ್ರಾಕ್ಟೀಸ್ ಮಾಡಕ್ಕೂ ಟೈಮ್ ಇಲ್ಲ. ನಾನ್ ಬರ್ತಿದ್ದೀನಿ, ನಾನ್ ಬರೋ ಟೈಮ್ ಬಂದಾಯ್ತು. ನಾನ್ ಬರ್ತಾ ಇದ್ದೀನಿ, ನಾನ್ ಬರೋ ಟೈಮ್ ಬಂದಿದೆ. ಅವರಿಬ್ರು ಯಾರು ಗುರುಗಳೇ? ಕಾಲ ಅದೇ ಉತ್ತರವನ್ನ ಕೊಡುತ್ತೆ. ಅಂದ್ರೆ ನೀವು ಇವಾಗ ಹೇಳಲ್ವಾ? ಇಲ್ಲಿ ನೋಡಪ್ಪ ಫ್ಯಾನ್ಸಿ ಡ್ರೆಸ್. ಇವತ್ತು ವಿಶೇಷವಾದ ದಿನ, ಇಲ್ಲಿ ಅಮ್ಮನವರ ಗುಡಿ ಇದೆ, ನೀವ್ ಏನ್ ಕೇಳ್ಕೊಂಡ್ರು ಅದಾಗತ್ತೆ. ಕೇಳ್ಬಿಡು ಕೇಳ್ಬಿಡು. ಒಂದು ಫುಲ್ ಬಾಟಲ್ ಸಿಗುತ್ತ? ನಮ್ ಗುರುಗಳು ಹೇಳ್ತಾರೆ. ಓ, ಸ್ಟಾಕ್ ಅವ್ರ ಹತ್ರ ಇದೆಯಾ? ಶಿವ ಶಿವ, ಬ್ರ್ಯಾಂಡ್ ಕೇಳ್ದೇನೆ ಹೋಯ್ತಾವನಲ್ಲ. ಏನೇ ಅಂತ ಅಡಿಗೆ, ಯಾವಾಗ್ಲೂ ನಿನ್ನೆ ಗುರಾಯಿಸ್ತಿರ್ತಾನೆ. ಇವಾಗ್ಲೂ ಅವಾಗ್ಲೂ ಸಿಗ್ತಾನೆ, ಸರಿಯಾಗಿ ಮಾಡ್ತೀನಿ. ಲೋ ಮಗ, ಲೈಫ್ ಅಲ್ಲಿ ಓದೋದು, ಪಾಸ್ ಆಗೋದು, ಕೆಲ್ಸ ಗಿಟ್ಟಿಸ್ಕೊಳ್ಳೋದು ಇಷ್ಟೇ ಅಲ್ಲ ಮಗ. ಲೈಫ್ ಅಂದ್ರೆ ನಮಗೋಸ್ಕರ ಒಂದು ಫಿಗರ್ ಬಿದ್ದವಳ ಅನ್ನೋದೇ ಇಂಪಾರ್ಟೆಂಟು. ಮಗ ಬೇಡ ಕಣೋ, ನನ್ ಮಾತು ಕೇಳು. ಏ ಅತಲೆ ಡಪ್ಪ, ನನ್ ಮಗನೇ ನಿನ್ಗೇನು ಗೊತ್ತಿಲ್ಲ, ಇರು ನಾನು ತೋರಿಸ್ತೀನಿ. ಇದರ್ ದೆಕ್ ಹೋಗಬೇಡ ಹಿಂದೆ ಮಾಮ, ಚೋರಿ ಹಿಂದೆ ಹೋಗಬೇಡ ಮಾಮ, ಓ ಬಿಲ್ಡಪ್ಪು ಯಾಕೀಗ ಮಾಮ, ಅರೆ ಪ್ರೀತಿನೇ ಮಾಯ ಕಣೋ ಮಾಮ. ಹಿಂದೇನೆ ಹೋಗ್ಬಿಟ್ಟು ಜೀವನಾನೇ ಕೆಟ್ಬಿಟ್ರೆ ಬದುಕಿನ್ನು ಬಸ್ ಸ್ಟ್ಯಾಂಡ್ ಕಣೋ. ಬಾಬಾ ಮೇರೆ ಮಾಮ, ಅರೆ ಬಾಬಾ ಮೇರೆ ಮಾಮ, ಮಾಮ ಬಾಬಾ ಮೇರೆ ಮಾಮ, ಅರೆ ಬಾಬಾ ಮೇರೆ ಮಾಮ, ಮಾಮ ಪಾಸಾದ ಸಬ್ಜೆಕ್ಟ್ ಇಲ್ಲ, ನಿನಗಿಂತ ಫೇವರೇಟ್ ಫುಲ್ಲ, ಒಂಟು ಹರ್ಟಿಯು ಬರ್ದಿಲ್ಲ, ಸುಮ್ಮನೆ ಯು ಜಸ್ಟ್ ಚಿಲ್ಲ. ನೋವ್ ಅಂದ್ರೆ ಟೆನ್ಷನ್, ಬ್ರೆಡ್ ಹಿಂದ ಪಾಯ್ಸನು, ಫೇಲು ಕತಂ ನಾಟಕ್ ಬಂದ ಕೇಳಿಸ್ತೇನೋ. ಬಾಬಾ ಮೇರೆ ಮಾಮ, ಅರೆ ಬಾಬಾ ಮೇರೆ ಮಾಮ, ಮಾಮ ಬಾಬಾ ಮೇರೆ ಮಾಮ, ಅರೆ ಬಾಬಾ ಮೇರೆ ಮಾಮ, ಮಾಮ ಓಹೋ.
ಅವರು ಊಹೆ ಮಾಡದೇ ಇರುವಂತದ್ದೊಂದು ನಡೆಯುವುದರಲ್ಲಿದೆ. ಎಲ್ಲಿದ್ದೀವಿ? ಏನಿದು ನಾಗಾರ್ಜುನ? ಮಹಾಲಕ್ಷ್ಮಿ, ಮಹಾಲಕ್ಷ್ಮಿ, ನಾನು ಹೇಗ್ ಬಂದೆ ಇಲ್ಲಿಗೆ? ಕೋಲ್ಡ್ ಡ್ರಿಂಕ್ಸ್ ಏನಾದ್ರೂ ಹಾಕಿ ಕರ್ಕೊಂಬಂದ್ಯಾ? ಯಪ್ಪ, ನಿಮ್ ಫೇಸ್ಗೆ ಅಷ್ಟೊಂದು ಸೀನ್ ಇಲ್ಲ, ಅಷ್ಟೇ ಎಕ್ಸ್ಪೆಕ್ಟೇಷನ್ ಇಟ್ಕೋಬೇಡ. ಕಲ್ಸಿದೀನಂತೆ, ಕಲ್ಸಿದೀನಿ. ಹೋಗು ಹೋಗು, ನಮ್ಮ ಅಕ್ಕನ ಲೈಫ್ ಹಾಳು ಮಾಡಿದ್ದು ಸಾಲದೆ ಈಗ ಮಹಾಲಕ್ಷ್ಮಿ ಲೈಫ್ನ ಹಾಳು ಮಾಡಿ ಹೋಗು. ಹೋಗು, ನೀನ್ ಅನ್ಕೊಂಡಿರೋಷ್ಟು ಕೆಟ್ಟೋನಲ್ಲ ನಾನು. ಕಲ್ಸೋನಾಗಿದ್ರೆ ಮನೆ ರೋಡಲ್ಲಿ ಕುಳಿತ್ಬಿದ್ದ ನಿಮ್ಮಅಪ್ಪನ್ನ ಮನೆಯವರೆಗೂ ಕರ್ಕೊಂಡ್ ಬರ್ತಿರ್ಲಿಲ್ಲ, ಅರ್ಥ ಆಯ್ತಾ? ನಮ್ಮ ಅಪ್ಪನ ಬಗ್ಗೆ ತಲೆ ಕೆಡ್ಸ್ಕೋಬೇಡ, ಅಸ್ತಮ ಪೇಷಂಟ್ ನಿಮ್ಮಅಮ್ಮ ಅವ್ರ ಬಗ್ಗೆ ತಲೆ ಕೆಡ್ಸ್ಕೋ. ನೀನೇನೋ ದೊಡ್ಡ ಬಾಕ್ಸರ್ ಆಗ್ತೀಯ ಅಂತ ಆ ಮಹಾತಾಯಿ ಪೂಜೆ ಮಾಡ್ಕೊಂಡು ಕುತ್ಕೊಂಡಿರ್ತಾರೆ. ನಮ್ಮಅಮ್ಮಂಗೆ ನಾನು ಬಾಕ್ಸರ್ ಆಗ್ತೀನಿ ಅನ್ನೋ ಆಸೆ ಆದ್ರೂ ಇದೆ. ನಿಮ್ಮಅಪ್ಪ ನಿಮ್ಮ ಅಕ್ಕನ ಮೇಲೆ ಆಸೆನೆ ಬಿಟ್ಟು ಬೆಗ್ ಮೇಲೆ ಬೆಗ್ ಕುಡಿತಾ ಇದ್ದಾನೆ, ನೋಡ್ಕೊಂಡು ಹೋಗೋಣ. ನಾನೇನಾದ್ರೂ ನಿಮ್ ಜಾಗದಲ್ಲಿ ಇದ್ರೆ ಎಲ್ಲ ಎಕ್ಸಾಮ್ಸ್ ನು ಪಾಸ್ ಮಾಡಿ ನಿಮ್ಮ ಅಮ್ಮನ ಖುಷಿಯಾಗಿ ಇಟ್ಕೊಳ್ತಿದ್ದೆ. ನಾನೇನಾದ್ರೂ ನಿಮ್ ಪ್ಲೇಸ್ ಅಲ್ಲಿ ಇದ್ರೆ ನಿಮ್ ಅಪ್ಪನ್ನ ನಿಮ್ ಅಕ್ಕನ್ನ ಯಾವಾಗ ಒಂದ್ ಮಾಡ್ತಿದ್ದೆ? ಅಷ್ಟೆಲ್ಲ ಸೀನ್ ಇಲ್ಲ ನಿಮಗೆ. ನಾನ್ ಹೇಳ್ತಾ ಇದ್ದೀನಿ, ನಾನೇನಾದ್ರೂ ನಿನ್ ಪ್ಲೇಸ್ ಅಲ್ಲಿ ಇದ್ದಿದ್ರೆ ಎಲ್ಲ ಸರಿ ಮಾಡ್ತಿದ್ದೆ. ನೀನೇನು ಹೇಳೋದು? ನಾನ್ ಹೇಳ್ತೀನಿ ಕೇಳು. ನಾನೇನಾದ್ರೂ ನಿನ್ ಜಾಗದಲ್ಲಿ ಇದ್ದಿದ್ರೆ ಪಕ್ಕದ ಮನೇಲಿದ್ರೇನೆ ಅಸಹ್ಯ ಆಗುತ್ತೆ. ಅಂಥದ್ರಲ್ಲಿ ನಿನ್ ದೇಹದಲ್ಲಿ ಇರ್ಬೇಕು, ನಿನ್ ಮನೇಲಿ ಇರ್ಬೇಕು. ಅಯ್ಯೋ ರಾಮ, ಗುರುಗಳೇ ಅವ್ರು ಬಂದಾಯ್ತು ಗುರುಗಳೇ. ಏ ಅಕ್ಕಿ, ಅಲ್ಲೋಡು, ಅಲ್ಲಿ ಯಾರು ಸ್ವಾಮೀಜಿ ಬರ್ತಾ ಇದ್ದಾರೆ, ಬಾ ಹೋಗಣ. ಸ್ವಾಮಿ, ಸ್ವಾಮೀಜಿ, ದೀರ್ಘಾಯುಷ್ಮಾನ್ ಭವ. ಸ್ವಾಮಿ, ನಮ್ಗೊಂದ್ ದೊಡ್ಡ ಪ್ರಾಬ್ಲಮ್ ಆಗಿದೆ ಸ್ವಾಮಿ. ನನಗ್ ಗೊತ್ತು. ನೀವೇನಾದ್ರೂ ಹೆಲ್ಪ್ ಮಾಡ್ಬೇಕು ಸ್ವಾಮಿ. ರಾತ್ರಿ ಹಾಗೆ ಕೇಳ್ಕೋಬಾರ್ದಾಗಿತ್ತು, ಸಿಲ್ಲಿಯಾಗೇನೋ ಕೇಳ್ಕೊಂಡ್ವಿ, ಆದ್ರೆ ಅವರು ಸೀರಿಯಸ್ ಆಗಿ ತಗೊಂಡ್ಬಿಟ್ರು. ಒಬ್ಬರ ಸ್ಥಾನದಲ್ಲಿ ಒಬ್ರು ಇರ್ಬೇಕು ಅಂದ್ಕೊಂಡ್ರಿ, ಅದಕ್ಕೆ ಹೀಗಾಯ್ತು. ಪ್ಲೀಸ್ ಸ್ವಾಮಿ, ಪ್ರಪಂಚದಲ್ಲಿ ಯಾರ ಬಾಡಿ ಆದ್ರೂ ಪರವಾಗಿಲ್ಲ, ಈ ವೇಸ್ಟ್ ಬಾಡಿ ಮಾತ್ರ ಬೇಡ ಸ್ವಾಮಿ. ನೀ ಸುಮ್ನೆ ಇರೋ ಸ್ವಾಮಿ, ಇವನ್ ಬಾಡಿ ಇರೋದಕ್ ನನಗಂತೂ ಆಗೋದಿಲ್ಲ. ನನ್ ಬಾಡಿ ನನಗ್ ಬೇಕು, ಪ್ಲೀಸ್ ಏನಾದ್ರೂ ಮಾಡಿ. ಬದಲಾಯಿಸ್ತೀನಿ, ಬದಲಾಯಿಸ್ತೀನಿ, ಈಗಲ್ಲ. ನಾನು ಹೇಳೋದು ಮೂರನೇ ವ್ಯಕ್ತಿಗೆ ಗೊತ್ತಾಗ್ಬಾರ್ದು. ಚೈತ್ರ ಮಾಸ ಪೌರ್ಣಮಿಯಂದು ಉತ್ತರ ಪಾಲ್ಗುಣಿ ನಕ್ಷತ್ರದ ದಿನ. ಸರಿಯಾಗಿ 30 ದಿನಗಳಾದ ಮೇಲೆ ಸಾಯಂಕಾಲ 6 ಗಂಟೆಗೆ ನೀವಿಲ್ಲಿಗೆ ಬಂದ್ರೆ ಮತ್ತೆ ನಿಮ್ಮನ್ನ ನಿಮ್ಮ ಹಾಗೆ ಬದಲಾಯಿಸ್ತೀನಿ. ಇಲ್ಲಿ ನೋಡು, ನಿನಗೆ ನಿದ್ದೆಯಲ್ಲಿ ಮಾತಾಡೋ ಅಭ್ಯಾಸ ಇಲ್ಲ ತಾನೆ? ಇಲ್ಲ. ಯಾಕೆ ಅಂದ್ರೆ ಏನಿಲ್ಲ, ಸ್ವಾಮೀಜಿ ಹೇಳಿದ್ರಲ್ಲ ಯಾರಿಗೂ ಗೊತ್ತಾಗ್ಬಾರ್ದು ಅಂತ. ನೀನ್ ನಿದ್ದೆಯಲ್ಲಿ ಏನಾದ್ರೂ ಮಾತಾಡ್ಬಿಟ್ರೆ ನಾವ್ ಹಿಂಗೆ ಇರ್ಬೇಕಾಗತ್ತೆ.
ಏಯ್, ನಿನ್ ಬಾಡಿ ನಿನಗೆಷ್ಟು ಇಂಪಾರ್ಟೆಂಟು, ನನ್ ಬಾಡಿ ನನಗೂ ಅಷ್ಟೇ ಇಂಪಾರ್ಟೆಂಟ್. ಆತರ ಅಭ್ಯಾಸ ಇದ್ರೆ ನಾನ್ ಮಲ್ಕೊಳ್ಳದೆ ಬಿಟ್ಬಿಡ್ತೀನಿ. ಪ್ಲೀಸ್ ಸ್ವಲ್ಪ ಹುಷಾರಾಗಿ ಹ್ಯಾಂಡಲ್ ಮಾಡು. ಹ್ಯಾಂಡಲ್ ಮಾಡ್ದೆ ಇರ್ತೀನಾ? ಲೋ ಮಗ, ಬಾರ, ಟೈಮ್ ಆಗ್ತಾ ಇದೆ. ಹಾ ಬರ್ತೀನಿ ಕಣೋ. ಆಕ್ಟಿವ್ ಆಗಿ ನನಗೆ ರೆಸ್ಪಾಂಡ್ ಮಾಡ್ತಾಳೆ. ಅಯ್ಯೋ ರಾಮ, ನಾನು ಹೇಳೋದ್ ಕೇಳು, ನಾನ್ ಅರ್ಜುನ್, ನೀನ್ ಅಕ್ಷರ. ಓಕೆ ಓಕೆ, ಪ್ಲೀಸ್. ಅಕ್ಕಿ. ಹಾ ಬರ್ತಿದ್ದೀನಿ. ಅರ್ಜುನ್ ಇಷ್ಟ ಪಡ್ತಿದ್ದಾನೆ. ನನಗೆ ಹೇಳಿದ್ರೆ ಸಾಲದು, ನೀನ್ ಕೂಡ ನೆನ್ಪಿಟ್ಕೋ. ಓಕೆ ಓಕೆ. ಹಾ ನಾನ್ ಅರ್ಜುನ್, ನೀನ್ ಅಕ್ಷರ. ಏ ಅಕ್ಕಿ, ಏನು ಹುಡುಗರ ಹತ್ರ ಹೋಗ್ತಿದ್ಯಾ? ಬಾ. ಲವ್ ಮಗ, ಅಕ್ಕಿ ಬೇಬಿ ನಂಗೆ ರೆಸ್ಪಾಂಡ್ ಮಾಡ್ಕೊಳ್ಳೋ. ಮಗ ದೂರ ಹೋಗು, ಹತ್ರ ಬರಬೇಡ. ಹೋಗಿ, ಏನಾಯ್ತು? ತುಂಬಾ ಚೆನ್ನಾಗಿದೆ ಅಲ್ವಾ? ಡ್ರೈವರ್ ನಡಿ ನಡಿ, ಚೆನ್ನಾಗಿ ಮ್ಯಾನೇಜ್ ಮಾಡ್ಬೇಕು. ಯಾರಿಗೂ ಡೌಟ್ ಬರಬಾರ್ದು. 30 ದಿನಗಳ ದೇವ್ರೆ, ಹೋಗ್ಬೇಕಾಗಿರೋ ನಮ್ಮನೆಗೆ ಅಲ್ವಲ್ಲ, ಈ ಮನೆಗೆ ಹೋಗ್ಬೇಕಾಯ್ಗ. ಓ ಏನಿಷ್ಟು ಚೆನ್ನಾಗಿದಾರಲ್ಲ. ಏನಪ್ಪ ಟ್ರಿಪ್ ಹೇಗಿತ್ತು? ಇವನನ್ನ ನೋಡಿದ್ರೆ ಇವನೇ ಅವ್ರ ಅಪ್ಪ ಇರಬೇಕು ಅನ್ಸುತ್ತೆ. ಚೆನ್ನಾಗಾಯ್ತು ಅಪ್ಪ ಅವರೇ. ಏನಿಲ್ಲ, ಬಾಕ್ಸಿಂಗ್ ಗ್ಲೋವ್ಸ್ ಕೊಡಿಸ್ಲಿಲ್ಲ ಅಂದ್ರೆ ಅಪ್ಪನ ಬದಲಾಯಿಸ್ಬಿಡ್ತೀನೋ ಕಳ್ಳನ ಮಗನೇ. ಇವರೇ ಇರ್ಬೇಕು ಅನ್ಸುತ್ತೆ. ಇವನಿಂಗೆ ತಮಾಷೆ ಮಾಡ್ತಾ ಇರ್ತಾನೆ. ಅಮ್ಮ ನಿನ್ ಹೆಲ್ತ್ ಹೇಗ? ಏನಪ್ಪ ಕರ್ದೆ? ಆಂಟಿ ಯಾಕೆ ಹೀಗ್ ರಿಯಾಕ್ಟ್ ಮಾಡ್ತೀಯಾರೆ? ನನ್ ಮೇಲೆ ಹೋಗಿ ಓದ್ಕೋತೀನಿ. ಓದ್ಕೋತಿಯಾ? ಏನಪ್ಪ ತಿರುಪತಿ ತಿಮ್ಮಪ್ಪ ಗೋವಿಂದ ಗೋವಿಂದ ಏನಂದ್ರೆ ಕೇಳಿಸ್ಕೊಂಡ್ರಂತ. ಜನಕ್ಕೆ ಸಾಯಂಕಾಲ 6 ಗಂಟೆಗೆ ಮನೆಗೆ ಬರ್ಬೇಕಾಗಿರೋ ಮಗಳು 8 ಗಂಟೆಗೆ ಮನೆಗೆ ಬಂದಿದ್ದಾಳೆ, ಅಂದ್ರೆ 2 ಅವರ್ ಲೇಟು. ಜಾನಕಿನಾ? ಇಲ್ಲಿ ಜಾನಕಿ ಅಂತ ಯಾರು ಇಲ್ಲ ಅಪ್ಪ. ಅಪ್ಪನ ಜಾನಕಿ, ನನ್ನ ಅಪ್ಪ ಅಂತ ಕರ್ದ್ಯಾ? ಅಯ್ಯೋ ಇವರಿಬ್ರು ಮಾತಾಡಲ್ವಾ? ನಾನ್ ನಿನ್ನ ಹತ್ರ ಮಾತಾಡಿಲ್ಲ. ನಿನ್ ಮುಷ್ಟಿಗೆ ಇದು ಬೇರೆ ಕೇಡು, ನಿನಗ್ ಬಾಕ್ಸಿಂಗ್ ಬಾಕ್ಸಿಂಗ್ ಬೇರೆ ಕೇಡು. ಇದನ್ ಇಲ್ಲಿ ಯಾರೋ ಒಣಗ ಹಾಕ್ತಾರೆ. ಹೌದು, ಇಷ್ಟೊತ್ತಿಗೆ ಅವನಲ್ಲಿ ಏನ್ ಮಾಡ್ತಿರ್ಬಹುದು? ಜಾನಕಿ, ನಾವಿಬ್ರು ಫಸ್ಟ್ ಟೈಮ್ ವಿಜಯನಗರದ ಪ್ರಮೋದ್ ಥಿಯೇಟರ್ ನಲ್ಲಿ ನಾವಿಬ್ರು ಫಸ್ಟ್ ಪಿಕ್ಚರ್ ನೋಡಿದ್ವಿ, ನೆನಪಿದ್ಯಾ? ಜಾನಕಿ ಏ, ನನಗೆ ಎಣ್ಣೆ ಹೊಡಿತೀನಿ, ಹ್ಯಾಪಿ ತಾನೆ? ಹಾಗಾದ್ರೆ ಖಂಡಿತ ಕುಡಿಬೇಕು. ಈಗ ನೋಡು, ಆ ಹಾಡು ನಿನಗೆ ತುಂಬಾ ಇಷ್ಟ. ಆಗದು ಎಂದು ಕೈ ಕಟ್ಟಿ ಕುಳಿತರೆ ಸಾಗದು ಕೆಲಸವು ಮುಂದೆ, ಸಾಗದು ಕೆಲಸವು. ಜಾನಕಿ, ನಿನ್ನ ಹತ್ರ ಮಾತಾಡ್ತಾ ಮಾತಾಡ್ತಾ ಪಿಗ್ ಹಾಕಿದ್ದ ಗೊತ್ತಾಗ್ಲಿಲ್ಲ. ಹಾಕಿ ಹಾಕಿ. ನನಗೆ ಇಷ್ಟವಾದ ಹಾಡು ಹೇಳ ಬೇಡ, ನಂಬಬೇಡ. ಜೀವ ಹೋದರು ಮಕ್ಕಳನ್ನು ಎಂದಿಗೆ ನೀನು ನಂಬಬೇಡ ಬೇಡ. ಜಾನಕಿ, ಯಾವಾಗ ಗ್ಲಾಸ್ ತಗೊಂಡು ಯಾವಾಗ ಕುಡ್ದೋ? ಐ ಡೋಂಟ್ ವಾಂಟ್ ಪಿಗ್ಸ್, ಓನ್ಲಿ ಫುಲ್ ಬಾಟಲ್ ಫಿನಿಶ್. ಬಾಳೆ ಪ್ರೇಮ ಗೀತೆ ಜಾನಕಿ, ನಿನ್ನ ಹತ್ರ ಕುಡ್ಕೊಂಡು ಮಾತಾಡ್ತಾ ಫುಲ್ ಬಾಟ್ಲು ಖಾಲಿ ಮಾಡ್ದ, ಇದ್ ನನಗೆ ಗೊತ್ತೇ ಆಗ್ಲಿಲ್ವಾ? ಅಮ್ಮ ನಾನ್ ಟೈಟ್ ಆಗಿ ಹೋಗ್ತೀನಮ್ಮ. ಇದು ಜಸ್ಟ್ ಸ್ಯಾಂಪಲ್ ಬೇಬಿ. ರಾತ್ರಿ ಒಂಚೂರ್ ಜಾಸ್ತಿ ಆಯ್ತೇನೋ ಅರ್ಜುನ್. ಏನು ಮಾಡ್ತಿದ್ಯಾ? ನಿನ್ನ ನೋಡ್ಕೊಳ್ತೀನಿ.
ಶುಕ್ರವಾರ. ಅಮ್ಮ ನೀವು ಆರತಿ ತಗೊಳ್ಳಿ, ಅಡುಗೆ ಎಲ್ಲ ರೆಡಿ ಆಗಿದೆ, ನಾನು ಕಾಲೇಜ್ಗೆ ಹೋಗಿ ಬರ್ತೀನಿ. ಹಾ ತಗೊಳ್ಳಿ. ಏನಂದ್ರೆ ಏನ್ರಿ ಇದೆಲ್ಲ? ಅವನು ಬದಲಾಗ್ಬೇಕು ಅಂತ ಅನ್ಕೊಂಡೆ ಸರಿ, ಆದ್ರೆ ಈ ತರ ಅಲ್ಲ. ನಾನು ಕೊಟ್ಟಿರೋ ಬಟ್ಟೆಗಳನ್ನ ಹಾಕೊಳ್ಳೋದು, ಈ ತರ ಆರತಿ ಎತ್ತೋದು, ಈ ತರ ಓವರ್ ಆಕ್ಟಿಂಗ್ ಎಲ್ಲ ಮಾಡೋದ್ ಬಿಟ್ಟು ನಾನು ಹೇಳ್ದಂಗೆ ಮಾರ್ಕ್ಸ್ ತೆಗಿಯಕ್ ಹೇಳು, ಕೊಡಿಸ್ತೀನಿ. ದೇವ್ರಿ ಇದಾನ್ರಿ, ದೇವ್ರಿ ಇದಾನೆ. ನಂಗೆ ಡೌಟು ಕಣೆ. ಇಷ್ಟು ಉದ್ದುದ ಡ್ರೆಸ್ ಹಾಕೊಂಡ್ರೆ ಯಾರಯ್ಯ ನೋಡ್ತಾರೆ ನಮ್ಮನ್ನ? ಮಗ ಕಮ್ ಫಾಸ್ಟ್ ಮಗ. ಏ ಸೋ ಕ್ಯೂಟ್ ನಾಗಾರ್ಜುನ, ಎಷ್ಟು ಕ್ಯೂಟ ಕಾಣಿಸ್ತೀವ ಮಗ. ಅಕ್ಷರ ಅಲ್ವಾ? ಹೋಗ್ಲಿ ಬಿಡು. ನಾಗಾರ್ಜುನ, ಐ ವಾಂಟ್ ಟು ಗೋ ಎ ಲಾಂಗ್ ರೈಡ್. ಶೋರ್, ವೈ ನಾಟ್. ಏನಯ್ಯ ಕೈ ತೋರಿಸಿದ್ರೆ ನಿಲ್ಸ್ಬೇಕು ತಾನೆ? ಯೋ ಸಾಕಿರಯ್ಯ, ಕೈ ತೋರಿಸಿದ ತಕ್ಷಣ ನಿಲ್ಸಕ್ ನೀನೇನ್ ಹುಡುಗಿನ ಹುಡುಗ ತಾನೆ? ಜರ್ಕೊಳ್ಳಿ ಮಿಸ್ಟರ್. ಇದು ಲೇಡಿ ಸೀಟ್. ಹಾ ಗೊತ್ತು ಗೊತ್ತು. ಮ್ಯಾನರ್ಸ್ ಇದೆಯಾ? ಲೇಡಿ ಸೀಟ್ ಅಂತಿದ್ದೀನಿ ತಾನೆ, ಎದ್ದು ಹೋಗ್ಬೇಕಲ್ವಾ? ಸಾರಿ ಸರ್. ನಿಮ್ಗೆಲ್ಲ ಹೇಳ್ತಿದ್ದೀನಿ ತಾನೆ, ಹಿಂದಕ್ಕೆ ಹೋಗಿ, ಹಿಂದಕ್ಕೆ ಹೋಗಿ. ಏನಪ್ಪ ಹುಡುಗ, ಟಿಕೆಟ್ ತಗೊಳ್ತೀಯ? ಸರಿ ನಾನೇ ಹೇಳ್ತೀನಿ. ಹಾ ಮತ್ತೆ ಟಿಕೆಟ್ ತಗೋ. ಅಲ್ಲಿ ಜೇಬ್ ಇಲ್ಲ, ಯೂನಿವರ್ಸಿಟಿಗೆ ಒಂದು ಟಿಕೆಟ್. ಹಿಂದಕ್ಕೆ ಹೋಗ್ರಪ್ಪ, ಹಿಂದಕ್ಕೆ ಹೋಗ್ರಿ, ಹೋಗಿ. ಯಾಕೆ ಮುಂದೆ ಬಂದಿದ್ದೀರಾ? ಹೋಗಿ. ಎಷ್ಟು ದಿವಸ ಆಯ್ತೋ ಸ್ನಾನ ಮಾಡಿ ಇವರೆಲ್ಲ. ಅಪ್ಪ ದೇವರೇ ಕಾಪಾಡ್ದ, ದಿನ ಹುಡುಗರು ಹೀಗೆ ಓಡಾಡ್ತಾರ? ಅಪ್ಪ ಅವನ್ ಗಾಡಿಲಿ ಹತ್ತಿದ್ದಾಳೆ, ಅವನ್ ಓವರ್ ಆಕ್ಟಿಂಗ್ ನ ಸ್ವಲ್ಪ ಕೂಡ ತಡ್ಕೊಳಕಾಗ್ತಿಲ್ಲ. ನಾಗಾರ್ಜುನ ಥ್ಯಾಂಕ್ ಯು. ಈ ಹುಡುಗಿರು ಯಾರಿಗ್ ಬೀಳ್ತಾರೋ ಆರ್ತಾನೆ ಆಗ್ತಿಲ್ಲ ಕಣ್ರು. ಮದು ನೋಡ್ದೆ ತಾನೆ ನೀನು. ಬೇಸಿಕ್ ಆಗಿ ಕಾನ್ಫಿಡೆನ್ಸ್ ಅಂದ್ರೆ ಹಿಂಗ್ ಇರ್ಬೇಕು ಮಗ. ಇನ್ ಮುಂದೆ ನೋಡ್ತಾ ಇರೋ ನನಗೂ ಅಕ್ಕಿಗೂ. ಅಯ್ಯೋ ರಾಮ, ಮುಚ್ಕೋ ಮುಚ್ಕೋ. ಏ ನೀನೇನು ಈ ತರ ಡ್ರೆಸ್ ಹಾಕೊಂಡಿದ್ಯಲ್ಲ? ಯಾಕೆ ಚೆನ್ನಾಗಿ ರೆಡಿ ಆಗಿದ್ದೀನಲ್ಲ, ಏನ್ ತಿಂದಿದ್ಯಾ? ಚಿಕನ್ ಬರ್ಗರ್. ಅಯ್ಯೋ ಕ್ಷಮಸಮ್ಮ ದೇವಿ, ಇವತ್ತು ಶ್ರಾವಣ ಶುಕ್ರವಾರ, ಚಿಕನ್ ತಿನ್ಬಾರ್ದು. ಅಣ್ಣ ಒಂದ್ ಚಿಕನ್ ಬರ್ಗರ್ ಎಕ್ಸ್ಟ್ರಾ ಚೀಸ್. ಚೀಸ್? ನೀನ್ ಚೀಸ್ ತಿಂದ್ರೆ ದಪ್ಪ ಆಗೋದು ನಾನು. ನಾನು ಯಾಕೆ ನಿನ್ನ ಹತ್ರ ಬೇಡ್ಕೋತಾ ಇದ್ದೀನಿ? ನನ್ ಬಾಡಿ ನಿನ್ನ ಹತ್ರ ಇದೆ ಅಂದ್ರೆ ನಿನ್ ಬಾಡಿ ನನ್ನ ಹತ್ರ ಇದೆ. ಅರ್ಜುನ್, ವಾಟ್ ಆರ್ ಯು ಡೂಯಿಂಗ್? ನಿನ್ ಬ್ಯಾಗ್ ಚೆನ್ನಾಗಿದೆಯಲ್ಲ, ಅದಕ್ಕೆ ಸಿಕ್ಕಾಕೊಂಡೆ.
ನೀನು ಅರ್ಜುನ್, ನೀನು ಟೂ ಟೈಮ್ಸ್ ಕಲಸಿ ಕೊಟ್ಟಂತೆ ಕುರುಗಳೇ, ಅವರಿಬ್ಬರ ಆತ್ಮ ಬದಲಾಗಿದ್ಯಲ್ಲ, ಏನು ಅನರ್ಥ ಆಗಲ್ಲ ತಾನೆ? ಸಿದ್ಧಾರ್ಥ್, ರಾಮಾಯಣದಲ್ಲಾಗ್ಲಿ ಮಹಾಭಾರತದಲ್ಲಾಗ್ಲಿ ಮೊದಲನೇ ಘಟ್ಟವನ್ನ ಆಸ್ವಾದಿಸಬೇಕು, ಆ ನಂತರ ಕೊನೆಯ ಘಟ್ಟದಲ್ಲಿ ಪರಮಾರ್ಥವಿರುತ್ತೆ. ನಾನು ಕೇಳಿದ ಬಿಟ್ಟು ಮಿಕ್ಕಿದಕ್ಕೆಲ್ಲ ಉತ್ತರ ಕೊಡ್ತಾರೆ ಗುರುಗಳು. ಮಗ ಅರ್ಜುನ್, ಅಕ್ಕಿ. ಅಯ್ಯೋ ರಾಮ, ಸಿಗಾಕೊಂಡ್ಬಿಟ್ನಲ್ಲ, ಹೇಗಾದ್ರೂ ಮ್ಯಾನೇಜ್ ಮಾಡ್ಬೇಕು. ಈ ದಡಿಯೋ ಯಾಕೆ ಹೀಗ್ ನೋಡ್ತಿದ್ದಾನೆ? ನೀನ್ ಬದ್ಲಾಗಿದ್ಯಾ ಮಗ? ಹಾ, ಹಾಗಲ್ಲ, ಅದೇನಾಯ್ತು ಅಂತ ನಾನು ಹೇಳ್ತೀನಿ ಕೇಳು. ನೀನು ಮರ್ಯಾದಿನೇ ಕೊಡ್ತಾ ಇಲ್ಲ ಅರ್ಜುನ್ ಅಂತ ಕರೆದ್ರು ನೋಡ್ತಾ ಇಲ್ಲ ನೀನು. ಅಕ್ಕಿ ಮೇಲೆ ಎಷ್ಟು ಕೋಪ ಮಾಡ್ಕೊಂಡಿದ್ಯಾ ಅಂದ್ರೆ, ಅಕ್ಕಿ ಹೇಳಿದ ತಕ್ಷಣ ತಿರ್ಗಿ ನೋಡ್ತಾ ಇದ್ಯಾ? ಸದ್ಯ ಇವರಿಂದ ತಪ್ಪಿಸ್ಕೊಂಡ್ಬಿಟ್ಟೆ. ಈ ಸೆಂಟಿಮೆಂಟ್ ಅಲ್ಲೇ ಹೆಂಗ ತಡ್ಕೊಳ್ಳೋದು ನಾನು? ಆದ್ರೆ ನೀನ್ ತುಂಬಾ ಬದ್ಲಾಗ್ಬಿಟ್ಟಿದ್ಯಾ ಮಗ. ಪಾಸ್ ಆಗೋರ್ಗೂ ಯಾರ ಹತ್ರ ಮಾತಾಡ್ಬೇಡ ಅಂತ ನಮ್ಮಪ್ಪ ಹೇಳಿದ್ದಾರೆ. ಎಷ್ಟು ಬದ್ಲಾಗಿದ್ದೇನೆ ಅಂತ ನೋಡೋ ನೋಡು. ಮುಂಚೆ ತರ ನಮ್ ಜೊತೆ ಸೇರ್ತಾ ಇಲ್ಲ, ನಮ್ ಜೊತೆ ಮಾತಾಡ್ತಾ ಇಲ್ಲ, ಯಾವಾಗ ನೋಡಿದ್ರೆ ಲೈಬ್ರರಿಲಿ ಓದ್ತಾನೆ ಇರ್ತಾನಲ್ಲೋ. ನಮ್ಮನೇಲೂ ಕೂಡ ಪಾಸ್ ಆಗೋವರೆಗೂ ಯಾರ ಜೊತೆನೂ ಮಾತಾಡ್ಬೇಡ ಅಂದಿದ್ದಾರೆ. ಎಟಿಎಂ? ಎಟಿಎಂ ಯಾರು? ಹಲೋ ಅರ್ಜುನ್, ನಾನು ನಿನ್ ಮಹಾಲಕ್ಷ್ಮಿ. ಮಹಾಲಕ್ಷ್ಮಿನ? ಮಹಾಲಕ್ಷ್ಮಿಗೆ ಎಟಿಎಂ ಅಂತ ಹೆಸರಿಟ್ಟಿದ್ಯಾ? ಛೀ. ಹಾ ಮಹಾಲಕ್ಷ್ಮಿ ಹೇಳು. ನಮ್ಮ ಮನೇಲಿ ಯಾರು ಇಲ್ಲ, ನಿನ್ ಬರ್ಬೋದಲ್ಲ. ಯಾಕೆ ಭಯ ಆಗ್ತಿದ್ಯಾ? ಇಲ್ಲ, ಅದು ನಿನ್ ಬಂದ್ರೆ ಇಬ್ರು ಸೇರಿ ಕಂಬೈನ್ಡ್ ಸ್ಟಡೀಸ್ ಮಾಡೋಣ ಅಂತ. ಏನ್ ಕೇಳಿದ್ರು ನಾನ್ ಕೊಡ್ತೀನಿ. ಏನ್ ಹುಚ್ಚಿಡ್ದಿದ್ಯಾ? ಹುಡುಗನ ಮನೆ ಕರೀಲುಬಾರ್ದು, ಹುಡುಗನ ಮನೆಗ್ ನೀನ್ ಹೋಗ್ಲಬಾರ್ದು. ನೀನ್ ನಿಮ್ಮನೇಲಿ ಓದ್ಕೋ, ನಾನು ನಮ್ಮನೇಲಿ ಓದ್ಕೋತೀನಿ. ನೀನ್ ಬರಲ್ವಾ? ದೇವ್ರೆ ಕಾಪಾಡಪ್ಪ. ಬೇಡ ಅಂದೆ ತಾನೆ? ಇಲ್ದೆ ಇದ್ರೆ ನನ್ನ ಅಕ್ಕಿ ಬೇಬಿ ಮನೆಗೆ ಹೋಗ. ಅಕ್ಕಿ ಬೇಬಿನ ಅಕ್ಷರನ? ಯಾವ ನೀವನು? ಮಹಾಲಕ್ಷ್ಮಿ. ಮಹಾಲಕ್ಷ್ಮಿ. ಹೇ ಅಕ್ಕಿ ಬೇಬಿ, ಏನ್ ಮಾಡ್ತಿದ್ಯೆ? ಇನ್ನೇನ್ ಮಾಡ್ತಿರ್ತಾರೆ. ಹೌದು, ಈಗೇನ್ ಫೋನ್ ಮಾಡಿದ್ದು? ಏನಿಲ್ಲ ಕಣೆ, ನಮ್ ಮನೇಲಿ ಯಾರು ಇಲ್ಲ, ಅದಕ್ಕೆ ನಿಮ್ಮನೆಗ್ ಬರೋಣ ಅನ್ಕೊಂಡೆ. ನಮ್ಮ ಮನೆಗ್ ಬರ್ತೀಯಾ? ನಿಮ್ಮನೇಲಿ ಬಂದ್ ಮಲ್ಕೋಬೋದಾ? ನನ್ ಜೊತೆ ಮಲ್ಕೊಳ್ತೀಯಾ? ಮಹಾಲಕ್ಷ್ಮಿ ಬೇಗ ಬಾ. ಇವತ್ತು ಟಿಕ್ ಚಿಕ್ಕ ಚೆನ್ನಾಗಿದೆ. ನೈಟ್ ಅಲ್ವಾ, ಎಲ್ಲಾನು ಚೆನ್ನಾಗಿರುತ್ತೆ. ನಿಮ್ ಮನೆ ತುಂಬಾ ಚೆನ್ನಾಗಿದೆ ಕಣೆ. ನೀನ್ ನನಗೋಸ್ಕರ ಬಂದಿಲ್ಲ ಕಳ್ಳಿ, ಅರ್ಜುನ್ಗೋಸ್ಕರ ಬಂದಿದ್ಯಾ ಅಲ್ವಾ? ಅವನ್ ಬಗ್ಗೆ ಮಾತಾಡಿದ್ರೆ ನೀನ್ ಬೈತೀಯ. ಅದೆಲ್ಲ ಪಕ್ಕಕ್ಕಿಡು. ನಿನಗೆ ಅರ್ಜುನ್ ಅಂದ್ರೆ ಇಷ್ಟ ಅಲ್ವಾ? ಮತ್ ಪ್ರಪೋಸ್ ಮಾಡೋದಲ್ವಾ? ಏನು ಅಕ್ಕಿ ಬೇಬಿ, ಅರ್ಜುನ್ ಬಗ್ಗೆ ಪಾಸಿಟಿವ್ ಆಗಿ ಮಾತಾಡದ? ಅವನ್ ಒಳ್ಳೆಯವನು ಅಂತ ಅವನ್ ಹೇಳೋದಲ್ಲ, ಆ ಭದ್ರ ಆ ನಾಗಾರ್ಜುನ ಹೇಳೋದಲ್ವೇ. ಅವನ್ ಎನಿಮಿ ಆಗಿರೋ ನಾನ್ ಹೇಳ್ತಿದ್ದೀನಿ, ಅವನ್ ಒಳ್ಳೆಯವನೇ ಕಣೆ. ಅವನಿಗೆ ಹೇಗ್ ಪ್ರಪೋಸ್ ಮಾಡ್ತೀಯ ನೀನು? ಅವನೇ ಪ್ರಪೋಸ್ ಮಾಡ್ತಾನಲ್ಲ, ನಾನು ಅಕ್ಸೆಪ್ಟ್ ಮಾಡ್ಕೋತೀನಿ. ಏ, ನೀನ್ ಹುಡುಗಿ ಅಲ್ವೇನೆ, ಪ್ರಪೋಸ್ ಮಾಡೋಕ್ಕಾಗಲ್ವಾ? ಅದೇನೆ ಅದ್ ಹಾಕಲ್ವೇ,
ನಾವ್ ಹುಡುಗಿರಲ್ವಾ, ನಾವು ಪ್ರಪೋಸ್ ಮಾಡಿದ್ರೆ ಅವ್ರಿಗ್ ತುಂಬಾ ಖುಷಿ ಆಗತ್ತೆ. ಹಾಗಂತ್ಯಾ? ಓಕೆ ಓಕೆ. ಪ್ರಪೋಸ್ ಮಾಡೋ ಟೈಮ್ನಲ್ಲಿ ನೀನ್ ಅವನಿಗೆ ಏನ್ ಕೊಡ್ತೀಯಾ? ಡೈರಿ ಮಿಲ್ಕ್ ಚಾಕ್ಲೇಟ್, ಆರ್ಚೀಸ್ ಗ್ರೀಟಿಂಗ್. ನಿನಗೇನ್ ಇಷ್ಟನೋ ಅದನ್ ಕೊಡೋದಲ್ವೆಲ್ಲವು, ಅವನಿಗೇನ್ ಇಷ್ಟನೋ ಅದನ್ ಕೊಡೋದೇ ಲವ್. ಒಂದ್ ಸ್ಕಾಚ್ ಬಾಟಲ್, ಬಾಕ್ಸಿಂಗ್ ಗ್ಲೌಸ್ ತಗೊಂಡ್ ಹೋಗ್ ಕೊಡು, ಖಂಡಿತ ಓಕೆ ಅಂತಾನೆ. ಓಕೆ ಓಕೆ, ಬಾ ಮಲ್ಕೊಳ್ಳೋಣ ಅರ್ಜುನ್. ಹೇ ಅರ್ಜುನ್, ರಾತ್ರಿ ಏನೋ ಮಾಡ್ದೆ? ಏನ್ ಹೇಳಿ, ರಾತ್ರಿ ನನ್ ಪರಿಸ್ಥಿತಿ, ಗನ್ ಅಲ್ಲಿ ಇಲ್ದೆ ಇರೋ ಬುಲೆಟ್ ಆಗಿ, ಪೆನ್ ಇಲ್ದೆ ಇರೋ ರೈಟರ್ ಆಗಿ, ಹೆಬ್ಬೆರಳು ಇಲ್ದಿರೋ ಏಕಲವ್ಯಂತರ ಆಗಿತ್ತು ನನ್ ಪರಿಸ್ಥಿತಿ. ಸತ್ಯ ದೇವ್ರೆ. ಆದ್ರೆ ರಾತ್ರಿ ನಂಗೊಂದು ಅದ್ಭುತವಾದ ವಿಷಯ ಗೊತ್ತಾಯ್ತು. ಏನದು? ಎಟಿಎಂ ನಿಂಗ್ ಬಂದು ಪ್ರಪೋಸ್ ಮಾಡ್ತಾಳೆ, ಅದನ್ನ ಅಕ್ಸೆಪ್ಟ್ ಮಾಡು. ನಿನ್ನ ಪ್ರಪೋಸ್ ಮಾಡಿದ್ರೆ ನಾನು ಯಾಕೆ ಅಕ್ಸೆಪ್ಟ್ ಮಾಡ್ಬೇಕು? ನನ್ ಬಾಡಿಗಳು ಪ್ರಪೋಸ್ ಮಾಡ್ತಾಳೆ ಅಕ್ಕಿ, ಒಳಗಡೆ ಇರೋ ನೀನು ಅಕ್ಸೆಪ್ಟ್ ಮಾಡು ಸಾಕು. ಮಾಡ್ಲಿಲ್ಲ ಅಂದ್ರೆ? ಮಾಡಲ್ವಾ? ನೀನು ಮೇಲ್ ನೋಡೆ. ಅಯ್ಯೋ, ಆ ಕೆಲ್ಸ ಮಾಡಕ್ ಹೋಗ್ಬೇಡ ಪ್ಲೀಸ್. ಈಗ ಏನ್ ಮಾಡ್ತೀಯೇ? ಏನ್ ಮಾಡ್ತೀನಿ, ಅಕ್ಸೆಪ್ಟ್ ಮಾಡ್ತೀನಿ. ಡಬ್ಬ ನನ್ ಮಗನೇ. ಮಹಾಲಕ್ಷ್ಮಿ, ಮೈ ಡಿಯರ್ ಮಹಾಲಕ್ಷ್ಮಿ, ಎಲ್ಲಿದ್ಯಾ? ಏಯ್, ನೀನೇನೆ ಅಳ್ತಿದ್ಯಾ? ಏನಾಯ್ತೆ? ಹಾಯ್. ಅಪ್ಪ ಬಂದೇ ಬಿಟ್ಯಾ? ಬಂದೆ. ಹೇಳ್ಬಿಡ್ತೀನಿ. ಹಾ ಹೇಳು ಹೇಳು. ಐ ಲವ್. ಇಲ್ಲಿ ನೋಡು, ಇದು ನಿಲ್ಸು ಇಲ್ಲಿ. ಇದು ವರ್ಕೌಟ್ ಆಗಲ್ಲ, ನಮ್ಮ ಮನೆಗೆ ಹೋಗೋಣ ಬಾ. ಮನೆಗ? ಯಾಕೆ? ಹೋದ ವಾರ ರಾಧಾ ನಮ್ಮ ಮನೆಗೆ ಬಂದಿದ್ಲು, ಏನಕ್ಕೆ ಅಂತ ಕೇಳಿದ್ಲ, ಸುಮ್ನೆ ಬಂದ್ಬಿಡು ಅಷ್ಟೇ. ರಾಧಾ ಬಂದಿದ್ಲು? ನೆನ್ನೆ ಅಲ್ಲ, ಮೊನ್ನೆ. ಗೀತಾ ಬಂದಿದ್ಲು, ಏನಕ್ಕೆ ಅಂತ ಕೇಳಿದ್ಲ, ಬಂದ್ಬಿಡು ಸುಮ್ನೆ. ಗೀತಾ ಕೂಡ ಬಂದಿದ್ಲ? ನಂಗೆ ಯಾಕೋ ಅನುಮಾನ ಬರ್ತಿದೆ. ನನಗೆ ಗೊತ್ತು, ಇದನ್ನೆಲ್ಲ ನಿಮ್ಗೆ ಲೈಬ್ರರಿಯನ್ ಹೇಳಿರ್ತಾರೆ. ರಮ್ಯಾ ಮೇಡಮ್ ಕೂಡ? ಅಂದ್ರೆ ಅದು ಹಾಕುದ್ರಕೋತು, ಕಾಲೇಜಿಂದ ಬರ್ತಾ ಒಂದವೇ ಬಂದಿದ್ರು. ರಮ್ಯಾ ಮೇಡಮ್? ಕೊನೆಗೆ ರಮ್ಯಾ ಮೇಡಮ್ ಜೊತೆನು ಲಿಂಕ್ ಇಟ್ಟಿದ್ದಾಳೆ ಅಂತ ಹೇಳಿದ್ಲ. ಏಯ್, ಎಟಿಎಂ ಇಂದ ಬ್ರೇಕಪ್ ಮಾಡ್ದೆ ಅಲ್ವಾ? ಅಯ್ಯೋ ರಮ್ಮ, ನನ್ನ ಫ್ರೆಂಡ್ ನನ್ ಕಾಪಾಡ್ಕೊಂಡೆ. ನನ್ ಎಟಿಎಂ ನನ್ನಿಂದ ಕಿತ್ಕೊಂಡ್ಬಿಟ್ಟೆ. ನನ್ 100 ಕೇಳಿದ್ರೆ ಅವ್ಳು 1000 ಕೊಡೋಳು, 1000 ಕೇಳಿದ್ರೆ 10,000 ಕೊಡೋಳು. ನನಗೋಸ್ಕರ ಬಾಕ್ಸಿಂಗ್ ಗ್ಲೌಸ್ ತಂದಿದ್ಲು, ಅದ್ ನನ್ ಕೈಗೆ ಸೇರ್ತಲೇ ಇರೋ ಹಾಗೆ ಮಾಡ್ಬಿಟ್ಟೆ ಅಲ್ವಾ. ನಿನ್ ಗರ್ಲ್ ಫ್ರೆಂಡ್ ಹೋದ್ಲು ಅಂತ ಅವ್ಳು ಹೇಗೆ ಗರ್ಲ್ ಫ್ರೆಂಡ್ ಆಗ್ತಾಳೆ? ಸಾಧ್ಯನೇ ಇಲ್ಲ. ಅಂದ್ರೆ ಹುಡುಗಿರ್ನೆಲ್ಲ ಹೀಗೆ ಯೂಸ್ ಮಾಡ್ಕೋತೀಯ? ಅದು ನನ್ನ ಇಷ್ಟ. ಎಟಿಎಂ ನ ದೂರ ಮಾಡ್ದೆ ಅಲ್ವಾ, ಈಗ ಏನ್ ಮಾಡ್ತೀನಿ ನೋಡು. ನನಗೆ ಹೇಗೂ ಫ್ರೆಂಡ್ಸ್ ಇಲ್ಲ, ಇವಾಗ ಏನ್ ಮಾಡ್ತೀಯ? ನನ್ ಬಾಡಿ ನಿನ್ನ ಹತ್ರ ಇರೋವರೆಗೂ ನಿನ್ ಬಾಡಿ ನನ್ನ ಹತ್ರ ಇದೆ ಅಲ್ವಾ. ಅದಕ್ಕೆ ಈಗ ಮಾಡ್ತೀನಿ ನೋಡು. ಇವ್ರು ಒಳ್ಳೆಯವ್ರ ತರ ಇದ್ದಾರೆ, ಇವ್ರು ಬೇಡ. ಇವ್ರು ತುಂಬಾ ಸ್ಟೈಲಿಶ್ ಆಗಿದ್ದಾನೆ, ಇವ್ರು ಬೇಡ. ನಾಗಾರ್ಜುನ, ನಾನು ಬರ್ತೀನಿ ಈಗ. ಯಾರು ಪಾರ್ಟ್ನರ್? ಕರೆಕ್ಟ್ ಟೈಮಿಗೆ ಬಂದಿದ್ಯಾ? ನನ್ ಮಗಳು ಮನೇಲಿ ಇಲ್ಲ, ಬಾ ಗುಂಡಾಕಣ. ನಿಮ್ ಮಗಳು ಎಲ್ಲಿಗೆ ಹೋಗಿದ್ದಾಳೆ? ಎಲ್ಲ ಕಂಬೈನ್ ಸ್ಟಡಿಗೆ ಹೋಗಿದ್ದಾಳೆ, ಅವಳ ಬಗ್ಗೆ ನಮ್ಗೆ ಯಾಕೆ? ಕಂಬೈನ್ ಸ್ಟಡಿಸಾ? ನನ್ನನ್ ಯಾವತ್ತಾದ್ರೂ ಕಳ್ಸಿದೀರಾ? ಏನಪ್ಪ, ನಿನ್ನ ಕಳ್ಸೋದು ನಿಮ್ಮ ಅಪ್ಪ ತಾನ, ನಾನೇ ಕಳ್ಸ್ಬೇಕು? ಅಯ್ಯೋ ರಾಮ, ನಿಮ್ಗೆ ಅರ್ಥ ಆಗ್ತಿಲ್ಲ ಒಂದ್ ನಿಮಿಷ ಇರಿ. ಜಾನಕಿ, ಹುಡುಗ ಗೋಲ್ಡ್ ನೋಡ್ದ್ಯಾ, ನನ್ ಮಗಳ ಬಗ್ಗೆ ಎಷ್ಟು ಕೇರ್ ತಗೋತಾ ನೀವು? ನಾನ್ ನೋಡಿಲ್ಲ. ನೀ ನೋಡ್ದೆ? ನಾನ್ ನೋಡಿಲ್ಲ. ಏ, ಏನಕ್ ನೋಡ್ಲಿಲ್ಲ? ಅಲ್ಲ, ನೀನೇನು ನಾನೇನು, ನಮ್ಮಿಬ್ರು ಸೇರಿಸಿರೋ ಈ ಪರಿಮಳ ರೆಸಾರ್ಟ್ ಏನು, ಈ ಡೆಕೋರೇಷನ್ ಏನು, ನನ್ಗಂತೂ ಅರ್ಥ ಆಗ್ತಿಲ್ಲ ಆಕೆ, ತುಂಬಾ ಕನ್ಫ್ಯೂಸ್ ಆಗ್ತಾ ಇದೆ. ನಾಗಾರ್ಜುನ? ಅಯ್ಯೋ ಅಮ್ಮ, ನಾಗಾರ್ಜುನ ಕರಿಬೇಡ ಆಕಿ, ನನ್ಗೇನೇನು ಆಗ್ತಾ ಇದೆ. ಸಾಂಗ್ ಅಲ್ಲಿ ನಿಂಗ್ ಹೊಡ್ದೆ ಅಲ್ವಾ, ಅದಕ್ಕೆ ನಿಂಗ್ ಸಾರಿ ಹೇಳೋಣ ಅಂತ ಇಲ್ಲಿ ಕರ್ಕೊಂಡ್ ಬಂದೆ. ಅಯ್ಯೋ, ನಿಂಗೆ ಸಿಗರೇಟ್ ಅಭ್ಯಾಸ ಬೇರೆ ಇದೆಯಾ? ಯಾವಾಗ್ಲೂ ಅಲ್ಲ, ಯಾವಾಗ ಯಾವಾಗ ಎಣ್ಣೆ ಹೊಡಿತೀನೋ ಅವಾಗಷ್ಟೇ. ಓ, ಹಾಗಾದ್ರೆ ಎಣ್ಣೆನೂ ಹೊಡಿತೀಯ ಅಂತಾಯ್ತು. ಯಾವಾಗ್ಲೂ ಅಲ್ಲ, ಬಾಯ್ಸ್ ಜೊತೆ ರೆಸಾರ್ಟ್ ಗೆ ಬರ್ತೀನಲ್ವಾ, ಅವಾಗ ಮಾತ್ರ ಕುಡಿತೀನಿ. ನಿನ್ ಬಾಯ್ಸ್ ಜೊತೆ ರೆಸಾರ್ಟ್ ಗೆ ಬರ್ತೀಯಾ? ನಿಂಗೊಂದ್ ವಿಷಯ ಹೇಳ, ಫಸ್ಟ್ ಹಾಫ್ ಎಲ್ಲ ಆಕ್ಟಿಂಗ್, ಇದೇ ಒರಿಜಿನಲ್. ಓಹೋ, ನಿಂಗೊಂದ್ ಸೀಕ್ರೆಟ್ ಹೇಳ್ತೀನಿ. ಏವಿಯನ್ ಕಾಲೇಜ್ ಹುಡುಗನ್ ಜೊತೆ
ಡಾರ್ಲಿಂಗ್ ಜೊತೆ ಅದ್ ಬೇರೆನಾ? ರಂಗ ಓದ್ತಿದಾನಲ್ಲ ಆ ಕಾಲೇಜಲ್ಲಿರೋ ಆ ಹುಡುಗ ಕೂಡ. ಅಯ್ಯಯ್ಯಾ, ಕೃಷ್ಣ ಕಾಲೇಜ್ ಇದೆ ಅಲ್ಲ, ಕೃಷ್ಣ ಕಾಲೇಜಲ್ಲಿರೋ ಏಕೆ ಜೊತೆನೋ? ಅಯ್ಯಪ್ಪ, ಏಕೆ ನನ್ ಮಗನ ಜೊತೆನೋ? ಈ ವಿಷಯನ ಅರ್ಜುನ್ಗೆ ಹೇಳ್ತೀಯಾ ಅಲ್ವಾ? ನೀನು ನಾನು ರೆಸಾರ್ಟ್ಗೆ ಬಂದಿರೋದು ಅವನಿಗೆ ಗೊತ್ತಾದ್ರೆ ಬೇಜಾರು ಮಾಡ್ಕೋತಾನೆ. ಅವನಿಗೆ ಹೇಳಲ್ಲ, ಅವ್ನು ನನ್ನ ಫ್ರೆಂಡು. ನೀನ್ ಕಣು, ನೀನ್ ಕಣು, ಅರ್ಜುನ್ ನಿಜವಾದ ಬೆಸ್ಟ್ ಫ್ರೆಂಡ್. ನಾಗಾರ್ಜುನ, ನೀನ್ ಕಚ್ಚಿಕೊಳ್ಳಿ ಬರೇ ಆಗುತ್ತಾ? ರಾತ್ರಿ ಎಲ್ಲ ನೀನ್ ಕಚ್ಚಿಕೊಳ್ಳಿ. ಪ್ಲೀಸ್ ನಾಗಾರ್ಜುನ. ಹಲೋ ಹಲೋ, ಎಲ್ಲಿದ್ಯಾ? ಇಷ್ಟ ಜೋರ ಉಸಿರಾಡ್ತಿದ್ಯಾ? ಸ್ವರ್ಗಲೋಕೀನಿ ಮಗ. ಅರ್ಜುನ್ ದ ಫೋನು. ಇಲ್ಲಿರೋದು ನಾನಲ್ಲ, ಅಲ್ಲಿರೋದು ಅಕ್ಕಿ ಅಲ್ಲ. ಹಲೋ ಹಲೋ, ಅರ್ಜುನ್ ಅರ್ಜುನ್, ನನ್ ಮಾತ್ ಕೇಳು ಪ್ಲೀಸ್. ನೀನ್ ಏನ್ ಹೇಳಿದ್ರು ಮಾಡ್ತೀನಿ. ನೀನ್ ಹೇಗಿರೋ ಅಂತೀಯೋ ಹಾಗಿರ್ತೀನಿ. ನೀನ್ ಕಾಲ್ ಮಾಡಿರೋ ನಂಬರ್ ಬೆಳಿಗ್ಗೆ ವರ್ಗೂ ಫುಲ್ ಬಿಸಿ. ಓ ಮೈ ಗಾಡ್, ಶನಿವಾರ. ಸ್ವಾಮೀಜಿ ಇವತ್ತೇ ಬರಕ್ ಹೇಳಿದ್ದು 30 ದಿನ ಆಗೋಯ್ತು. ಆದಷ್ಟು ಬೇಗ ಹೋಗ್ಬೇಕು. ಫೋನ್ಗೂ ಸಿಕ್ತಿಲ್ಲ, ಮನೆಯಲ್ಲೂ ಇಲ್ಲ. ಎಲ್ಲಿ ಹೋದ್ಲೋ ಏನೋ, ಎಲ್ಲಿ ಅಂತ ಹುಡ್ಕೋದಿವಳನ್ನ. ಅಯ್ಯೋ, ಇವಳೇ ಕಾಗಡೆ ಹೋಗ್ತಿದ್ದಾಳೆ. ಏ ಅಕ್ಕಿ, ನಿಂತ್ಕೊಳೆ. ಏನೇ ಹಾಗೆ ಹೋಗ್ತಿದ್ಯಾ? ನಿಂತ್ಕೊಳೆ, ನಿಂತ್ಕೋ. ಹುಚ್ಚಿಡ್ದಿದ್ಯಾ? ಕರೀತಿದ್ರು ಹಾಗೆ ಹೋಗ್ತಿದ್ಯಾ? ನನ್ನನ್ನು ಬೇಡ, ನಾನು ಸಹ ಹೋಗ್ತೀನಿ. ಹುಚ್ಚಿಡ್ದಿದ್ಯಾ? ಏನೇ ಸಹಾಯಕ್ಕೆ ಹೋಗ್ತಿದ್ಯಾ? ಇವತ್ತಿಗೆ 30 ದಿನ ಆಗೋಯ್ತಲ್ಲ, ಗುರುಜಿ ಹೋಗ್ಬೇಕಲ್ಲ, ನಾವಿಬ್ರು ಬದಲಾಗ್ತೀವಲ್ಲ. ಅದೆಲ್ಲ ಬಿಡು, ನಿನ್ನೆ ರಾತ್ರಿ ನೀನ್ ಮಾಡಿದ್ದಕ್ಕೆ ನಾನ್ ಸತ್ತೋದೆ. ಅಬ್ಬಾ, ರಾತ್ರಿ ಅಂತದೇನು ಆಗಿಲ್ಲ. ನಿಜವಾಗ್ಲೂ ಏನಾಯ್ತು ಗೊತ್ತಾ? ಅಕ್ಕಿ ಮಾಡೋಣ. ಅಕ್ಕಿ ಏನ್ ಮಾಡ್ತೀಯಾ? ಪ್ಲೀಸ್ ಅಕ್ಕಿ, ಲೆಟ್ಸ್ ಮೇಕ್ ಲವ್. ಏ ಪ್ಲೀಸ್. ಬೇಡ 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 ಅಣ್ಣ. ಅಣ್ಣ? ಏನಣ್ಣ, ಏನಣ್ಣ, ಅಣ್ಣನ ಜೊತೆ ಬೈಕ್ ಕೂಡ ಹತ್ತಬಾರ್ದು? ಅಣ್ಣನ ಜೊತೆ ಎಣ್ಣೆ ಕೂಡ ಹೊಡಿಬಾರ್ದ? ಹೊಡಿಬಹುದು. ಅಣ್ಣನ ಜೊತೆ ರೆಸಾರ್ಟ್ಗೂ ಬರಬಾರ್ದಾ ಅಣ್ಣ? ಗೊತ್ತಿಲ್ಲ, ಬೇಜಾರಾಯ್ತಾ ಅಣ್ಣ? ನೀನ್ ಎಸ್ಸಲ ಅಣ್ಣ ಅಂತ ಇದೀಯ ಅಂದ್ರೆ ನನ್ ಸ್ವಂತ ತಂಗಿನ ಇಷ್ಟೊಂದ್ಸಲ ಅಣ್ಣ ಅಂದಿರ್ಲಿಲ್ಲ. ಸರಿ ಬಿಡೋಣ, ಎಣ್ಣೆ ಹೊಡಿಯೋಣ. ಬಾ ಬಾ, ಎಣ್ಣೆ ಆದ್ರೂ ಹೊಡಿಯೋಣ. ರೆಸಾರ್ಟ್ಗೆ 1000 ದಂಡ ಆಗೋಯ್ತು. ಏನು ನಡೀಲಿಲ್ವ? ಏ, ನೀನ್ ಅನ್ಕೊಂಡಷ್ಟು ದಡ್ಡ ಅಲ್ಲ ನಾನು. ನಿಜಾನ? ನನ್ ಮೇಲ್ ಆಣೆ. ನಿನ್ ಮೇಲೆ ಅಂತ ನನ್ ಮೇಲೆ ಆಣೆ ಇಡ್ತಿದ್ಯಲ್ಲ. ಅಯ್ಯೋ, ನನ್ ಮೇಲ್ ಆಣೆ. ಬಾ, ಹೋಗು ಹೋಗು, ಬೇಗ ಹೋಗ್ತಿದ್ದೀನಿ ತಾನೆ. ಅಯ್ಯೋ ರಾಮ, ಇವತ್ ನನ್ ಬಾಡಿ ನನಗೆ ಸಿಗುತ್ತೆ. ಬೇಗ ಬೇಗ ಹೋಗು. ನಂಗೂ ಸೇಮ್ ಫೀಲಿಂಗ್. ಸಿದ್ಧಾವ್ರೆ, ಚೈತ್ರ ಮಾಸ, ಪೌರ್ಣಮಿ ದಿನ, ಉತ್ತರ ಫಾಲ್ಗುಣ ನಕ್ಷತ್ರ. ಆಕಾಶ ಕೆಂಪುಗಾಗ್ಲಿಲ್ಲ, ಸೂರ್ಯ ಕಪ್ಪಗಾಗ್ಲಿಲ್ಲ. ಗುರುಗಳಲ್ಲಿ ನಾವು ಬದಲಾಗಕ್ಕೆ ಸಿದ್ಧವಾಗಿದ್ದೀವಿ. ಬದಲಾಯಿಸಿ ಬದಲಾಯಿಸಿ. ಇನ್ನೆಲ್ಲಿ ಗುರುಗಳು? ಗಾಳಿಯಲ್ಲಿ ಸೇರ್ಕೊಂಬಿಟ್ರು. ಮಧ್ಯದಲ್ಲಿ ಟ್ವಿಸ್ಟ್ ಏನು? ಅಯ್ಯೋ, ನಮ್ಮ ಪರಿಸ್ಥಿತಿ ಏನಿವಾಗ? ಏನು ಪರವಾಗಿಲ್ಲ, ಸಿದ್ಧ ಅವ್ರು ಇದಾರಲ್ಲ, ಅವ್ರು ನಮ್ಮನ್ನ ಬದಲಾಯಿಸ್ತಾರೆ. ಬದಲಾಯಿಸಿ ಬದಲಾಯಿಸಿ, ನಮ್ಮ ಬಾಡಿ ನಮಗೆ ಕೊಟ್ಬಿಡಿ. ಇನ್ನೇನ್ ಬದಲಾಯಿಸೋದು? ಬಾಹುಬಲಿನ ರಾಜಮೌಳಿ ತೆಗೆದೇ ಹೊರತು ಅವನ ಅಸಿಸ್ಟೆಂಟ್ ಅಲ್ಲಮ್ಮ. ಏನಾದ್ರೂ ಮಾಡಿ ಪ್ಲೀಸ್. ನಾನು ಏನು ಮಾಡಕ್ಕಾಗಲ್ಲ, ನನ್ನ ಕೈಲಿ ಏನು ಅಲ್ಲ. ಅಯ್ಯೋ ರಾಮ, ಗುರುಜಿ ಅವತ್ತೇನೋ ಓದ್ತಿದ್ರಲ್ವಾ? ಪ್ಲೀಸ್ ನೋಡಿ, ಅದನ್ನ ತೆಗೆದು ನೋಡಿ, ಅದ್ರಲ್ಲಿ ಏನಾದ್ರೂ ಸುಳಿವು ಸಿಗ್ಬೋದು. ನಿನ್ನಿಂದನೇ ಕಣೆ, ನಿನ್ನೆ ರಾತ್ರಿ ಏನ್ ಮಾಡಿ ಡ್ರಾಮಾ ಇಂದ ಲೇಟ್ ಆಗಿತ್ತು. ನಿಶ್ಶಬ್ದ ಕತೆ ಮುಕ್ತಾಯ ಅಂತಿದೆ ಇಲ್ಲಿ. ಅಂದ್ರೆ ನಾವು ಬದಲಾಗಲ್ವಾ? ನಾವ್ ಹೀಗೆ ಇದ್ಬಿಡ್ತೀವಿ? ಗುರುಗಳು ನಿಮ್ಮ ಪೂರ್ವ ಜನ್ಮದ ಬಗ್ಗೆ ಹೇಳಿದ್ರೆ ಹೊರತು ನಿಮ್ಗೆ ಹೀಗಾಗತ್ತೆ ಅಂತ ಹೇಳಿ. ನಮ್ ಹೋದ ಜನ್ಮದ ಬಗ್ಗೆ ನಿಮ್ಗೆ ಗೊತ್ತಾ? ಅದ್ ಹೇಗೆ? ಅಂದ್ರೆ ಹೋದ ಜನ್ಮದಲ್ಲೂ ನೀನ್ ನನ್ ಬಿಡ್ಲಿಲ್ಲ. ನಿನ್ನಿಂದನೇ ನಾನ್ ಸತ್ತಿದ್ದು. ಅಲ್ಲ ಸಿದ್ಧವ್ರೆ, ನಾವು ಪ್ರೀತಿಸಿದ್ವಿ ಅಂದ್ರೆ ಹೇಗೆ? ಕತ್ತಿ ಕೊಟ್ಟು ಒಬ್ರನ್ನೊಬ್ರು ಚುಚ್ಕೊಳ್ಳಿ ಅಂದ್ರೆ ಚುಚ್ಕೊಂಡ್ಬಿಡ್ತೀವಿ. ನಾವು ಪ್ರೀತಿಸಕ್ ಸಾಧ್ಯನೇ ಇಲ್ಲ. ಗುರುಗಳು ಹೇಳ್ಕೊಟ್ಟಿರೋ ಮಂತ್ರಗಳಿಂದ ನಿಮಗೋಸ್ಕರ ಪೂಜೆ ಮಾಡ್ತೀವಿ ಮುಂದಿನ ಕಾರ್ತಿಕ ಪೌರ್ಣಮಿ 30 ದಿನಗಳಲ್ಲಿ. ಆದ್ರೆ ಆಗ್ಬಹುದು, ಆಗ್ದಿರನ್ನು ಇರ್ಬೋದು. ಪ್ರಶ್ನೆ ಎಲ್ಲಿ ಹುಟ್ಟುತ್ತೋ ಉತ್ತರನೂ ಅಲ್ಲೇ ಸಿಗುತ್ತೆ ಅಂತ
ನಮ್ ಗುರುಗಳು ಹೇಳಿದಾರಮ್ಮ. ಅಂದ್ರೆ ಅಂದ್ರೆ ಪ್ರೀತಿ ಮಾಡಿದ್ರೆ ಬದಲಾಗ್ತಿರೇನೋ, ಇಲ್ಲ ಅಂದ್ರೆ ಇಲ್ಲ. ಅಂದ್ರೆ ನಾವು ಪ್ರೀತಿಸ್ಕೊಳ್ಳೋ ಹಾಗೆ ಹೇಳಿ. ಮದುವೆಗೆ ಮಂತ್ರ ಇರುತ್ತೆ ಬಿಟ್ರೆ ಪ್ರೀತಿಗೆ ಯಾವ ಮಂತ್ರನೂ ಇಲ್ಲ. ಇನ್ನ 30 ದಿನ ನಿನ್ನ ಬಾಡಿಲಿ ಇರಕ್ಕೆ ನನ್ನ ಕೈಲಿ ಆಗಲ್ಲ, ನನ್ನಿಂದನೂ ಆಗಲ್ಲ. ಅಯ್ಯೋ, ಈಗೇನು? ಹೌದು, ನಾವಿಬ್ರು ಜಗಳಾಡಿದ್ದು ಇಲ್ಲೇ ಅಲ್ವಾ, ಬಾಡಿ ಬದಲಾಗಿದ್ದು. ನಾವ್ ಇಲ್ಲೇ ಪ್ರೀತಿಸಿದ್ರೆ ಮತ್ತೆ ಬಾಡಿ ಬದಲಾಗಬಹುದು. ಪ್ರೀತಿಸು, ಪ್ರೀತಿಸು. ನಾನೇನಕ್ಕೆ ಪ್ರೀತಿಸ್ಲಿ, ನೀನೇ ಪ್ರೀತಿಸು. ಹಾ ಸರಿ, ಇಬ್ರು ಒಟ್ಟಿಗೆ ಪ್ರೀತಿ ಮಾಡೋಣ. ಪ್ರೀತಿ ಮಾಡು. ನೀನ್ ಎಷ್ಟು ಚೆನ್ನಾಗಿದ್ಯಾ ಗೊತ್ತಾ? ನಿನ್ ಬಾಡಿ, ಬಾಕ್ಸಿಂಗ್ ಬಾಡಿ ಎಷ್ಟು ಚೆನ್ನಾಗಿದೆ ಗೊತ್ತಾ? ನಿನ್ ಕಣ್ಣು, ನಿನ್ ಹಲ್ಲು, ನಿನ್ ಸೀರೆ ಉಟ್ಕೊಂಡ್ರೆ ರನ್ನ ಸಿನಿಮಾ ರಚಿತಾರಾಮ್ ತರ ಕಾಣ್ತೀಯಾ. ಅಯ್ಯೋ ಹೌದು, ನೀನ್ ಹೊಗಳ್ಬೇಕಾಗಿರೋದು ನಿನ್ ಬಾಡಿಲಿರೋ ನಿನ್ನಲ್ಲ, ನಿನ್ ಬಾಡಿಲಿರೋ ನನ್ನನ್ನ. ಓ ಹಾ, ಅವತ್ತು ಕಾಲೇಜ್ ಅಲ್ಲಿ ಬಾಕ್ಸಿಂಗ್ ಮ್ಯಾಚ್ ದಿನ, ಎಷ್ಟು ಖುಷಿ ಪಟ್ನೋ ನಿನ್ನ ನೋಡಿ. ನನ್ಗೂ ಸೇಮ್ ಫೀಲಿಂಗ್. ನಿನ್ನ ನೋಡಿದಾಗ, ನೀ ನಮ್ ಪಕ್ಕದ ಮನೆ ಇರ್ತೀಯ ಅಂತ ಗೊತ್ತಾದಾಗ ನನ್ಗದೆಷ್ಟು ಖುಷಿ ಆಯ್ತು ಗೊತ್ತಾ? ಡೋಸ್ ಸಾಕಾಗ್ಲಿಲ್ಲ, ಇನ್ನು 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 ಪ್ರೀತಿಸು. ಏನಿದೆ ಏನಿದೆ? ಹಾ ಮದ್ವೆ ಆಗೋಣ. ಹಾ ಮದ್ವೆ ಮಾಡ್ಕೊಳ್ಳೋಣ, ತಿರುಪ್ತಿಲ್ ಮಾಡ್ಕೊಳ್ಳೋಣ. ಕೊಲ್ಲೂರು? ತಿರುಪ್ತಿ ಬೇಡ, ಕೊಲ್ಲೂರಲ್ಲೂ ಬೇಡ, ಬೆಂಗಳೂರಲ್ಲಿ ಮಾಡ್ಕೊಳ್ಳೋಣ. ಸರಿ, ಮನೆ ಕಟ್ಕೊಳ್ಳೋಣ. ನಮ್ಗೆ ಅವಳಿ ಜೋಳಿ ಮಕ್ಳು, ಇಬ್ರು ಹುಡುಗಿರೆ, ರಶ್ಮಿಕಾ ಅಮೂಲ್ಯ. ಏನಕ್ಕೆ ಅವಳಿ ಜೋಳಿ ಹೆಣ್ಮಕ್ಳೆ ಆಗಿರ್ಬೇಕು? ಯಾವ ಗಂಡ್ಮಕ್ಳಾಗಿರ್ಬಾರ್ದು? ಒಬ್ಬನ ಹೆಸರು ಲೂಸ್ ಮಾದ, ಇನ್ನೊಬ್ಬನ ಹೆಸರು ವಿಜಯ್ ರಾಘವೇಂದ್ರ. ಅಲ್ಲ, ರಶ್ಮಿಕಾ ಅಮೂಲ್ಯ. ಇಲ್ಲ, ವಿಜಯ್ ರಾಘವೇಂದ್ರ ಲೂಸ್ ಮಾದ. ರಶ್ಮಿಕಾ ಅಮೂಲ್ಯ, ವಿಜಯ್ ರಾಘವೇಂದ್ರ. ನಾವ್ಯಾಕೆ ಕಿತ್ತಾಡ್ತಾ ಇದೀವಿ? ನಾವಿಬ್ರು ಪ್ರೀತಿಸ್ಬೇಕಲ್ವಾ? ಅಲ್ವಾ? ನಾಳೆ ಬೆಳಗ್ಗೆ 9 ಗಂಟೆಯಿಂದ ಪ್ರೀತಿ ಮಾಡೋಣ. ನನ್ನ ಯಾಕೆ ಇಲ್ಲಿ ಬರಕ್ ಹೇಳ್ದೆ? ನನ್ ಫ್ರೆಂಡ್ ಒಬ್ಬ ಬರ್ತಾನೆ, ನಮ್ ಲವ್ ಮ್ಯಾಟರ್ಗೆ ಹೆಲ್ಪ್ ಮಾಡ್ತಾನೆ. ನೋಡು, ನಮ್ ವಿಷಯದ ಬಗ್ಗೆ ಅವನಿಗೆ ಗೊತ್ತಿಲ್ಲ, ನೀನೇ ಡೀಲ್ ಮಾಡ್ಬೇಕು. ನೀನೇ ಹೀಗಿದ್ಯಾ ಅಂದ್ರೆ ಅವ್ನ್ ಹೇಗಿರ್ತಾನ? ಎಲ್ಲವನು ಅಲ್ಲಿದ್ದಾನೆ. ಏನ್ ಗುರು ಹಿಂಗ್ ಎತ್ಕೊಂಡ್ ಬರ್ತಾ ಇದಾರೆ? ಅದು ಈ ತರ ಕೈ ಮೇಲ ಪೇಮೆಂಟ್ ಪೇಟಿಎಂ ಅಲ್ಲಿ ಮಾಡ್ಬಿಡ್ತೀನಿ. ಏನ್ ಮುಟ್ಟೆ ಮಾತಾಡ್ಬೇಕಾ? ಬದಲಾಗ್ಬಿಟ್ಟೆ ಕಣ, ತುಂಬಾ ಬದಲಾಗ್ಬಿಟ್ಟೆ. ಈಗ ಕಷ್ಟದಲ್ಲಿ ಇದೀವಿ ಕಣ. ಹೌದು ಕಣ, ಕಷ್ಟ ಬಂದಾಗ್ಲೇ ನೆನ್ಪಕ್ ಬರೋದು. ಹೌದು, ಈಗೇನ್ ಕಷ್ಟ? ಇಲ್ಲಿ ಕೇಳು, ಆ ಹುಡುಗಿನ ನೋಡು. ನೋಡಿದೆ, ಸಾಕಾತಾಗವಳೆ, ಹಲ್ಲು ಉದುರುತ್ತೆ, ತಂಗಿ ರಾಧಿಕಾ ತರ ಇದ್ದಾಳೆ. ನಾನು ಆ ಹುಡುಗಿನ ಪ್ರೀತಿಸ್ಬೇಕು. ಹೌದಾ? ನಾನ್ ನೋಡ್ಕೋತೀನಿ, ನೀನ್ ಸುಮ್ನೆ ಮ್ಯಾಟರ್ ಗೊತ್ತಾಯ್ತು, ನಾನ್ ನೋಡ್ಕೋತೀನಿ, ನಾನ್ ಮಾಡ್ಕೋತೀನಿ ಅಂದಲ್ಲ. ನೋಡು, ಮೇಲ್ ನೋಡಕ್ ನಮ್ ಹುಡುಗ ಹಂಗೆ ಆದ್ರೆ ತುಂಬಾ ಒಳ್ಳೇನು, ಲವ್ ಮಾಡ್ಬಿಡು. ಹಲೋ, ಅವನು ನಾನು ಲವ್ ಮಾಡ್ಬೇಕು. ನಮಗ ನೀನಂದ್ರೆ ಇಷ್ಟ ಅಂತ? ಅವನ್ ಇಷ್ಟ ಅಂತ ನಾನೇನ್ ಹೇಳ್ದೆ? ಅವನಂದ್ರೆ ನನಗ್ ಆಗಲ್ಲ. ನನಗ ಆ ಹುಡುಗಿ ಇಷ್ಟ ಇಲ್ಲ. ಎಸ್, ನೀನ್ ಕೇಳಿದ್ ಕರೆಕ್ಟ್. ನಮ್ಮಿಬ್ರು ಒಬ್ರ ಮೇಲೆ ಒಬ್ರು ಕೋಪ ಇಷ್ಟ ಆಗಲ್ಲ, ಆದ್ರೂ ನಾವಿಬ್ರು ಪ್ರೀತಿಸ್ಬೇಕು. ನೀನ್ ಹೇಳಿದ ಹೆಂಗಿದೆ ಗೊತ್ತಾ? ನಾನು ಮದ್ವೆ ಆಗಲ್ಲ, ಅವಳನ್ನ ಮುಟ್ಟೋದು, ಇಲ್ಲ ಆದ್ರೆ ಅವಳಿ ಜವಳಿ ಬೇಕು ಅಂದ್ರಂತೆ. ಹಂಗಾಯ್ತು. ಅವಳಿ ಜವಳಿ ಮಕ್ಕಳನ್ನ ಸೈಡ್ಗಿಡು, ನಾವು ಪ್ರೀತಿಸ್ಬೇಕು, ಅದು 30 ದಿನದಲ್ಲಿ. ಹೇಗೆ? ಹಾಗೆ. ನಿಮ್ಮ ಸಮಸ್ಯೆಗೆ ಪರಿಹಾರ ಈ ಪ್ರಶಾಂತವಾದ ಪಾರ್ಕು. ಎಷ್ಟು ಜೋಡಿಗಳು, ಅವ್ರಿಗೆ ಎಷ್ಟು ಆಸೆಗಳು, ಎಲ್ರಿಗೂ ಒಂದೇ ಕೆಲ್ಸನೇ. ತಕೆಟ್ಟಿಮಿ, ಇಲ್ಲಿ ಯಾರಿದ್ದಾರೆ? ಇಲ್ಲಿ ಯಾರಿದ್ದಾರೆ? ಇಲ್ಲಿರಲ್ಲ, ಬನ್ನಿ. ಅಪ್ಪ, ತಂದೆ, ಏನೋ ಕಾಸು ಕೊಡ್ತಾ ಇದ್ಯಾ? ನನ್ನ ಕಾನ್ಸ್ಟೇಬಲ್ಲ. ಮತ್ತಿನ್ನೇನು ಮೀಡಿಯಾನ? ಹೇ ಮೀಡಿಯಾ, ಊರ್ ಜಾತ್ರೆಗೆ ಬಂದಾಗ ಬಂದಿದ್ದಾರೆ. ಇನ್ನೇನು ಮತ್ತೆ? ನಿಮ್ಗೇನ್ ಬೇಕೋ ಹುಡುಕೊಳ್ಳಿ, ಆಯ್ಕೊಳ್ಳಿ, ತಗೊಳ್ಳಿ. ಎಲ್ರು ಓಡಿದ್ರು ಈ ಪೊದೆಯಲ್ಲಿ ಮಗು ತರ ಅಲ್ಲಾಡ್ತಾನೆ ಅವನಲ್ಲ, ಇವನ್ನ ಕೇಳಣ. ಮಾಸ್ಟರ್. ಏನಯ್ಯ? ಮಾಸ್ಟರ್, ಏನ್ ಮಾಡ್ತಾ ಇದ್ದೀರಾ? ಪ್ರೀತಿಸ್ತಾ ಇದೀವಿ. ಪ್ರೀತಿಸ್ತಾ ಇದೀರಾ? ನನಗೆ ಹೇಳ್ಕೊಡಿ ಹೇಗ್ ಪ್ರೀತಿಸೋದು ಅಂತ. ಚಿಚಿ, ಈ ರೀತಿ ಯಾರು ಪ್ರೀತಿಸ್ತಾರೆ? ಎಲ್ರು ಹೀಗೆ ಪ್ರೀತಿ ಮಾಡುದು ಈ ತರನ? ಅಪ್ಪ ಮಾಸ್ಟರ್, ನಿಮ್ ಪ್ರೀತಿ ಅವ್ರಿಗೆ ಅರ್ಥ ಆಗಲ್ಲ, ನೀವ್ ಹೋಗಿ ತುರ್ಕೊಳ್ಳಿ. ಸುಮ್ನೆ ಬಂದು ಈ ಪ್ಲೇಸ್ ಚೆನ್ನಾಗಿಲ್ಲ, ಬೇರೆ ಪ್ಲೇಸ್ ಹೋಗ್ಬಿಡಣ. ನನ್ಗೇನು ಫಸ್ಟ್ ಐಪೋಡ್ ಕೊಟ್ನಲ್ಲ, ಆಮೇಲೆ ಐಪ್ಯಾಡ್ ಕೊಟ್ಟ, ಕೋಪ ಮಾಡ್ಕೊಂಡಾಗ ಐಫೋನ್ ಕೊಟ್ಟ, ರೀಸೆಂಟ್ ಆಗಿ ಐಟನ್ ಕೊಟ್ಟು ಐ ಲವ್ ಯು ಹೇಳ್ದ. ಇಷ್ಟೆಲ್ಲ ಕೊಟ್ಟು ಐ ಲವ್ ಯು ಹೇಳಿಲ್ಲ. ನಿನ್ ಹೆಸರು ಐಶ್ವರ್ಯ ಅಲ್ವಾ? ನಿನಗೆ ಗೊತ್ತಾಯ್ತು? ನನಗೆಲ್ಲ ಗೊತ್ತು. ನೀನ್ ಐಮ್ಯಾಕ್ಸ್ ಅಲ್ಲೇ ಪಿಕ್ಚರ್ ನೋಡೋದು, ಐ ಲ್ಯಾಶ್ ಇಲ್ದೆ ಆಚೆ ಬರಲ್ಲ. ಇಷ್ಟಕ್ಕೂ ನೀನೇ ಅಂತಿದ್ಯಾ? ನೀನ್ ಅವಳು ದೊಡ್ಡ ಡ್ಯಾಶ್ ಅಂತೀನಿ. ಅವಳಲ್ವ ಐಟಮ್ಮು ನೀನು. ಏ, ಆ ದಿನ ಸುಮ್ನೆ ಕರೆಸಿದೆ, ಛೇ, ಈಗೇನ್ ಮಾಡೋದು? ಗೊತ್ತಾಗೋಯ್ತು, ಎಲ್ಲ ಅರ್ಥ ಆಗೋಯ್ತು. ಹ
ಏನ್ ಅರ್ಜೆಂಟ್ ಆಗಿ ಬರಕ್ ಹೇಳ್ದೆ? ಹೇಗ್ ಪ್ರೀತಿ ಮಾಡ್ಬೇಕು ಅಂತ ಗೊತ್ತಾಯ್ತು. ಗೊತ್ತಾಗೋಯ್ತಾ ಹೇಗೆ? ಯಾವ ಲವರ್ಸ್ ಅದು ಕಿಸ್ ಮಾಡ್ಕೊಳ್ತಾರಲ್ಲ ಅಲ್ವಾ, ಕಿಸ್ ಮಾಡ್ಕೊಂಡ್ರೆ ಲವ್ ಇದ್ದ ಹಾಗೆ ತಾನೆ. ಕರೆಕ್ಟ್, ಲವ್ ಇದ್ರೆ ನಾವ್ ಬದ್ಲಾಗ ಹೋಗ್ತಿವಲ್ಲ. ಬದ್ಲಾಗ ಹೋಗ್ತಿವಿ ಅಂದ್ರೆ ನಾವಿಬ್ರು ಮುತ್ಕೊಟ್ಕೋಬೇಕಾ? ನಿನ್ನ ಹತ್ರ ಏನಾದ್ರೂ ಆಪ್ಷನ್ ಇದೆಯಾ? ಸರಿ ತಗೋ. ಬೇರೆ ದಾರಿ ಇಲ್ಲ. ನಿನ್ ಬಾಡಿ ನಿನ್ ಬೇಡ್ವಾ? ಬೇಕು. ಬದ್ಲಾಗ್ಲಿಲ್ವಾ? ಇದೆಲ್ಲ ನೀನ್ ನನಗ್ ಮುತ್ಕೊಳಕ್ಕೆ ಮಾಡಿದಲ್ವಾ? ಇಲ್ಲಿವರೆಗೂ ನನ್ಗೆ ಯಾರು ಮುತ್ತೆ ಕೊಟ್ಟಿಲ್ಲ ಗೊತ್ತಾ? ಏಯ್, ನಿನಗ್ ಮುತ್ಕೊಟ್ರೆ ನನಗ್ ಕೊಟ್ಕೊಂಡಂಗ ಆಗತ್ತೆ. ನನ್ ಬಾಡಿ ಮೇಲೆ ನನಗೆ ಯಾಕಯ್ಯ ಬರತ್ ಫೀಲಿಂಗ್ಸ್? ಛೇ, ಇನ್ ಯಾವತ್ತಿಗೂ ನಾವು ಬದ್ಲಾಗಲ್ವಾ? ಅಕ್ಕನೂ ಇಲ್ಲ ಯಾರು ಇಲ್ಲ. ಹೇ ಅರ್ಜುನ್, ಅಕ್ಕ ಫೋನ್ ಮಾಡ್ತಿದ್ದಾಳೆ. ನಾನು ರಿಸೀವ್ ಮಾಡಲ್ಲ, ಏನ್ ಬೇಕಾದ್ರೂ ಮಾಡ್ಕೋ. ಒಂದ್ಸಲ ಆನ್ಸರ್ ಮಾಡು, ನನ್ನ ಮಾತು ಕೇಳು ಪ್ಲೀಸ್. ಶಿ ಇಸ್ ಪ್ರೆಗ್ನೆಂಟ್ ಅರ್ಜುನ್, ಪ್ಲೀಸ್. ಐ ಡೋಂಟ್ ಕೇರ್. ಅಯ್ಯೋ, ಈಗ ಏನ್ ಮಾಡೋದ? ಹಲೋ ಹಲೋ, ಯಾರು? ಅಕ್ಕಿ ಇಲ್ವಾ? ನಾನು ಅರ್ಜುನ್ ಅಂತ. ನನಗೆ 9th ಮಂತ್ ಪೇನ್ಸ್ ತುಂಬಾ ಬರ್ತಿದೆ. ನಮ್ ಯಜಮಾನ್ರು ಕೂಡ ಊರಲ್ಲಿಲ್ಲ, ಸ್ವಲ್ಪ ನನ್ ತಂಗಿಗೆ ಹೇಳಿ. ಅಯ್ಯೋ, ನೀವೇನು ಟೆನ್ಷನ್ ತಗೋಬೇಡಿ, ನಾನು ಅಕ್ಕಿಗೆ ಹೇಳ್ತೀನಿ, ಅವಳನ್ನ ಕರ್ಕೊಂಬರ್ತೀನಿ. ನೀವು ಹುಷಾರಾಗಿರಿ ಪ್ಲೀಸ್. ಹಾ ಅರ್ಜುನ್, ಅಕ್ಕಂಗೆ ಲೇಬರ್ ಪೇನ್ಸ್ ಬರ್ತೀವಿ, ಅರ್ಜೆಂಟ್ ಆಗಿ ಹಾಸ್ಪಿಟಲೈಸ್ ಮಾಡ್ಬೇಕು. ಭಾವ ಕೂಡ ಊರಲ್ಲಿಲ್ಲ, ನಾನು ನಿನ್ನ ಕೈ ಮುಗಿತೀನಿ. ಇದೊಂದು ಹೆಲ್ಪ್ ಮಾಡು, ನೀನು ಏನ್ ಹೇಳಿದ್ರು ನಾನು ಮಾಡ್ತೀನಿ. ಪ್ಲೀಸ್ ಪ್ಲೀಸ್. ಅಯ್ಯೋ ಬಾ. ಪ್ಲೀಸ್ ಪ್ಲೀಸ್, ಸ್ವಲ್ಪ ಬೇಗ ಹೋಗು, ಫಾಸ್ಟ್ ಆಗಿ ಹೋಗು ಪ್ಲೀಸ್. ಹೋಗ್ತಿದ್ದೀನಲ್ಲ. ಹೇ, ಈ ಕಡೆ ಹೋಗ್ಬೇಕಲ್ವಾ? ಆ ಕಡೆ ಹೋದ್ರೆ ಟ್ರಾಫಿಕ್ ಇರುತ್ತೆ, ಮಳೆ ಬೀಳೋ ಹಾಗಿದೆ. ಬೇಗ ಹೋಗು, ಬೇಗ ಬೇಗ ಫಾಸ್ಟ್. ಏನಾಯ್ತು? ಏನಾಯ್ತು? ಇಂಜಿನ್ ಪ್ರಾಬ್ಲಮ್ ಆಗಿದೆ ಅನ್ಸುತ್ತೆ. ಅಯ್ಯೋ, ಹೆಲ್ಪ್ ಬೇಕು ಪ್ಲೀಸ್. ಒಂದ್ ನಿಮಿಷ ಬರ್ತೀನಿ. ನೋಡಪ್ಪ, ನೀನ್ ಸ್ವಲ್ಪ ಆಚೆ ಇರು, ಆಮೇಲೆ ಕರೀತೀನಿ. ಏನಮ್ಮ, ಇವ್ರ ನಿಂಗೆ ಏನಾಗ್ಬೇಕು? ನಮ್ಮ ಅಕ್ಕ ಡಾಕ್ಟರ್. ಹೇಳಮ್ಮ. ಏನು ಆಗಲ್ಲ.
ಇಬ್ರು ಹುಟ್ಟಿದ್ದಾರೆ. ನಿಮ್ಮ ಅಕ್ಕನಿಗೆ ಒಂದು ಮಗು ಹುಟ್ಟಿದೆ. ನಿಮ್ಮ ಅಕ್ಕನಲ್ಲಿ ಒಬ್ಬ ತಾಯಿ ಹುಟ್ಟಿದ್ದಾಳೆ. ನನ್ನಮ್ಮ ಕೂಡ ನನ್ನನ್ನು ಹೀಗೆ ಹೆತ್ತಿದ್ದ. ಯಾವ ತಾಯಿಯಾದರೂ ಹೀಗೆ ಹೇರದಮ್ಮ. ತಾಯಿ ಆಗೋದು ಅಂದ್ರೆ ಮತ್ತೆ ಮರುಜನ್ಮ ಅಂತ. ಅಷ್ಟು ಸಡನ್ ಆಗಿ ಬಂದ್ಬಿಟ್ಟೆ. ಅಲ್ಲಿ ಏನಾಯ್ತು ಗೊತ್ತಾ? ನಮ್ಮಕ್ಕ ನನ್ನ ತಂಗಿ ಎಲ್ಲಿ ಅಂತ ನನ್ನನ್ನೇ ಕೇಳಿದ್ಲು ಗೊತ್ತಾ? ನಮ್ಮಪ್ಪ ಇಲ್ಲ ಅನ್ನೋ ನೋವುಗಿಂತ ನನ್ನ ತಂಗಿ ಇದ್ದಾಳಲ್ಲ ಅನ್ನೋ ಧೈರ್ಯ ಕಾಣಿಸ್ತು. ಹೇ ಅರ್ಜುನ್,
ನಾನು ಮಾತಾಡ್ತಾ ಇದ್ರೆ ನೀನ್ ಆ ಕಡೆ. ಹೇ, ಏನಾಯ್ತು? ನಮ್ಮ ಅಮ್ಮಂಗೆ ಫಸ್ಟ್ ಟೈಮ್ ನನ್ನ ಅಮ್ಮ ಅಂತ ಕರೆದೆ. ಅದೇನಕ್ಕೂ ಗೊತ್ತಿಲ್ಲ, ಚಿಕ್ಕವನಿದ್ದಾಗಿಂದ ಹುಡುಗಿರಂದ್ರೆ ಅಮ್ಮ ಅಂದ್ರೆ ನಂಗೆ ಇಷ್ಟನೇ ಇರ್ಲಿಲ್ಲ. ನಮ್ಮಮ್ಮನ್ನ ತುಂಬಾನೇ ಬೈತಿದ್ದೆ. ಚಿಕ್ಕವನಿರುವಾಗ ಕಿಕ್ ಬಾಕ್ಸಿಂಗ್ ಬೇಡ ಅಂತ ಹೇಳಿದ್ರು ಅಷ್ಟೇ. ಅಮ್ಮ ಅಂತ ಕರೆಯೋದನ್ನೇ ಬಿಟ್ಬಿಟ್ಟೆ. ಅಮ್ಮ ಅಲ್ವಾ, ನನಗೇನಾದ್ರೂ ಆಗುತ್ತೆ ಅನ್ನೋ ಭಯ. ಅಮ್ಮನ ಅರ್ಥ ಮಾಡ್ಕೊಳ್ಳೋದಕ್ಕೆ ನಂಗೆ ಇಷ್ಟು ದಿನ ಬೇಕಾಯ್ತು. ಇವತ್ತು ನಮ್ಮಮ್ಮನ ನೋಡಿದ್ನಲ್ಲ ಪಾಪ, ನಂಗೆ ತುಂಬ ಬೇಜಾರಾಯ್ತು. ಕೂತ್ಕೋ. ಈ ತಾಯಿ ಅಂದ್ರೆಲ್ಲ ಹುಚ್ಚಲ್ವಾ? ನಾವು ಪ್ರೀತಿ ಮಾಡ್ಲಿ ಮಾಡ್ದಲೇ ಇರ್ಲಿ ಅವ್ರು ಪ್ರೀತಿ ಮಾಡ್ತಾನೆ ಇರ್ತಾರೆ. ಈ ಸಲ ನಮ್ಮ ಅಮ್ಮಂಗಿಂತ ನಾನೇ ಜಾಸ್ತಿ ಪ್ರೀತಿ ಮಾಡ್ತೀನಿ. ಅರ್ಜುನ್, ಅಮ್ಮನ ಹಾಗ್ ಪ್ರೀತಿಸ್ಬೋದೇ ಹೊರತು ಅಮ್ಮನಷ್ಟು ಪ್ರೀತಿಸಕ್ಕಾಗಲ್ಲ. ಅದೇನು ಚಿಕ್ಕ ಚಿಕ್ಕ ವಿಷಯಕ್ಕೆ ಸಾರಿ, ಥ್ಯಾಂಕ್ ಯು, ಐ ಲವ್ ಯು ಅಂತ ಎಲ್ರಿಗೂ ಹೇಳ್ತೀನಿ, ಆದ್ರೆ ಅಮ್ಮನ್ ಹೇಳಲ್ಲ. ನನಗೆ ಹೇಳಬೇಕು ಅಂತ ಅನ್ಸಿದ್ರು ನನಗೆ ಅಮ್ಮನೇ ಇಲ್ಲ. ಆದ್ರೆ ನೀನೇನು ಹುಡುಗಿರ್ ತರ ಅಳ್ತಿಯಲ್ಲ, ಎಲ್ಲೆಲ್ಲಿ ತಿರುಗು, ನಾನ್ ಹತ್ರ ಹೀಗ್ ಕಾಣ್ತೀನ? ಅಯ್ಯಪ್ಪ, ಹೌದು, ನಿನ್ ಮೇಲೆ ಒಂದ್ ಸ್ವಲ್ಪ ಕೋಪ ಕಡಿಮೆ ಆಗ್ತಿದೆ, ಪರವಾಗಿಲ್ಲ ಅಲ್ವಾ? ಪರವಾಗಿಲ್ಲ ಆಕಿ, ನಿನ್ನಿಂದ ಮೇಡಮ್ ಅಮ್ಮ ಆದ್ರು. ಈ ಸಲ ಅರ್ಜುನ್ ಅಕ್ಕಿ ಆಗ್ಬಿಟ್ಲು. ಥ್ಯಾಂಕ್ ಯು, ಐ ಆಮ್ ಅಕ್ಷರ, ಅರ್ಜುನ್ಸ್ ಫ್ರೆಂಡ್. ಐ ಆಮ್ ಅರ್ಜುನ್, ಅಕ್ಷರಾಸ್ ಫ್ರೆಂಡ್. ಫ್ರೆಂಡ್ಸ್ ಫ್ರೆಂಡ್ಸ್. ಇದೇನ ಸ್ನೇಹ, ಇದೇನ ಸ್ನೇಹ, ಇದೇನ ಸ್ನೇಹ, ಇದೇನ ಸ್ನೇಹ. ದಿನ ದಿನ ಬೆಳೆಯುವ ಸ್ನೇಹ ಇದು, ಎಂದಿಗೂ ನಿಲ್ಲುವ ಸ್ನೇಹ. ದೇಹ ಮೀರಿದ ಸ್ನೇಹ ಇದು, ಹೃದಯವ ತಾಕಿದ ಸ್ನೇಹ. ನಿನ್ನದೇ ನಿನ್ನದೇ ಎಲ್ಲ ಪ್ರಶ್ನೆಗೂ ಉತ್ತರ ಸ್ನೇಹ. ಬಾಳಿಗೆ ಬೇಕೆನಿಸಿ ಚಂದವಾಗಿಸುವಂತಿರುವ ಸ್ನೇಹ. ಇದೇನ ಸ್ನೇಹ, ಇದೇನ ಸ್ನೇಹ, ಇದೇನ ಸ್ನೇಹ, ಇದೇನ ಸ್ನೇಹ. ಕುಳಿತಲ್ಲೆಲ್ಲ ಬೀಸಿದಂತೆ ತಿಳಿಗಾಳಿ, ನಿನ್ನ ಪಾದವ ತಾಕಲಿ ಎಂದು ಅಲೆಗಳೇ ಆದ ಕಡಲು. ನಗು ತುಂಬಿದ ಆ ಮುಖದಲ್ಲಿಯೇ ಖುಷಿಯದು ತುಂಬಿರಲಿ ಎಂದು, ನಿನ್ನ ಹರ್ಷವ ನೋಡಲು ಎಂದು ಹುಟ್ಟಿರುವೆ ನಾನು ಇಂದು. ಆಸೆಯು ಆಕರ್ಷಣೆಯು ಇಲ್ಲದೆ ಇರುವಂಥ ಈ ಸ್ನೇಹ, ನಿನ್ನಂತೆ ಯಾರಿಲ್ಲ, ಇಂಥ ಸ್ನೇಹವ ನನಗೆ ನೀಡಿಲ್ಲ. ಇದೇನ ಸ್ನೇಹ, ಇದೇನ ಸ್ನೇಹ, ಇದೇನ ಸ್ನೇಹ, ಇದೇನ ಸ್ನೇಹ. ಯಾಕೆ ಟೆನ್ಷನ್? ಏನಿಲ್ಲ, ಎಕ್ಸಾಮ್ಸ್ ಹತ್ರ ಬರ್ತಿದೆ ಅಲ್ವಾ? ಪರವಾಗಿಲ್ಲ ಬಿಡು, ನಾನು ಬರೆದು ಪಾಸ್ ಮಾಡಿಸ್ತೀನಿ. ಎಷ್ಟು ಸಬ್ಜೆಕ್ಟ್ಸ್ ಇದೆ? ಅದು 16. ಇರೋದೇ 16 ಅಲ್ಲ ಅಂದ್ರೆ ಬಾಕ್ಸಿಂಗ್ ಮೇಲೆ ತುಂಬಾ ಕಾನ್ಸಂಟ್ರೇಟ್ ಮಾಡಿ. ಅಯ್ಯೋ ರಾಮ, ನಾನು ಬರ್ದು ಪಾಸ್ ಮಾಡಿಸ್ತೀನಿ. ಹೌದಾ? ಓಕೆ, ಹ್ಯಾಪಿ. ಥ್ಯಾಂಕ್ ಯು. ನಿನ್ನ ನೋಡುತ್ತ ಹೀಗೆ ಇದ್ದರೆ ಈ ಕ್ಷಣಗಳ ಪರಿವೇ ಇಲ್ಲ, ನನ್ನ ಮಾತಲು ನೀನೇ ಇರುವೆ, ಈ ನೆನಪಿಗೆ ನೀನೇ ಬರುವೆ. ಮನದಿ ಬರು ಯೋಚನೆಯಲ್ಲೂ ನೀನೇ ಅಲ್ಲದೆ ಬೇರೆ, ಈ ನಿಮಿಷದಿ ಬೇಕಾಗಿರುವುದು ನೀನೇ ತಾನೇ ಇನ್ನೇನು. ಜೀವಕ್ಕೆ ಬೇಕಿದೆ ಮತ್ತೆ ಮತ್ತೆ ನಿಂದೊಂದೇ ಸ್ನೇಹ. ದೇವನೇ ನೀಡಲಿ ಎಂದು ಹೀಗೆ ನಂಗೆ ಈ ಸ್ನೇಹ. ಇದೇನ ಸ್ನೇಹ, ಇದೇನ ಸ್ನೇಹ, ಇದೇನ ಸ್ನೇಹ, ಇದೇನ ಸ್ನೇಹ.
ಲೋ ಮಗ, ನಿಂಗೆ ಯೂನಿವರ್ಸಿಟಿಗೆ ಫಸ್ಟ್ ಬರೋದಂದ್ರೆ ಏನು? ಅವ್ನು ಯೂನಿವರ್ಸಿಟಿಗೆ ಫಸ್ಟ್ ಬಂದಿದ್ದಾನೆ ಅಂದ್ರೆ ನನ್ನ ಪರಿಸ್ಥಿತಿ ಏನು? ಲೇ, ಅವ್ನಿಗೆ ಅಲ್ವಾ, ನಿನ್ಗೇನೆ? ಬೈ ಕಡೆ, ಎಲ್ಲಿಗೋ ನೋಟಿಸ್ ಬೋರ್ಡ್ ನೋಡಕ್ಕೋ? ಏನಕ್ಕೆ ಇಲ್ವಂತ ಗೊತ್ತಾಗ್ಬೇಕಲ್ಲ. ಲೋ, ನಿಂಗೆ ಹೇಳೋದು ಅರ್ಥ ಆಗ್ತಿಲ್ವಾ? ಯೂನಿವರ್ಸಿಟಿಗೆ ಫಸ್ಟ್ ಅಂದ್ರೆ ಎಲ್ಲದರಲ್ಲೂ ಪಾಸ್ ಆದಂಗೆ. ಫಸ್ಟ್ ಬರ್ತಿದ್ದೆ, ಇವಾಗ ಜಸ್ಟ್ 35 ಮಾರ್ಕ್ಸ್ ಬಂದಿದೆ. ಅದಕ್ಕೆ ಡಾನ್ಸ್ ಯಾಕೆ ಮಾಡ್ತಿದ್ಯಾ? ಯೂನಿವರ್ಸಿಟಿಗೆ ಫಸ್ಟ್ ಬರೋದಲ್ಲಮ್ಮ ಕಿಕ್ಕು, 22 ಬರೋ ಜಾಗದಲ್ಲಿ 35 ಬಂದ್ರೆ ಅದ್ರ ಮಜಾನೇ ಬೇರೆ. ಅದ್ ಹಾಗಲ್ವೇ? ಇವಳೇನಕ್ಕೆ ಹೋಗ್ತಿದ್ದಾಳೆ? ಕಂಗ್ರಾಚುಲೇಷನ್ಸ್ ಅರ್ಜುನ್, ಯೂನಿವರ್ಸಿಟಿಗೆ ಫಸ್ಟ್ ಬಂದ್ವಿ. ಸಾರಿ ಅಕ್ಕಿ, ನಿನಗೋಸ್ಕರ ಕಷ್ಟಪಟ್ಟು ಓದ್ದೆ, ಆದ್ರೆ ಬರೀ 35 ಮಾರ್ಕ್ಸ್ ಬಂತು. ಹೋಗ್ಲಿ ಬಿಡು, ಅಟ್ ಲೀಸ್ಟ್ ಪಾಸ್ ಆದ್ಯಲ್ಲ. ಅಷ್ಟೇ ಅಂದ್ಯಾ? ಪಾರ್ಟಿ ಬೇಕಮ್ಮ, ಪಾರ್ಟಿ. ಪಾರ್ಟಿ ತಾನೆ, ಮತ್ ನಡಿಯಮ್ಮ. ಏನು ಸರ್ಪ್ರೈಸ್ ಅಂದ್ಯಲ್ಲ? ಏನ್ ಸರ್ಪ್ರೈಸ್ ಅದು? ವೈಟ್, ತಡಾಂಗ್. ಎಟಿಎಂ ಕೊಟ್ಲಾ? ಅಲ್ಲ, ನಿಮ್ಮಪ್ಪ ಕೊಟ್ಟಿದ್ದು. ನಮ್ಮ ಅಪ್ಪನ? ನಮ್ಮಪ್ಪ ಕೊಟ್ರ. ಲಕ್ಷ್ಮಿ, ಏನ್ರಿ? ಇತ್ತಗೋ. ಏನ್ರಿ ಇದು? ಬಾಕ್ಸಿಂಗ್ ಗ್ಲೌಸ್. ಅವನಿಗೋಸ್ಕರ ತಗೊಂಡ್ ಬಂದೆ. ಹೌದೆ, ಎಲ್ರು ರಾವ್ ಮಗ ಫಸ್ಟ್ ಬಂದ, ರಾವ್ ಮಗ ಫಸ್ಟ್ ಬಂದ ಅಂತ ಹೇಳ್ತಾ ಇದಾರೆ. ನನ್ ಮಗ ಫಸ್ಟ್ ಬಂದ ಕಣೆ, ಕಳ್ಳನ್ ಮಗ ಫಸ್ಟ್ ಬಂದಿದ್ದಾನೆ, ಅದಕ್ಕೆ ತಗೊಂಡ್ ಬಂದೆ. ನಿನ್ ಕೈಯಾರೆ ಕೊಟ್ಬಿಡೆ. ಅದ್ಯಾಕ್ರಿ ಕೋಪ? ನೀವ್ ತೋರ್ಸಿ ಪ್ರೀತಿನ ನನಗ್ ತೋರ್ಸಕ್ ಹೇಳ್ತಿದ್ದೀರಾ? ನೀವೇ ಕೊಟ್ಬಿಡಿ. ಕೋಪನ ತೋರಿಸೋಷ್ಟು ಸುಲಭವಾಗಿ ಪ್ರೀತಿನ ತೋರ್ಸಕ್ಕಾಗಲ್ಲ ಕಣೆ. ಅಪ್ಪ ಅಲ್ವಾ? ಹೋಗ್ಲಿ, ನನಗ್ ಕಲ್ಸ್ಕೊಡು, ನಾನ್ ಕಲ್ತ್ಕೋತೀನಿ ಬಾಕ್ಸಿಂಗ್. ರಾತ್ರೋ ರಾತ್ರಿ ಓದಿ ಪಾಸ್ ಆಗಕ್ಕೆ ಇದನ್ ಬೀಟೆ ಕಂದ್ಕೊಂಡಿದ್ಯಾ? ಬಾಕ್ಸಿಂಗ್ ಅಕ್ಕಿ, ಬಾಕ್ಸಿಂಗ್. ಬಾಕ್ಸಿಂಗ್ ಟಾಪಿಕ್ ವೇಸ್ಟ್, ಪ್ಲೀಸ್ ಡೋಂಟ್ ಟಾಕ್. ಅರ್ಜುನ್, ನಿನಗ್ ಬಾಕ್ಸಿಂಗ್ ಅಂದ್ರೆ ಪ್ರಾಣ, ಮತ್ ವೇಸ್ಟ್ ಅಂತಿದ್ಯಲ್ಲ. ಏನಕ್ಕಂದ್ರೆ ನನ್ ಅಕ್ಷರ ಆಗಿರೋದಕ್ಕೆ. ನಾಳೆ ನಾನು ಬಾಕ್ಸಿಂಗ್ ಆಡೋಕ್ ಆಗಲ್ವಲ್ಲ ಅದಕ್ಕೆ. ಹಲೋ ಪಾರ್ಟ್ನರ್, ಕಂಗ್ರಾಚುಲೇಷನ್ಸ್, ಯೂನಿವರ್ಸಿಟಿಗೆ ಫಸ್ಟ್ ಬಂದಿದ್ಯಾ. ಒಂದ್ ಪೆಗ್ ರಾ ಹೊಡಿ ಪಾರ್ಟ್ನರ್. ಆದ್ರೆ ಅಂಕಲ್, ಒಂದ್ ಚಿಕ್ಕ ಡೌಟ್ ಇದೆ. ಪಾರ್ಟ್ನರ್, ದೊಡ್ಡವ್ರು ಇರೋದು ಏನಕ್ಕೆ? ಚಿಕ್ಕವ್ರ ಡೌಟ್ಸ್ ನ ಪರಿಹರಿಸೋದಕ್ ತಾನೆ. ಕೇಳು ನಿನ್ನ ಡೌಟ್ಸ್ ಏನು ಪಾರ್ಟ್ನರ್? ಅಂದ್ರೆ ಅದಲ್ಲ, ನಿಮ್ ದೊಡ್ಡ ಮಗಳನ್ನ ಯಾವತ್ತಿಗೂ ಕ್ಷಮಿಸಲ್ವಾ? ಪಾರ್ಟ್ನರ್, ಇಂಥ ಹ್ಯಾಪಿ ಮೂಮೆಂಟ್ ಅಲ್ಲಿ ಅವಳ ಹೆಸರನ್ನ ಏನಕ್ಕೆ ಎದ್ದೆ ಪಾರ್ಟ್ನರ್? ನೀನು ಅವಳು ತಪ್ಪು ಮಾಡ್ಲಿಲ್ಲ ಪಾರ್ಟ್ನರ್, ಮೋಸ ಮಾಡಿದ್ಲು ಪಾರ್ಟ್ನರ್. ಜಸ್ಟ್ ಮದುವೆ ಆಗಿದ್ದಷ್ಟೇ ಅಲ್ವಾ? ಜಸ್ಟ್ ಮದ್ವೆನಾ? 20 ವರ್ಷ ಸಾಕಿದ ಮಗಳು ಅರ್ಧ ರಾತ್ರಿ ಇನ್ನೊಬ್ಬ ಜೊತೆ ಓಡೋಗಿದ್ದಾಳೆ, ಜಸ್ಟ್ ಮದ್ವೆನಾ? ತಂದೆ ಮನಸ್ಸು ಹೇಗಾಗಿರುತ್ತೆ ಗೊತ್ತಾ? ಈ ತಲೆ ನಾ ಟ್ರೈನ್ ಕೆಳಗಡೆ ಇಡ್ಬೇಕು ಅನ್ನೋ ಅಷ್ಟು ಕೋಪ ಬಂದಿತ್ತು. ಜಸ್ಟ್ ಮದ್ವೆನಾ? ಜೀವನ ಪಾರ್ಟ್ನರ್, ಪಾರ್ಟ್ನರ್, ಅವಳ ಮೇಲೆ ನನಗೆ ಕೋಪ ಇದೆ ಅನ್ಕೊಂಡಿದ್ಯಾ? ದ್ವೇಷ ಇದೆ ಅನ್ಕೊಂಡಿದ್ಯಾ? ಪ್ರೀತಿ ಇದೆ ಪಾರ್ಟ್ನರ್, ಹೇಳ್ಕೊಳಕ್ಕಾಗದೇ ಇರೋಷ್ಟು ಪ್ರೀತಿ ಈ ರೀತಿ ಹೊರಗಡೆ ಬರ್ತಿದೆ ಪಾರ್ಟ್ನರ್. ನಮ್ಮಪ್ಪ ಫೋನ್ ಮಾಡ್ತಿದ್ದಾರೆ, ನಾನು ಹೋಗ್ಬೇಕು. ನೋಡ್ದ್ಯಾ, ತಂದೆ ಫೋನ್ ಮಾಡಿದ ತಕ್ಷಣ ಪ್ರೀತಿಯಿಂದ ಎಣ್ಣೆ ಹೊಡೆಯೋದನ್ನು ಬಿಟ್ಟು ಅದು ಹೋಗ್ತಾ ಇದ್ದಾನೆ ಅವನು. ನನ್ನ ಮಗಳಿಗೆ ಯಾಕೆ ನನ್ನ ಮೇಲೆ ಈ ರೀತಿ ಪ್ರೀತಿ ಇಲ್ಲ ಪಾರ್ಟ್ನರ್? ಏನಾಯ್ತು ಅರ್ಜುನ್ ಸಡನ್ ಆಗಿ ಮನೆಗೆ ಬಾ ಅಂತಿದ್ದಾನೆ? ಅಪ್ಪಂಗೇನಾದ್ರೂ ಆಯ್ತಾ? ದೇವ್ರೆ, ಏನು ಆಗ್ತಿದ್ರೆ ಸಾಕಪ್ಪ. ಯಾಕೆ
ಯಾಕಂಗ್ ನೋಡ್ತಿದೀಯ ಪಾರ್ಟ್ನರ್? ರಾತ್ರಿ ಎಲ್ಲ ಬೈದು ಹಗಲು ಈ ಮಗನ ಎತ್ಕೊಂಡು ಬಂದೆ ಅಂತಾನಾ? ನನ್ನ ಚಿಕ್ಕ ಮಗಳು ಎತ್ಕೊಂಡು ಬಂದಿದ್ದು. ಜಾನಕಿ, ನಿಮ್ಮ ಯಜಮಾನ್ರ ಜೊತೆ ನಾನು ಮಾತಾಡಬೇಕು. ಜಾನಕಿ, ಯಾಕೆ ಜಾನಕಿ? ಕಾಲೇಜ್ ಫೀಸ್ ಏನಾದರೂ ಬೇಕಾ? ಈ ಮನೆಗೆ ದೊಡ್ಡ ಮಗಳು ಬರಬೇಕು, ಅಕ್ಕ ಬೇಕು. ಯಾವಾಗ ಬರ್ತಾಳೆ? ಬರಲ್ಲ, ಅವಳೇನು ತಪ್ಪು ಮಾಡಿಲ್ಲ, ಬಹಳ ಬಹಳ ಮೋಸ ಮಾಡಿದಾಳೆ, ಬರೋ ಹಾಗಿಲ್ಲ ಅವಳು. ಮೋಸನ? ಯಾರು ಮೋಸ ಮಾಡಿದ್ದಾರೆ? ಪ್ರೀತಿ ಮಾಡ್ದವ್ರನ್ನೇ ಮದುವೆ ಆಗಿದ್ದಾಳೆ. ಅವಳಿಗೇನ್ ಬೇಕು? ಚಿಕ್ಕವಳಿದ್ದಾಗಿಂದ ಎಲ್ಲ ಕೊಟ್ಟಿದ್ಯಾ. ಅಪ್ಪ, ನಾನು ಅವನನ್ನ ಪ್ರೀತಿ ಮಾಡ್ತಿದ್ದೀನಿ ಅಂದ್ರೆ ಯಾಕೆ ಒಪ್ಕೊಳ್ಳಿಲ್ಲ ಇವರು? ಯಾವುದೇ ಒಂದು ಹೆಣ್ಮಗಳು ಪ್ರೆಗ್ನೆಂಟ್ ಇದ್ದಾಗ ತವ್ರ ಮನೆಗೆ ಹೋಗ್ಬೇಕು ಅನ್ಕೊಳ್ತಾಳೆ. ಸ್ವಂತ ಅಪ್ಪ, ಸ್ವಂತ ತಂಗಿ ಒಂದೇ ಊರಲ್ಲಿ ಇದ್ರು ಕೂಡ ನಿನ್ ಮಗಳಿಗೆ ಹೇಗೆ ಹೆರಿಗೆ ಆಯ್ತು ಗೊತ್ತಾ? ಮತ್ತೆ ರೋಡಲ್ಲಿ ನಿನ್ ಮಗಳು ಎಷ್ಟು ನೋವು ತಿಂದ್ಲು ಗೊತ್ತಾ ಅಪ್ಪ? ಅಪ್ಪ, ನೀನ್ ಯಾವಾಗ್ಲೂ ತಪ್ಪು ಮಾಡಿರೋ ಮಗಳನ್ನೇ ನೆನ್ಸ್ಕೊಳ್ತಿರ್ತೀಯ. ಒಂದು ಸಲ ಬಾಗ್ಲಿಗೆ ಬಂದಿರೋ ನಿನ್ ಮಗಳನ್ನ ನೆನ್ಪಿಸ್ಕೊಳಪ್ಪ. ಅದೇ ಬಾಗ್ಲೆದುರಿಗೆ ನಿನ್ನ ಎದುರು ನೋಡ್ತಿದ್ದಾಳಪ್ಪ. ಅಕ್ಕನ ಹತ್ರ ಹೋಗೋಣ. ಅಲ್ಲ, ಅಕ್ಕನ ಕರ್ಕೊಂಡು ಬರೋಣ, ಮಗಳನ್ನ ಕರ್ಕೊಂಡು ಬರ್ತೀನಿ. ನೋಡು ಪಾರ್ಟ್ನರ್, ಸೇಮ್ ನಮ್ ಜಾನಕಿ ತರನೇ ಇದ್ದಾಳೆ. ನೋಡ್ದ್ಯಾ, ಜಸ್ಟ್ ಒನ್ ಮಿನಿಟ್, ನನ್ನ ಚಿಕ್ಕ ಮಗಳು ಬರ್ತಿದ್ದಾಳೆ. ಒಂದೇ ಒಂದು ಫ್ಯಾಮಿಲಿ ಫೋಟೋ ತೆಗಿತೀಯಾ? ಥ್ಯಾಂಕ್ ಯು. ಸುಬ್ರಹ್ಮಣ್ಯ, ನಾನು ರಿಟೈರ್ಡ್ ಬ್ಯಾಂಕ್ ಎಂಪ್ಲಾಯಿ. ನನಗೆ ಇಬ್ರು ಹೆಣ್ಮಕ್ಳು, ನನ್ನ ಎರಡು ಕಣ್ಣುಗಳು. ನನ್ನ ಹೆಸರು ಸುಬ್ರಹ್ಮಣ್ಯ ಅಂತ, ನಾನು ರಿಟೈರ್ಡ್ ಬ್ಯಾಂಕ್ ಎಂಪ್ಲಾಯಿ. ಅಮ್ಮ, ನನಗಿರೋಳು ಒಬ್ಬಳೇ ಮಗಳು. ಅಕ್ಕಿ, ನಿಂತ್ಕೋ ನಿಂತ್ಕೋ ಅಂದೆ ಅಲ್ವಾ, ನಿಂತ್ಕೋ. ಏನಾಯ್ತು? ನಮ್ಮ ಅಪ್ಪ ನನ್ನ ಹತ್ರ ಮಾತಾಡಿದ್ರು, ಇಲ್ಲಿ ನೋಡು, ಇಲ್ಲಿ ಕೈ ಇಟ್ರು. ಈ ಕಂಡುಗಳು ಎಷ್ಟು ಸಲ ಹತ್ತಿದೆ ಗೊತ್ತಾ? ಹತ್ತು ಹತ್ತು ನನಗೆ ನಾನೇ ಧೈರ್ಯ ಹೇಳ್ಕೊಂಡೆ. ಹೇಗಾದ್ರೂ ಮಾಡಿ ಅಪ್ಪ ಅಕ್ಕನ್ನ ಒಂದು ಮಾಡ್ಬೇಕನ್ಕೊಂಡೆ. ಯಾವತ್ತಿಗೂ ಬರಲ್ಲ ಅನ್ಕೊಂಡಿದ್ ನಮ್ಮಕ್ಕ ಇವತ್ತು ನಮ್ಮ ಮನೇಲಿದ್ದಾಳೆ. ಜಾನಕಿ ಅಂದ್ರೆ ಗೋಡೆ ಮೇಲಿದ್ದ ಫೋಟೋಲ್ ನೋಡ್ತಿದ್ ನಮ್ಮಪ್ಪ, ಅವ್ರು ಎತ್ಕೊಂಡಿರೋ ಮೊಮ್ಮಗಳಲ್ಲಿ ನೋಡ್ತಿದ್ದಾರೆ. ಇಷ್ಟು ಹೆಲ್ಪ್ ಮಾಡಿರೋ ನಿನಗೆ ಹೇಗೆ ಥ್ಯಾಂಕ್ಸ್ ಹೇಳ್ಬೇಕು ಗೊತ್ತಾಗ್ತಿಲ್ಲ ಅರ್ಜುನ್. ಐ ಡೋಂಟ್ ನೋ. ಥ್ಯಾಂಕ್ಸ್? ನಮ್ಮಕ್ಕ ನಮ್ಮಪ್ಪನ ಭೇಟಿ ಆದ್ರೆ ನೀನ್ ಯಾಕೆ ಥ್ಯಾಂಕ್ಸ್ ಹೇಳ್ತಿದ್ಯಾ? ಐ ಆಮ್ ಅಕ್ಷರ ಅಂಡ್ ದಟ್ಸ್ ಮೈ ಫ್ಯಾಮಿಲಿ. ಇವತ್ ನಾನು ತುಂಬಾ ಸುಂದರವಾಗಿ ಕಾಣ್ತಾ ಇದ್ದೀನಿ. ನಾನನ್ನ ಹೇಗ್ ನೋಡ್ಬೇಕು ಅನ್ಕೊಂಡೋ ಹಾಗ ರೆಡಿ ಆಗೋ ಅವಕಾಶ ಈ ಪ್ರಪಂಚದಲ್ಲೇ ಯಾರಿಗೂ ಸಿಕ್ಕಲ್ಲ, ನಿಂಗೂ ಕೂಡ. ನಾನ್ ರೆಡಿ ಆಗ್ಬೇಕು ಅನ್ಕೊಂಡ್ರು ಇಷ್ಟು ಚೆನ್ನಾಗಿ ರೆಡಿ ಆಗ್ತೀನಿ ಅಲ್ವ. ಥ್ಯಾಂಕ್ಸ್ ಅರ್ಜುನ್. ಗೋವಿಂದ ಗೋವಿಂದ ಗೋವಿಂದ.
ಇನ್ನೆಲ್ಲೇ ಇರ್ಬೇಕು. ಇವತ್ ತರ್ಟಿ ಫಸ್ಟ್ ಅಲ್ವೇನೆ? ಅದಕ್ಕೆ ಬಾಕ್ಸಿಂಗ್ ಇವತ್ ಫೈನಲ್ ಅಲ್ವೇ? ಅವಳು ಹೊರಟೆ ಬಿಟ್ಲಾ? ಅವಳ ಅವನ್ ಅರ್ಜುನ್ ಅಲ್ವಾ? ಓ ಶೋ, ನಿಂತ್ಕೊಳೆ, ನಾನು ಬರ್ತಿದ್ದೀನಿ. ನಾನಿವಾಗ ಬಾಕ್ಸಿಂಗ್ ಆಡ್ಲಿಲ್ಲ ಅಂದ್ರೆ ನೀನ್ ಹ್ಯಾಪಿನಾ? ನೀನ್ ಹ್ಯಾಪಿ ಆದ್ರೆ ನಾನ್ ಹ್ಯಾಪಿ ಅಲ್ವಲ್ಲ. ಯಾರು ಮಾತನ್ನು ಕೇಳಲ್ಲ ಆಕಿ. ಅವನಿಗೆ ಬಾಕ್ಸಿಂಗ್ ಅಂದ್ರೆ ಹುಚ್ಚು. ನೀನೇನು ಹೆದರ್ಕೋಬೇಡ, ಅವನ್ ಗೆಲ್ತಾನೆ. ಅರ್ಜುನ್ ಕಮ್ ಆನ್. ಅವನನ್ ಹೆಂಗ್ ಹೊಡಿತೀನಿ ಅಂದ್ರೆ ರಿಬ್ಸ್ ಎಲ್ಲ ಮುರಿದೋಗ್ಬಿಡ್ಬೇಕು, ಶೋಲ್ಡರ್ ಬೋನ್ಸ್ ಬ್ರೇಕ್ ಆಗ್ಬಿಡ್ಬೇಕು. ಬಾಕ್ಸಿಂಗ್ ಅಂದ್ರೆ ಹೆದರ್ಕೋಬೇಕು ನನ್ನ ಮಗ. ಬೇಡ ಸಂಡಿ, ಬೇಡ ಪ್ಲೀಸ್. ಇಟ್ ಜಸ್ಟ್ ಮ್ಯಾಚ್ ಕಣೇ, ಅದಕ್ಕೆ ಫಸ್ಟ್ ಟೆನ್ಷನ್ ಇಡೋದಿದ್ಯಾ? ಬಾ. ನೀನೇನು ಟೆನ್ಷನ್ ಮಾಡ್ಕೋಬೇಡಮ್ಮ, ಅವನಿಗೇನು ಆಗಲ್ಲ. ಸೋತೋಗ್ತಾ ಇದ್ದಾನಲ್ಲ, ಪ್ಲೀಸ್ ನಿಲ್ಸೋದಕ್ಕೆ ಹೇಳಿ ಅವನಿಗೆ. ಆಟ ಇಂಪಾರ್ಟೆಂಟ್ ಅಮ್ಮ, ಗೆಲ್ಲೋದಲ್ಲ. ಆ ಕಣ್ಣನ್ ಮಗನ್ ಸಪೋರ್ಟ್ ಮಾಡಕ್ಕೆ ಬಿಸಿಲು ತಂದಿದ್ದೀನಮ್ಮ, ಏನಾಗಲ್ಲ. ಅವ್ನ್ ನನ್ ಮಗನಮ್ಮ, ಅವನಿಗೇನು ಆಗಲ್ಲ. ಅವ್ನ್ ಗೆದ್ರು ಸೋತ್ರು ಅವ್ನಿಗೆ ನಮ್ ಸಪೋರ್ಟ್ ಇದೆ ಅಂತ ಹೇಳಕ್ಕೆ ಬಂದಿರೋದ್ ನಾವು. ಯಾಕಂದ್ರೆ ನಾನು ಅರ್ಜುನ್ ಅಲ್ವಾ, ಅದಕ್ಕೆ ಅರ್ಜುನ್ಗೆ ಬಾಕ್ಸಿಂಗ್ ಅಂದ್ರೆ ಪ್ರಾಣ ಅಲ್ಲ. ಅದಕ್ಕೆ ನಿನ್ನ ಇನ್ನೊಂದ್ ಸಲ ಕಳ್ಕೊಳಕ್ ನಂಗೆ ಇಷ್ಟ ಇಲ್ಲ. ಶರೀರವನ್ನಲ್ಲದೆ ಮನಸ್ಸನ್ನ ಮಾತ್ರ ಇಷ್ಟಪಡ್ತಾರೋ ಅವರ ಶರೀರ ಅವರಿಗೆ ಸಿಗುತ್ತೆ. And now the final round.
ಕಾಡಿನಲ್ಲಿ ಅರ್ಜುನ. ನೀನು ಬಿಡ ನಿಟ್ಟುಸಿರನ್ನ ಅನುಭವಿಸಕ್ಕೆ ಎಷ್ಟು ಖುಷಿ ಆಗತ್ತೆ ಗೊತ್ತಾ? ಈಗ್ಲಾದ್ರೂ ಮದುವೆ ಮಾಡ್ಕೊಳ್ಳಿ ಅಮ್ಮವ್ರೇ. ಆಕಾಶ ಕೈಗೆ ಕೊಡಲೇನು, ಸುಮ್ಮನೆ ನಿನ್ನೆ ನೋಡುತ್ತಾ ಇರೆ ಓಡಿದೆ ಮೋಡನು. ನಿನ ಬಿಂಬಕು ಬಿಂಕದ ಮೈ ಬಣ್ಣ, ಓಹೋ ನನ್ನಿ ಜಗನಿನದೇ ಹೊಂಗಿರಣ. ನಿನ್ನ ಹೊರತಾಗಿ ಬೇರೆಯೂ ಏನಿದೆ ಜಗವನ್ನೇ ತುಂಬ ಜಾಗವೇ ಇರದಾಯ್ತು ಕೋಪಕ್ಕೆ. ಚಂದ ಚಂದ ಅಂದ ಗಾತಿಯಾದೆ ಒಮ್ಮೆಗೆ, ನೀಲಿ ನೀಲಿ ಆಕಾಶ ಕೈಗೆ ಕೊಡಲೇನು, ಸುಮ್ಮನೆ ನಿನ್ನೆ ನೋಡುತ್ತಾ ಇರೆ ಓಡಿದೆ ಮೋಡನು. ತುಂಬಿದ ಸುಂದರ ರಂಗು ನೀನೇ, ಆ ರಂಗಿಗೆ ಉತ್ತರ ಮಂದಹಾಸನೇ. ಕೋಟಿ ಮುತ್ತನು ಕೊಡುವ ಕಣ್ಣು ನಿನ್ನದೇ, ಆ ಕಣ್ಣಲೇ ಕೂತಿದೆ ನನ್ನ ಲೋಕಾನೇ. ಆಸೆಯು ನೂರಾರಿರೆ ಹಿಂದೆ ನಡೆವಾಗಲೇ, ನೀನೊಮ್ಮೆ ನೋಡಿದರೂ ಜಾಗರಣೆ ನಂಗೆ. ಆದಂತೆ ನನ್ನಲಿ ನೂರು ವಿಧ ಉಂಟು ಆಸಲಿ, ನೀನೇ ನುಡಿದಂತೆಯಾಗಲಿ. ನನ್ನೇ ಮರೆತೇನ ಪ್ರೀತಿಲಿ, ಕೊಡುವೆ ಪ್ರಾಣವನ್ನೇ ಪೂರ್ತಿ ನಿನ್ನ ಗುಂಗಲಿ. ಸುಮ್ಮನೆ ನಿನ್ನೆ ನೋಡುತ್ತಾ ಇರೆ ಓಡಿದೆ ಮೋಡನೂ.